पदवी पूर्व शिक्षण इलाके कर्नाटक राज्य सरकार आयोजित ज्ञानतरंग सीईटी नीट कोचिंग क्लासेस के तमगेल्लरिगू सुस्वागत। विद्यार्थिगळे प्रथम पीयूसी मैथमेटिक्स बैनामियल थियरम मैथमेटिकल रीजनिंग बरतक सिनाप्सिस शार्टकट्स ऐनेन ओके विद्यार्थिगळे बैनामियल थियरम कलियोदक्किंत मोदलु नमगे इल्ली बर्तक्कंत पर्मुटेशन मत्ते कांबिनेशन बग्गे तुंबा चेन्नागि गोत्तिरबेकागुत्ते। पर्मुटेशन कांबिनेशन अंद तक्षण निमगे कांबिनेशन अल्ली फार्मुला नमगे गोत्तिदे NCR इज ईक्वल टू एन फैक्टोरियल डिवाइडेड बाय एन माइनस आर फैक्टोरियल इंटू आर फैक्टोरियल। ई फार्मुला तुंबा इंपार्टेंट नमगे गोत्तिरबेकागुत्ते। फॉर एग्जांपल निमगे ओंदु डिराइव माडबेकादरे 10C3 अंत 10 फैक्टोरियल डिवाइडेड बाय 10 माइनस 3 फैक्टोरियल इंटू 3 फैक्टोरियल विच इज इक्वल टू 10 फैक्टोरियल डिवाइडेड बाय 7 फैक्टोरियल इंटू 3 फैक्टोरियल इज इक्वल टू इदक्किंत मोदलु निमगे गोत्तिरतक्कंतद्दु फैक्टोरियल नोटेशन बग्गे गोत्तिरबेकु। फैक्टोरियल नोटेशन बग्गे अंद्रे प्रोडक्ट आफ् फस्ट एन नाचुरल नंबर्स is denoted by n factorial that can be written as n into n minus 1 into n minus 2 into etc 3 into 2 into 1 product of first n natural numbers. For example 8 factorial can be written as 8 into 7 into 6 into 5 into 4 into 3 into 2 into 1 which is equal to product of first 7 fact numbers anna 7 factorial anta varita idivi illi 8 age barkoli 8 as it is product of first 7 numbers is product of first 7 natural numbers is 7 factorial that is 8 factorial is 8 into 7 factorial similarly 8 into 7 factorial is 7 into 6 factorial etc. in general n factorial can be written as n into n minus 1 factorial which is equal to n into again n minus 1 factorial is n minus 1 into n minus 2 factorial etc. illu adhe tara baritha hogabodu. hagagi ee 10 factorial can be written as 10 into 9 into 8 into 7 factorial divided by 7 factorial into 3 factorial cancel aitu. so 10 into 9 into 8 divided by 3 into 2 into 1 idu gottirbekagutade. so actually ishtella baribekagilla iga 10c3 andre 10 anna 3 times reduce maadi so divided by 3 into 2 into 1. for example 100c3 ide 100c3 can be written as 100 into 99 into 98 divided by 3 into 2 into 1 ಡೈರೆಕ್ಟ್ ಬರಬೇಕು. ಇಷ್ಟು ಫಾರ್ಮುಲಾ ನೀವು ಅವಾಯ್ಡ್ ಮಾಡಬಹುದು. ಯಾಕೆ ಅಂತಂದ್ರೆ ನೆಕ್ಸ್ಟ್ ಪ್ರಾಬ್ಲಮ್ಸ್ ಮಾಡಬೇಕಾದ್ರೆ ಕ್ವಿಕ್ ಆಗಿ ಆನ್ಸರ್ ಮಾಡಬೇಕಂದ್ರೆ ಈ ಶಾರ್ಟ್ ಕಟ್ ಅಲ್ಲಿ ನಿಮಗೆ ಗೊತ್ತಿದ್ರೆ ಈಜಿ ಆಗ್ತಾ ಹೋಗುತ್ತೆ. ಇದು ನಮಗೆ NCR ಫಾರ್ಮುಲಾದಲ್ಲಿ ಇಲ್ಲಿ ಬರ್ತಕ್ಕಂತ ಇನ್ನೂ ಕೆಲವು ರಿಸಲ್ಟ್ಸ್ ಇದೆ, ಅದು ನಿಮಗೆ ಗೊತ್ತಿರಬೇಕಾಗುತ್ತೆ. ನೋಡಿ ಇನ್ನು ಒನ್ ಮೋರ್ ಇಂಪಾರ್ಟೆಂಟ್ ರಿಸಲ್ಟ್, 0 ಫ್ಯಾಕ್ಟೋರಿಯಲ್ ಈಸ್ 1 ಅಂಡ್ NCR is equal to NC n minus r. NCR is equal to NC n minus r. Using that NCR is equal to NC n minus r antandre illi nodi r value 0 tagondre, suppose r is equal to 0, sorry illi r is equal to 0 tagoli NC not anta tagondre NC not is n factorial divided by n minus 0 is n factorial into 0 factorial, it's cancel, that is 1. so NCR is equal to NC n minus r formula agirodinda illi r is equal to n or n is equal to r tagondre NC n 0 this is nothing but 1. so n is equal to r, therefore NC not matte NCN is equal to 1. tumba important formula idu gottirbeku. NC n value 1, NC not value is also 1. NC n anna NC n minus n anta baruthe, therefore NCN is equal to NC 0 which is equal to 1. ee formulas gottirbeku namage.
ಮತ್ತೆ ಇದೊಂದು ತುಂಬಾ ಇಂಪಾರ್ಟೆಂಟ್. ಬೈನಾಮಿಯಲ್ ಥಿಯರಂ ಮಾಡಬೇಕಾದ್ರೆ ನಾವು ಇನ್ನೊಂದು ಇಂಪಾರ್ಟೆಂಟ್ ರಿಸಲ್ಟ್ ಉಪಯೋಗಿಸ್ತೀವಿ, ಎನ್ ಸಿ ಆರ್ ಮೈನಸ್ ಒನ್ ಪ್ಲಸ್ ಎನ್ ಸಿ ಆರ್ ಇಸ್ ಈಕ್ವಲ್ ಟು ಎನ್ ಪ್ಲಸ್ ಒನ್ ಸಿ ಆರ್. ಫಾರ್ ಎಕ್ಸಾಂಪಲ್, ಟೆನ್ ಸಿ ತ್ರೀ ಪ್ಲಸ್ ಟೆನ್ ಸಿ ಫೋರ್ ಇತ್ತು ಅಂದ್ರೆ ನೀವು ಟೆನ್ ಟೆನ್ ಇರೋದು ಎನ್ ಅಂತ ತಗೊಂಡ್ರೆ ಎನ್ ಪ್ಲಸ್ ಒನ್ ಇಸ್ ಲೆವೆನ್ ಸಿ ಫೋರ್ ಅಂತ ಬರೀತೀವಿ ಎಕ್ಸೆಟ್ರಾ. ಈ ಚಾಪ್ನಿಂದ ನಮಗೆ ಬೈನಾಮಿಯಲ್ ಥಿಯರಂಗೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ಬೈನಾಮಿಯಲ್ ಥಿಯರಂನಲ್ಲಿ ಬರ್ತಕ್ಕಂಥದ್ದು ಬೈನಾಮಿಯಲ್ ಎಕ್ಸ್ಪ್ಯಾನ್ಷನ್, ದಟ್ ಈಸ್ ಎ ಪ್ಲಸ್ ಬಿ ಹೋಲ್ ಟು ದ ಪವರ್ ಆಫ್ ಎನ್, ಇಯರ್ ಎನ್ ಇಸ್ ಪಾಸಿಟಿವ್ ಇಂಟೀಜರ್, ಇಸ್ ಈಕ್ವಲ್ ಟು ಎನ್ ಸಿ ನಾಟ್ ಇಂಟು ಎ ಟು ದ ಪವರ್ ಆಫ್ ಎನ್ ಮೈನಸ್ ಜೀರೋ, ದಟ್ ಈಸ್ ಎನ್ ಬಿ ಟು ದಿ ಪವರ್ ಆಫ್ ಜೀರೋ. ತುಂಬಾ ಸಿಂಪಲ್ ಆಗಿರ್ತದೆ. ಪ್ಲಸ್ ಎನ್ ಸಿ ಒನ್ ಇಂಟು ಎ ಟು ದ ಪವರ್ ಆಫ್ ಎನ್ ಮೈನಸ್ ಒನ್ ಇಂಟು ಬಿ ಟು ದಿ ಪವರ್ ಆಫ್ ಒನ್ ಪ್ಲಸ್ ಎನ್ ಸಿ ಟು ಇಂಟು ಎ ಟು ದ ಪವರ್ ಆಫ್ ಎನ್ ಮೈನಸ್ ಟು ಬಿ ಟು ದಿ ಪವರ್ ಆಫ್ ಟು ಪ್ಲಸ್ ಎಕ್ಸೆಟ್ರಾ ಎನ್ ಸಿ ಎನ್ ಇಂಟು ಎ ಟು ದ ಪವರ್ ಆಫ್ ಜೀರೋ ಬಿ ಟು ದಿ ಪವರ್ ಆಫ್ ಎನ್. ವಿದ್ಯಾರ್ಥಿಗಳೇ ಇಲ್ಲಿ ಗಮನಿಸಿ, ಎ ಪ್ಲಸ್ ಬಿ ಹೋಲ್ ಟು ದಿ ಪವರ್ ಆಫ್ ಎನ್, ವೇರ್ ಎನ್ ಇಸ್ ಪಾಸಿಟಿವ್ ಇಂಟೀಜರ್ ಅಂತ ಹೇಳಿದ್ವಿ. ಇಲ್ಲಿ ಎನ್ ಸಿ ನಾಟ್ ಎನ್ ಸಿ ಒನ್ ಒಂದು ಸೀಕ್ವೆನ್ಸ್ ಅಲ್ಲಿ ಎನ್ ಸಿ ನಾಟ್ ಎನ್ ಸಿ ಒನ್ ಎನ್ ಸಿ ಟು ಎಕ್ಸೆಟ್ರಾ ಎನ್ ಸಿ ಎನ್. ಇದನ್ನು ಫಸ್ಟ್ ಟರ್ಮ್ ಅಂತ ತಗೊಂಡ್ರೆ, ಬಿ ಎನ್ ಸೆಕೆಂಡ್ ಟರ್ಮ್ ಅಂತ ತಗೊಳ್ಳಿ, ಎನ್ ಸಿ ನಾಟ್ ಎ ಟು ದ ಪವರ್ ಆಫ್ ಡಿಫರೆನ್ಸ್ ಬಿಟ್ವೀನ್ ದೀಸ್ ಟು ನಂಬರ್ ಅಂಡ್ ಬಿ ಟು ದಿ ಪವರ್ ಆಫ್ ದಿಸ್ ನಂಬರ್, ಎನ್ ಸಿ ಒನ್ ಎ ಟು ದಿ ಪವರ್ ಆಫ್ ಎನ್ ಮೈನಸ್ ಒನ್ ಡಿಫರೆನ್ಸ್ ಬಿಟ್ವೀನ್ ದೀಸ್ ಟು ಬಿ ಟು ದಿ ಪವರ್ ಆಫ್ ಒನ್ ಎಕ್ಸೆಟ್ರಾ. ಇಲ್ಲಿ ಎನ್ ಸಿ ಎನ್ ಇದೆ, ಎ ಪವರ್ ಡಿಫರೆನ್ಸ್, ದಟ್ ಈಸ್ ಎನ್ ಮೈನಸ್ ಎನ್ ಇಸ್ ಜೀರೋ, ಬಿ ಟು ದಿ ಪವರ್ ಆಫ್ ಎನ್, ವೇರ್ ಎನ್ ಸಿ ನಾಟ್ ಕಮ ಎನ್ ಸಿ ಒನ್ ಕಮ ಎನ್ ಸಿ ಟು ಎಕ್ಸೆಟ್ರಾ ಎನ್ ಸಿ ಎನ್ ಆರ್ ಕಾಲ್ಡ್ ಬೈನಾಮಿಯಲ್ ಕೋಎಫಿಷಿಯೆಂಟ್ಸ್. ಬೈನಾಮಿಯಲ್ ಕೋಎಫಿಷಿಯೆಂಟ್ಸ್ ಒಂದು ಆರ್ಡರ್ ಇದೆ, ತುಂಬಾ ಈಸಿಯಾಗಿ ನೀವು ಜ್ಞಾಪಕ ಇಟ್ಕೋಬಹುದು. ಎ ಪ್ಲಸ್ ಬಿ ಪವರ್ ಎನ್ ಇದ್ರೆ ಎನ್ ಸಿ ನಾಟ್ ಅಂತ ಶುರು ಮಾಡಿದ್ರೆ ನೆಕ್ಸ್ಟ್ ಎನ್ ಸಿ ಒನ್ ಬರುತ್ತೆ, ಎನ್ ಸಿ ಟು ಎಕ್ಸೆಟ್ರಾ ಎನ್ ಸಿ ಎನ್ ಆಗುತ್ತೆ. ಇಲ್ಲಿ ಫಸ್ಟ್ ಟರ್ಮ್ ಪವರ್ ಡಿಫರೆನ್ಸ್, ಸೆಕೆಂಡ್ ಟರ್ಮ್ ಪವರ್ ದಿಸ್ ನಂಬರ್, ಸಫಿಕ್ಸ್ ನಂಬರ್, ಇದು ಎಕ್ಸ್ಪ್ಯಾನ್ಷನ್. ಸೊ ನೋಡಿ, ಇನ್ನೊಂದು ಇಲ್ಲಿ ಪವರ್ ಆಫ್ ಎ ಪ್ಲಸ್ ಬಿ ಇಸ್ ಎನ್ ಅಂಡ್ ಸಮ್ ಆಫ್ ದ ಪವರ್ಸ್ ಆಫ್ ಎ ಅಂಡ್ ಬಿ, ರೈಟ್ ಹ್ಯಾಂಡ್ ಸೈಡ್ ಎನ್ ಪ್ಲಸ್ ಜೀರೋ ಎನ್, ಎನ್ ಮೈನಸ್ ಒನ್ ಪ್ಲಸ್ ಜೀರೋ ಎನ್, ಎನ್ ಮೈನಸ್ ಟು ಪ್ಲಸ್ ಟು ಎನ್. ಸೊ ಎಲ್ಲ ಆಡ್ ಮಾಡ್ತಾ ಹೋದ್ರೆ ಎನ್ ಆಗ್ತಾ ಹೋಗುತ್ತೆ. ಅದೊಂದು ಐಡಿಯಾ ಇರಬೇಕು. ಇಲ್ಲಿ ನಂಬರ್ ಆಫ್ ಟರ್ಮ್ಸ್ ಎಷ್ಟಿದೆ, ಇಲ್ಲಿ ಇಲ್ಲಿಂದ ಕೌಂಟ್ ಮಾಡಿ, ಫಸ್ಟ್ ಒನ್ ಟೂ ಎಕ್ಸೆಟ್ರಾ ಅಪ್ ಟು ಎನ್, ಎನ್ ಟರ್ಮ್ಸ್ ಪ್ಲಸ್ ಒನ್ ಟರ್ಮ್, ದಟ್ ಈಸ್ ಎನ್ ಪ್ಲಸ್ ಒನ್ ಟರ್ಮ್ಸ್. ದೇರ್ ಆರ್ ಎನ್ ಪ್ಲಸ್ ಒನ್ ಟರ್ಮ್ಸ್ ಇನ್ ದಿಸ್ ಎಕ್ಸ್ಪ್ಯಾನ್ಷನ್, ದೇರ್ ಆರ್ ಎನ್ ಪ್ಲಸ್ ಒನ್ ಟರ್ಮ್ಸ್ ಇನ್ ದಿಸ್ ಎಕ್ಸ್ಪ್ಯಾನ್ಷನ್, ಫಸ್ಟ್ ಪಾಯಿಂಟ್. ಸೊ ನೆಕ್ಸ್ಟ್ ಪಾಯಿಂಟ್, ನಿಮ್ಗೆ ಇಲ್ಲಿ ಇದು ಫಸ್ಟ್ ಟರ್ಮ್, ಇಟ್ ಈಸ್ ಫಸ್ಟ್ ಟರ್ಮ್ ಟಿ ಒನ್, ಇಟ್ ಈಸ್ ಸೆಕೆಂಡ್ ಟರ್ಮ್ ಟಿ ಟೂ, ಅಂಡ್ ಇಟ್ ಈಸ್ ಥರ್ಡ್ ಟರ್ಮ್ ಟಿ ತ್ರೀ ಎಕ್ಸೆಟ್ರಾ. ಸೊ ಫಸ್ಟ್ ಟರ್ಮ್ ಈಸ್ ಎನ್ ಸಿ ನಾಟ್, ಅದೊಂದು ಗೊತ್ತಾದ್ರೂ ಸಾಕು, ಬೈನಾಮಿಯಲ್ ಕೋಎಫಿಷಿಯೆಂಟ್ ಒಂದು ಗೊತ್ತಾದ್ರೂ ಸಾಕಾಗುತ್ತೆ, ಉಳಿದಿದ್ದು ಬರೀಬಹುದು. ಒನ್ ಇದ್ರೆ ಎನ್ ಸಿ ನಾಟ್, ಟೂ ಇದ್ರೆ ಎನ್ ಸಿ ಒನ್, ತ್ರೀ ಇದ್ರೆ ಎನ್ ಸಿ ಟೂ. ಸೊ ಹಾಗಾಗಿ ಆರ್ತ್ ಟರ್ಮ್ ಬೇಕಾದಾಗ ಟಿ ಆಫ್ ಸಾರಿ ಆರ್ ಪ್ಲಸ್ ಒಂತ್ ಟರ್ಮ್ ಬೇಕಾಗುತ್ತೆ. ಆರ್ ಪ್ಲಸ್ ಒನ್ ನೋಡಿ, ಒನ್ ಅಂದ್ರೆ ಜೀರೋ ಇರುತ್ತೆ, ಟೂ ಇದ್ರೆ ಒನ್ ಇರುತ್ತೆ, ತ್ರೀ ಇದ್ರೆ ಟೂ ಇರುತ್ತೆ. ಸೊ ದಟ್ ಈಸ್ ಎನ್ ಸಿ, ಇಲ್ಲಿ ಒನ್ ಇದ್ದಾಗ ಜೀರೋ, ಟೂ ಇದ್ದಾಗ ಒನ್, ತ್ರೀ ಇದ್ದಾಗ ಟೂ, ಒಂದು ಕಡಿಮೆ ಇರುತ್ತೆ. ಇಲ್ಲಿ ಆರ್ ಪ್ಲಸ್ ಒನ್ ಇರೋದ್ರಿಂದ ಇಲ್ಲಿ ಆರ್ ಇರುತ್ತೆ. ಫಸ್ಟ್ ಟರ್ಮ್ ಟು ದಿ ಪವರ್ ಆಫ್ ಡಿಫರೆನ್ಸ್ ಎನ್ ಮೈನಸ್ ಆರ್, ಸೆಕೆಂಡ್ ಟರ್ಮ್ ಟು ದಿ ಪವರ್ ಆಫ್ ಆರ್, ಸೆಕೆಂಡ್ ಟರ್ಮ್ ಟು ದಿ ಪವರ್ ಆಫ್ ಆರ್. ಸೊ ಇದು ಜನರಲ್ ಫಾರ್ಮ್, ಜನರಲ್ ಟರ್ಮ್. ಸೊ ಎನ್ ಏನಾದ್ರೂ ಇ ಒನ್ ಅಂತ ಇದ್ರೆ, ಸೊ ಇಫ್ ಎನ್ ಈಸ್ ಇ ಒನ್, ದೆನ್ ಟೋಟಲ್ ನಂಬರ್ ಆಫ್ ಟರ್ಮ್ಸ್ ಈಸ್ ಇ ಒನ್ ಪ್ಲಸ್ ಒನ್, ಆಡ್ ನಂಬರ್ ಆಫ್ ಟರ್ಮ್ಸ್, ಟೋಟಲ್ ನಂಬರ್ ಆಫ್ ಟರ್ಮ್ಸ್ ಆಡ್ ನಂಬರ್ ಆಫ್ ಟರ್ಮ್ಸ್ ಇಫ್ ಎನ್ ಈಸ್ ಆಡ್, ದೆನ್ ಎನ್ ಆಡ್ ಇದ್ರೆ, ಸೊ ನಂಬರ್ ಆಫ್ ಟರ್ಮ್ಸ್ ಒಂದು ಎಕ್ಸ್ಟ್ರಾ ಇರುತ್ತೆ. ಆಡ್ ಪ್ಲಸ್ ಒನ್ ಈಸ್ ಇ ಒನ್ ನಂಬರ್ ಆಫ್ ಟರ್ಮ್ಸ್, ಇ ಒನ್ ನಂಬರ್ ಆಫ್ ಟರ್ಮ್ಸ್.
ಸೊ ಹಾಗಾಗಿ ಎನ್ ಈವನ್ ಇದ್ದಾಗ ನಮಗೆ ಓನ್ಲಿ ಆಡ್ ನಂಬರ್ ಆಫ್ ಟರ್ಮ್ಸ್ ಇರುತ್ತೆ ಅಂದ್ರೆ ಫಾರ್ ಎಕ್ಸಾಂಪಲ್ ಫೋರ್ ಇದ್ರೆ ಫೈವ್ ಟರ್ಮ್ಸ್ ಇರುತ್ತೆ ಫೈವ್ ಟರ್ಮ್ಸ್ ಇದ್ರೆ ಓನ್ಲಿ ಒನ್ ಮಿಡಲ್ ಟರ್ಮ್ ಅಂಡ್ ಇಟ್ ಈಸ್ ಗಿವನ್ ಬೈ ಎನ್ ಪ್ಲಸ್ ಟೂ ಬೈ ಟೂ ಇಫ್ ಎನ್ ಈಸ್ ಆಡ್ ಆಡ್ ಅಂದ್ರೆ ಸಪೋಸ್ ನೈನ್ ಇದ್ರೆ ನೈನ್ ಎನ್ ಈಸ್ ಆಡ್ ಈವನ್ ನಂಬರ್ ಆಫ್ ಟರ್ಮ್ ಟೆನ್ ಟರ್ಮ್ಸ್ ಇರುತ್ತೆ ಟೆನ್ ಟರ್ಮ್ಸ್ ಇದ್ದಾಗ ನಮಗೆ ಟೂ ಮಿಡಲ್ ಟರ್ಮ್ಸ್ ಇರುತ್ತೆ ಸೊ ಫಸ್ಟ್ ಫೋರ್ ಬಿಡ್ತೀವಿ ನೆಕ್ಸ್ಟ್ ಫೋರ್ ಬಿಡ್ತೀವಿ ಫೈವ್ ಅಂಡ್ ಸಿಕ್ಸ್ ಆರ್ ಮಿಡಲ್ ಟರ್ಮ್ಸ್ ಸೊ ದಟ್ ಈಸ್ ಅಂಡ್ ಇಟ್ ಈಸ್ ಗಿವನ್ ಬೈ ಎನ್ ಪ್ಲಸ್ ಒನ್ ಬೈ ಟು ಅಂಡ್ ಎನ್ ಪ್ಲಸ್ ತ್ರೀ ಬೈ ಟು ಒಂದು ಸಿ ಒಂದು ಆರ್ಡರ್ ಇಟ್ಕೊಳ್ಳಿ ಇದು ತುಂಬಾ ಈಸಿ ಆಗುತ್ತೆ ಇದು ಈವನ್ ಇದ್ದಾಗ ಓನ್ಲಿ ಒನ್ ಮಿಡಲ್ ಟರ್ಮ್ ಆಡ್ ಇದ್ದಾಗ ಟೂ ಮಿಡಲ್ ಟರ್ಮ್ಸ್ ಅಂಡ್ ಈಸ್ ಗಿವನ್ ಬೈ ಇದು ಆಡ್ ಇದ್ದಾಗ ಟೂ ಮಿಡಲ್ ಟರ್ಮ್ಸ್ ಎನ್ ಪ್ಲಸ್ ಮಿಡಲ್ ಟರ್ಮ್ಸ್ ಅಂದ್ರೆ ಒಂದು ಫಾರ್ಮುಲಾ ಇಟ್ಕೊಳ್ಳಿ ಎನ್ ಪ್ಲಸ್ ಒನ್ ಬೈ ಟು ಎನ್ ಪ್ಲಸ್ ಟೂ ಬೈ ಟು ಎನ್ ಪ್ಲಸ್ ತ್ರೀ ಬೈ ಟು ಸೊ ಈವನ್ ಅಂದಾಗ ಎನ್ ಪ್ಲಸ್ ಮಿಡಲ್ ಟರ್ಮ್ ಇಸ್ ದ ಮಿಡಲ್ ಟರ್ಮ್ ಈವನ್ ಇದ್ದಾಗ ಎನ್ ಪ್ಲಸ್ ಟೂ ಬೈ ಟು ಆಡ್ ಇದ್ದಾಗ ಎನ್ ಪ್ಲಸ್ ಒನ್ ಬೈ ಟು ಎನ್ ಪ್ಲಸ್ ತ್ರೀ ಬೈ ಟು ಇನ್ನೊಂದು ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ನಾವು ಗಮನಿಸಬೇಕಾಗಿರೋದು ಈ ಬೈನಾಮಿಯಲ್ ಕೋಎಫಿಷಿಯೆಂಟ್ಸ್ ಏನ್ ಬರುತ್ತೆ ಗ್ರೇಟೆಸ್ಟ್ ಬೈನಾಮಿಯಲ್ ಕೋಎಫಿಷಿಯೆಂಟ್ ಬೇಕಂತಂದಾಗ ಈ ಮಿಡಲ್ ಟರ್ಮ್ ನ ಕೋಎಫಿಷಿಯೆಂಟ್ ತಗೊಂಡು ಸಾಕಾಗುತ್ತೆ ಮಿಡಲ್ ಟರ್ಮ್ ಕೋಎಫಿಷಿಯೆಂಟ್ ಫಾರ್ ಎಕ್ಸಾಂಪಲ್ ಎನ್ ಈವನ್ ಇದ್ದಾಗ ಒಂದು ಮಿಡಲ್ ಟರ್ಮ್ ಬರುತ್ತೆ ಇದು ಎನ್ ಪ್ಲಸ್ ಟೂ ಬೈ ಟು ಆ ಟರ್ಮ್ ನಮಗೆ ಬರುತ್ತೆ ಅದರಲ್ಲಿರ್ತಕ್ಕಂಥ ಕೋಎಫಿಷಿಯೆಂಟ್ ಯಾವುದು ಅದು ಗ್ರೇಟೆಸ್ಟ್ ಬೈನಾಮಿಯಲ್ ಕೋಎಫಿಷಿಯೆಂಟ್ ಎನ್ ಆಡ್ ಇದ್ದಾಗ ಎರಡು ಮಿಡಲ್ ಟರ್ಮ್ಸ್ ಇರುತ್ತೆ ಎರಡು ಕೋಎಫಿಷಿಯೆಂಟ್ಸ್ ಆರ್ ಟೂ ಕೋಎಫಿಷಿಯೆಂಟ್ಸ್ ಆರ್ ಗ್ರೇಟೆಸ್ಟ್ ಬೈನಾಮಿಯಲ್ ಕೋಎಫಿಷಿಯೆಂಟ್ ಅಂಡ್ ದೇ ಆರ್ ಈಕ್ವಲ್ ಚೆಕ್ ಮಾಡಿ ಈಕ್ವಲ್ ಬರ್ತಾ ಇದೆ ಸೊ ಇದೊಂದು ಕಾನ್ಸೆಪ್ಟ್ ನಮಗೆ ಗೊತ್ತಿರಬೇಕಾಗುತ್ತೆ ಇದು ಬೈನಾಮಿಯಲ್ ಥಿಯರಮ್ ಎಕ್ಸ್ಪ್ಯಾನ್ಷನ್ ಅಲ್ಲಿ ಬರ್ತಕ್ಕಂಥ ಪಾಯಿಂಟ್ಸ್ ಸೊ ಫಾರ್ ಎಕ್ಸಾಂಪಲ್ suppose 2a plus 3b whole to the power of 7 anta told whole to the power of 7 in this expansion find fifth term first question second one coefficient of fifth term coefficient of fifth term next one sum of coefficients sum of coefficients ante sum of coefficients fourth one sum of binomial coefficients so ishtu calculation madana notice id expansion madidre gottide now expansion madodu 2a plus 3b ಓಲ್ ಟು ದಿ ಪವರ್ ಆಫ್ ಸೆವೆನ್ ಇದ್ರೆ ಸೆವೆನ್ ಇಂದಲೇ ಶುರು ಮಾಡ್ತೀವಿ ಸೆವೆನ್ ಸಿ ನಾಟ್ ಇಲ್ಲಿಂದ ಶುರು ಮಾಡಿದ್ರೆ ಬರ್ತಾ ಹೋಗುತ್ತೆ ಫಸ್ಟ್ ಟರ್ಮ್ ಟೂ ಎ ಟು ದಿ ಪವರ್ ಆಫ್ ಸೆವೆನ್ ಮೈನಸ್ ಜೀರೋ ಇಸ್ ಸೆವೆನ್ ತ್ರೀ ಬಿ ಟು ದಿ ಪವರ್ ಆಫ್ ಜೀರೋ ಪ್ಲಸ್ ಸೆವೆನ್ ಸಿ ಒನ್ ಇಂಟು ಟೂ ಎ ಟು ದಿ ಪವರ್ ಆಫ್ ಸೆವೆನ್ ಮೈನಸ್ ಒನ್ ಇಸ್ ಸಿಕ್ಸ್ ತ್ರೀ ಬಿ ಟು ದಿ ಪವರ್ ಆಫ್ ಒನ್ ಪ್ಲಸ್ ಎಕ್ಸೆಟ್ರಾ ಪ್ಲಸ್ ಸೆವೆನ್ ಸಿ ಸೆವೆನ್ ಇಂಟು 2a to the power of ಇಲ್ಲಿ ಡಿಫ್ರೆನ್ಸ್ ಸೆವೆನ್ ಮೈನಸ್ ಸೆವೆನ್ ಇಸ್ ಜೀರೋ ಇಂಟು ತ್ರೀ ಬಿ ಟು ದಿ ಪವರ್ ಆಫ್ ಸೆವೆನ್ ಸಿ ನಂಬರ್ ಅಥವಾ ಈ ತರ ತಗೋಬಹುದು ಸೆವೆನ್ ಸಿ ನಾಟ್ ಇಂದ ಶುರು ಮಾಡಿ ಫಸ್ಟ್ ಟರ್ಮ್ ಪವರ್ ಸೆವೆನ್ ಇರುತ್ತೆ ಗೋಸ್ ಆನ್ ಡಿಕ್ರೀಸಿಂಗ್ ಬೈ ಒನ್ ಸೆವೆನ್ ಸಿಕ್ಸ್ ಫೈವ್ ಎಕ್ಸೆಟ್ರಾ ಅಂಡ್ ದಟ್ ಆಫ್ ದ ಸೆಕೆಂಡ್ ಟರ್ಮ್ ಗೋಸ್ ಆನ್ ಇನ್ಕ್ರೀಸಿಂಗ್ ಬೈ ಒನ್ ಜೀರೋ ಒನ್ ಟೂ ಎಕ್ಸೆಟ್ರಾ ಅಪ್ ಟು ಸೆವೆನ್ ಇದ್ರ ಬಗ್ಗೆ ನಮ್ಗೆ ಗೈಡ್ ಇರಬೇಕಾಗುತ್ತೆ ಫಸ್ಟ್ ಒನ್ ಏನು ಫೈಂಡ್ ದ ಫಿಫ್ತ್ ಟರ್ಮ್ ಅಂತೇಳಿ ಟಿ ಆಫ್ ಆರ್ ಪ್ಲಸ್ ಒನ್ ಇಸ್ ಈಕ್ವಲ್ ಟು ಎನ್ ಸಿ ಆರ್ ಎನ್ ಸಿ ಆರ್ ಈಸ್ ಸೆವೆನ್ ಸಿ ಆರ್ ಫಿಫ್ತ್ ಟರ್ಮ್ ಅಂತ ಹೇಳಿರೋದ್ರಿಂದ ಆರ್ ಪ್ಲಸ್ ಒನ್ ಇಸ್ ಈಕ್ವಲ್ ಟು ಫೈವ್ ಆರ್ ಪ್ಲಸ್ ಒನ್ ಇಸ್ ಈಕ್ವಲ್ ಟು ಫೈವ್ ಸೊ ದಟ್ ಈಸ್ ಆರ್ ಇಸ್ ಈಕ್ವಲ್ ಟು ಫೋರ್ ಆಗುತ್ತೆ ಇಲ್ಲಿ ಟಿ ಆಫ್ ಆರ್ ಪ್ಲಸ್ ಒನ್ ಜನರಲ್ ಫಾರ್ಮಿಗೆ ಸಬ್ಸ್ಟಿಟ್ಯೂಷನ್ ಮಾಡ್ತಾ ಇದ್ನಿ ಸೆವೆನ್ ಸಿ ಫೋರ್ ಟೂ ಎ ಟು ದಿ ಪವರ್ ಆಫ್ 7 minus 4 is, it is 5th term, 5. 7 minus 4 is 3. 3b to the power of 4. Simplify maadidre, 7c4 into 2 to the power of 3 into 3 to the power of 4 into a to the power of 3 into b to the power of 4. Idu 5th term. Second question yen kelidare, coefficient of 5th term.
coefficient of fifth term enu a to the power of b b to the power of 4 ge irthakkanta coefficient coefficient of t5 sorry 7c4 into 2 to the power of 3 3 to the power of 4 binomial coefficient binomial coefficient enu sorry illond question coefficient of t5 and innond question illa add madana binomial coefficient of t5 sum of coefficient sum of binomial coefficient illi nodi alli third one sum of binomial coefficient of t5 idu fourth question idu fifth maarkona okay coefficient of t5 is 7c4 into 2 power 3 3 power 4 third one binomial coefficient of t5 andre alli bartakkanta binomial coefficient matra that is 7c4 idu poorthiyagi navu coefficient of fifth term ante heltivi idannu matra binomial coefficient ante heltivi next one sum of the coefficient antandre illi en madbekagutte neevu put a is equal to b is equal to 1 anta thondu saakagutte sum of the coefficients that is 2 plus 3 in this expansion 2 plus 3 to the power of 7 is equal to sum of the coefficients andre nodi idu fifth term barutte adhe tara 7c0 2 to the power of 7 3 to the power of 0 plus 7c1 2 to the power of 6 3 to the power of 1 plus etc plus 7c7 2 power 0 3 power 7 idella simplify madre ishtu barutte now shortcut form alli idannu kelidre ishtella maadabodu direct age a is equal to 1 b is equal to 1 badre that is 2 plus 3 5 5 to the power of 7 anta barutte that is sum of the binomial coefficient last point enide sum of the binomial coefficient ante helidare so it is 1 it is 1 2a illi en maadbeku 2a itself 1 and 3b is equal to 1 nothing but a is equal to 1 by 2 b is equal to 1 by 3 so 1 plus 1 is 2 to the power of 7 is equal to idu 1 agutte idu 1 1 1 1 so that is 7c0 plus 7c1 plus etc plus 7c7 ಇಷ್ಟು ಐಡಿಯಾಸ್ ಇತ್ತು ಅಂದ್ರೆ ನಮಗೆ ಶಾರ್ಟ್ ಕಟ್ ಅಲ್ಲಿ ಮಾಡಬಹುದು ಸಮ್ ಆಫ್ ದ ಬೈನಾಮಿಯಲ್ ಕೋಎಫಿಷಿಯೆಂಟ್ಸ್ ಅಂದ್ರೆ ಇದು 1 1 ತಗೋಬೇಕು ಸಮ್ ಆಫ್ ದ ಕೋಎಫಿಷಿಯೆಂಟ್ಸ್ ಅಂದ್ರೆ ದಿಸ್ ಎ ಇಸ್ ಅನ್ನೋನ್ಸ್ ಅನ್ನೋನ್ಸ್ ಇಸ್ ಈಕ್ವಲ್ ಟು 1 ತಗೊಂಡ್ರೆ ನಮಗೆ ಆನ್ಸರ್ ಬರ್ತಾ ಹೋಗುತ್ತೆ ಇದೆಲ್ಲ ಶಾರ್ಟ್ ಕಟ್ಸ್ ಗೊತ್ತಾದ್ರೆ ಈಜಿ ಆಗ್ತಾ ಹೋಗುತ್ತೆ ಸೋ ನೋಡಿ ವಿದ್ಯಾರ್ಥಿಗಳೇ ನಿಮಗೆ ಎಷ್ಟಾಗುತ್ತೋ ಅಷ್ಟು ನೀವು ಶಾರ್ಟ್ ಕಟ್ ಫಾರ್ಮ್ ಅನ್ನು ಬರೆದಿಟ್ಕೋಬೇಕು ಈ ಚಾಪ್ಟರ್ ಬರ್ತಕ್ಕಂತ ಪ್ರತಿಯೊಂದು ಪಾಯಿಂಟ್ಸ್ ನೀವು ಕಾರ್ನರ್ ಈಚ್ ಅಂಡ್ ಎವ್ರಿ ಪಾಯಿಂಟ್ ಅಂಡ್ ಕಾರ್ನರ್ ನಿಮಗೆ ಗೊತ್ತಿದ್ರೆ ಆ ಬರ್ತಕ್ಕಂತ ಯಾವುದೇ ಕ್ವೆಶ್ಚನ್ಸ್ ಅನ್ನು ಆನ್ಸರ್ ಮಾಡಬಹುದು ನೋಡಿ ಇಲ್ಲಿ ಒಂದು ಪ್ರಮುಖವಾದ ಒಂದು ರಿಸಲ್ಟ್ ಇದೆ ಸಪೋಸ್ 1 plus x whole to the power of n is equal to a is equal to 1 b is equal to x ತಗೊಂಡಿದ್ದೀನಿ ಅವಾಗ 1 plus x whole power n ಆಯ್ತು n c not 1 power n ಅದು 1 power n is 1 ಅದನ್ನ ಏನು ಬರೆಯಕ ಹೋಗೋದಿಲ್ಲ plus n c 1 1 power anything is 1 into x to the power of 1 similarly n c 2 1 power n minus 2 that is 1 only x power 2 plus etc plus n c n into x to the power of n so here put x is equal to 1 1 plus 1 that is 2 to the power of n is equal to n c 1 n c not plus n c 1 plus n c 2 plus etc plus n c n suppose x is equal to minus 1 so 1 minus 1 is 0 0 is equal to n c not x power minus is minus 1 minus n c 1 plus n c 2 it is minus 1 power 2 is plus minus n c 3 plus etc minus 1 power n into n c n n even idre plus agutte n odd idre minus agutte idu thumba important result sometimes nimge exam alli idune exam alli kelirtane multiple choice alli n c not plus n c 1 plus n c 2 plus etc n c n is equal to options kottirtane thumba important useful formula gottirbeku so idanna eradannu add madidre equation anna 2 power n plus 0 is 2 power n is equal to n c not plus n c not is 2 n c not idu cancel aayitu 2 n c 2 plus 2 n c 4 2 common tagondo idu divide madkonde
क्रॉस मल्टीप्लाई मेरे 2 डिवाइडेड बाय 2 इज इक्वल टू एन सी नॉट प्लस एन सी 2 प्लस एन सी 4 प्लस एक्सेट्रा दट इज 2 टू द पावर ऑफ एन माइनस 1 इज इक्वल टू एन सी नॉट प्लस एन सी 2 प्लस एन सी 4 प्लस एक्सेट्रा दिस इज नथिंग बट सो एन सी नॉट एन सी 2 अंदर इवन पवर्स ऑफ एक्स बरते इवन पवर्स ऑफ एक्स दट इस इवन पवर्स ऑफ एक्स अंदर इज इक्वल टू 1 प्लस एक्स इज इक्वल एक्स इक्कड़ 1 तोंडे एफ ऑफ 1 बंतु एक्स इक्कड़ माइनस 1 तो एफ ऑफ माइनस 1 बंतु इदेनायितु 2 पावर एफ ऑफ दिस इज नथिंग बट एफ ऑफ 1 प्लस एफ ऑफ माइनस 1 बाय 2 सिमिलरली इदु ऐड सब्ट्रैक्ट ಮಾಡಿದಾಗ एफ ऑफ 1 माइनस एफ ऑफ 2 ಅಂದ್ರೆ सेम ಬರುತ್ತೆ सेम एफ ऑफ 1 इट इज एफ ऑफ 1 एक्स इज इक्वल टू 1 एफ ऑफ माइनस 1 एफ ऑफ 1 माइनस एफ ऑफ माइनस 1 divided by 2 is equal to ಇಲ್ಲಿ ಮೈನಸ್ ಮಾಡಿದಾಗ ಏನಾಗುತ್ತೆ ಇದು ಇದು ಮೈನಸ್ ಮಾಡಿದಾಗ ಇದು ಕ್ಯಾನ್ಸಲ್ ಆಗುತ್ತಾ ಹೋಗುತ್ತೆ ಇದು ಪ್ಲಸ್ ಆಗುತ್ತೆ ಮೈನಸ್ ಪ್ಲಸ್ ಹಾಗಾಗಿ ನಮಗೆ ಏನು ಸಿಗುತ್ತೆ ಆಡ್ ಪವರ್ಸ್ ಆಫ್ x ಸಿಗುತ್ತೆ ದಟ್ ಇಸ್ nc0 plus nc nc sorry nc1 plus nc3 plus nc5 plus etc this is nothing but 2 to the power of n by 2 nothing but 2 power n divided by 2 is nothing but 2 to the power of n minus 1 sum of the odd binomial coefficients which is equal to sum of the even number even binomial coefficient 2 to the power of n minus 1 ishtu results namge gottirbeku so expansion kottaga namge powers of sum of the ili even powers of x anta kelidre f of 1 plus f of minus 1 by 2 anta maartvi idu odd powers of x anta maadidre f of 1 minus f of minus 1 divided by 2 anta tagoltvi ishtu results nimge chenagi gottirbekagutte vidyarthigale okay ili some shortcuts idu chapter alli bartakkantadu gottirli nodi tumbha important andre coefficient of x to the power of m in ax to the power of b plus 1 by bx to the power of q is t of r plus 1th term t of r plus 1th term where r is equal to say to the power of n sorry here x power coefficient of x power m in ax power p plus 1 by bx power q whole to the power of n is t of r plus 1 term that is general term and r is given by n into p formula idu gottiru shortcut aga easy maadabodu n into p minus m divided by p plus q r bantu antandre now aa term anna easy calculate maadabodu the term independent of x the term independent of x in this in the expansion of ax to the power of b plus 1 by bx to the power of q 1 by bx to the power of q whole to the power of n is r plus 1th term where r is given by n into p divided by p plus q idu gottirbekagutte so mattondu thumba important result ide if rth term comma r plus 1th term and r plus 2nd term that if the coefficients of rth r plus 1 and r plus 2nd terms are in ap then n square minus 4 r plus 1 into n plus 4 r square is equal to 2 ತುಂಬಾ ಯೂಸ್ಫುಲ್ ಫಾರ್ಮುಲಾ ಸಮಟೈಮ್ಸ್ ಇದನ್ನೇ ಕೇಳ್ತಾನೆ ಇದನ್ನ ಇದೇ ರಿಸಲ್ಟ್ ಅನ್ನ ಕೇಳಿದಾನೆ ಸೋ ಈ ಫಾರ್ಮುಲಾ ಗೊತ್ತಿತ್ತು ಈ ರಿಸಲ್ಟ್ ಅನ್ನ ಕೇಳಿರ್ತಾನೆ ಅಥವಾ ಯಾವುದನ ಪರ್ಟಿಕ್ಯುಲರ್ ಪ್ರಾಬ್ಲಮ್ ಕೊಟ್ಟಾಗ ಸಬ್ಸ್ಟಿಟ್ಯೂಷನ್ ಮಾಡಿ ಮಾಡಬೇಕಾಗುತ್ತೆ ಇಫ್ ದ ಕೋಎಫಿಷಿಯಂಟ್ ಆಫ್ ಪೀತ್ ಅಂಡ್ ಕ್ಯೂತ್ ಟರ್ಮ್ಸ್ ಇನ್ ದ ಎಕ್ಸ್ಪ್ಯಾನ್ಷನ್ 1 ಪ್ಲಸ್ x ಹೋಲ್ ಟು ದಿ ಪವರ್ ಆಫ್ n ಆರ್ ಈಕ್ವಲ್ ತುಂಬಾ ಯೂಸ್ಫುಲ್ ಫಾರ್ಮುಲಾ ಇದು ಈಕ್ವಲ್ ದೆನ್ p ಪ್ಲಸ್ q ಈಸ್ ಈಕ್ವಲ್ ಟು
ಎನ್ ಪ್ಲಸ್ ಟು ಇಷ್ಟು ರಿಸಲ್ಟ್ ಉಪಯೋಗಿಸಿದ್ರೆ ಸಾಕಾಗುತ್ತೆ ನಿಮಗೆ ವಿತ್ ಇನ್ ಲೈನ್ ಅಲ್ಲಿ ಆನ್ಸರ್ ಬರುತ್ತೆ ಪಿ ಪ್ಲಸ್ ಕ್ಯೂ ಇಸ್ ಈಕ್ವಲ್ ಟು ಎನ್ ಪ್ಲಸ್ ಟು. ಸೊ ಇದೆಲ್ಲ ನಿಮ್ಗೆ ಶಾರ್ಟ್ ಕಟ್ಸ್ ಗೊತ್ತಿರಬೇಕಾಗುತ್ತೆ. ಸಪೋಸ್ ನಮಗೆ ರೇಷಿಯೋ ಕೇಳ್ತಾರೆ ಸಮಟೈಮ್ಸ್ ದ ರೇಷಿಯೋ ಆಫ್ ಆರ್ ಪ್ಲಸ್ ಒಂತ್ ಟರ್ಮ್ ಟು ಆರ್ತ್ ಟರ್ಮ್ ಇನ್ ದ ಎಕ್ಸ್ಪ್ಯಾನ್ಷನ್ ಎ ಪ್ಲಸ್ ಬಿ ಟು ದಿ ಪವರ್ ಆಫ್ ಎನ್ ಈಸ್ ಗಿವನ್ ಬೈ ದಟ್ ಈಸ್ ಟಿ ಆಫ್ ಆರ್ ಪ್ಲಸ್ ಒನ್ ಡಿವೈಡ್ ಬೈ ಟಿ ಆಫ್ ಆರ್. ರೇಷಿಯೋ ಬೇಕಂತಂದ್ರೆ ವಿತ್ ಇನ್ ಶಾರ್ಟ್ ಕಟ್ ಅಲ್ಲಿ ಆನ್ಸರ್ ಮಾಡಬಹುದು, ನಾವು ಕೋಎಫಿಷಿಯೆಂಟ್ಸ್ ಎಲ್ಲ ಮಾಡಬೇಕಾಗಿಲ್ಲ, ಡೈರೆಕ್ಟ್ ಆ ಫಾರ್ಮುಲಾ ಇದೆ ನಿಮಗೆ ಎನ್ ಮೈನಸ್ ಆರ್ ಪ್ಲಸ್ ಒನ್ ಡಿವೈಡೆಡ್ ಬೈ ಆರ್ ಇಂಟು ಬಿ ಡಿವೈಡ್ ಬೈ ಇಷ್ಟು ನಾಪ್ಗೆ ಇಟ್ಕೊಂಡು ಸಾಕಾಗುತ್ತೆ, ನೀವು ಆನ್ಸರ್ ಅನ್ನ ವಿತ್ ಇನ್ ಮಿನಿಟ್ ಅಲ್ಲಿ ಮಾಡ್ತಾ ಹೋಗ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಐಡಿಯಾ ಇರಬೇಕು. ನೆಕ್ಸ್ಟ್ ನಿಮಗೆ ನಂಬರ್ ಆಫ್ ಟರ್ಮ್ಸ್ ಬಗ್ಗೆ ಒಂದು ಸ್ವಲ್ಪ ಐಡಿಯಾ ಬೇಕಾಗುತ್ತೆ. ನಂಬರ್ ಆಫ್ ಟರ್ಮ್ಸ್ ಇದಕ್ಕಿಂತ ಮೊದಲು ನಿಮ್ಗೆ ಇನ್ನೊಂದು ಹೇಳಿದೆ ನಾನು, ಎನ್ ಸಿ ನಾಟ್ ಪ್ಲಸ್ ಎನ್ ಸಿ ಒನ್ ಪ್ಲಸ್ ಎನ್ ಸಿ ಟು ಎಕ್ಸೆಟ್ರಾ ಪ್ಲಸ್ ಎನ್ ಸಿ ಎನ್ ಇಸ್ ಈಕ್ವಲ್ ಟು ಟೂ ಟು ದಿ ಪವರ್ ಆಫ್ ಎನ್ ಅಂತ ಹೇಳಿರ್ತೀವಿ. ಸಮಟೈಮ್ಸ್ ಅದನ್ನ ನಾವು ಎನ್ ಸಿ ನಾಟ್ ಅಂತ ಕೊಡಲ್ಲ, ಸಿಂಪಲ್ ಆಗಿ ಈ ತರ ಕೊಡ್ತಾನೆ, ಸಿ ನಾಟ್ ಪ್ಲಸ್ ಸಿ ಒನ್ ಪ್ಲಸ್ ಸಿ ಟು ಪ್ಲಸ್ ಎಕ್ಸೆಟ್ರಾ ಪ್ಲಸ್ ಸಿ ಎನ್ ಇಸ್ ಈಕ್ವಲ್ ಟು ಟೂ ಟು ದಿ ಪವರ್ ಆಫ್ ಎನ್ ಆಫ್ ಆರ್ಡರ್ ಎನ್ ಅಂತ ಹೇಳ್ತೀವಿ. ಇದು ತುಂಬಾ ಇಂಪಾರ್ಟೆಂಟ್ ಆಫ್ ಆರ್ಡರ್ ಎನ್ ಅಂದ್ರೆ ಆರ್ಡರ್ ಎನ್ ಮೀನ್ಸ್ ಎನ್ ಸಿ ನಾಟ್ ಪ್ಲಸ್ ಎನ್ ಸಿ ಒನ್ ಪ್ಲಸ್ ಎನ್ ಸಿ ಟು ಎಕ್ಸೆಟ್ರಾ ಎನ್ ಸಿ ಎನ್ ಆರ್ಡರ್ ಎನ್ ಅಂದ್ರೆ ಸಪೋಸ್ ಆರ್ಡರ್ ಎನ್ ಪ್ಲಸ್ ಒನ್ ಅಂತ ಏನಾದ್ರೂ ಕೊಟ್ಟರೆ ಅದೇನಾಗುತ್ತೆ ಟೂ ಟು ದಿ ಪವರ್ ಆಫ್ ಎನ್ ಪ್ಲಸ್ ಒನ್ ಆಗುತ್ತೆ. ಸಮಟೈಮ್ಸ್ ಅದನ್ನೇ ಮಿಸ್ಟೇಕ್ ಮಾಡ್ಕೊಡೋದು, ಇದು ಚೇಂಜ್ ಮಾಡ್ಕೊಡ್ತಾ ಹೋಗ್ಬೋದು. ಆರ್ಡರ್ ಎನ್ ಪ್ಲಸ್ ಒನ್ ಅಂದ್ರೆ ಟೂ ಪವರ್ ಎನ್ ಪ್ಲಸ್ ಒನ್, ಆರ್ಡರ್ ಎನ್ ಪ್ಲಸ್ ಟೂ ಅಂದ್ರೆ ಟೂ ಪವರ್ ಎನ್ ಪ್ಲಸ್ ಟೂ, ಏನು ಕೊಟ್ಟಿಲ್ಲ ಅಂದ್ರೆ ಇಟ್ ಇಸ್ ಅಂಡರ್ಸ್ಟುಡ್ ದಟ್ ಇಟ್ ಈಸ್ ಆಫ್ ಆರ್ಡರ್ ಎನ್ ಅಂತೇಳಿ, ಇದು ಗೊತ್ತಿರಲಿ. ಓಕೆ, ಈಗ ನಂಬರ್ ಆಫ್ ಟರ್ಮ್ಸ್ ನಮಗೆ ಬೈನಾಮಿಯಲ್ ಕೋಎಫಿಷಿಯೆಂಟ್ಸ್ ಅಲ್ಲಿ ಎಷ್ಟು ಟರ್ಮ್ಸ್ ಇದೆ ಅಂತ ಗೊತ್ತಾಗಬೇಕಾಗುತ್ತೆ. ಸೊ ನಂಬರ್ ಆಫ್ ಟರ್ಮ್ಸ್ ಬಗ್ಗೆ ಹೇಳೋದಾದ್ರೆ ನೋಡಿ, ನಮ್ಗೆ ಎ ಪ್ಲಸ್ ಬಿ ಪವರ್ ಎನ್ ಇದ್ರೆ, ಎ ಪ್ಲಸ್ ಬಿ ಪವರ್ ಎನ್ ಇದ್ದಾಗ ನಂಬರ್ ಆಫ್ ಟರ್ಮ್ಸ್ ಎನ್ ಪ್ಲಸ್ ಒನ್ ಇತ್ತು. ಇಲ್ಲಿ ಅಕಸ್ಮಾತ್ ಇಲ್ಲಿ ನಮಗೆ ಸಪೋಸ್ ತ್ರೀ ಪ್ಲಸ್ ಎಕ್ಸ್ ಪ್ಲಸ್ ತ್ರೀ ಎಕ್ಸ್ ಪ್ಲಸ್ ತ್ರೀ ಎಕ್ಸ್ ಫೈವ್ ಪವರ್ ತ್ರೀ ಪ್ಲಸ್ ಫೋರ್ ಎಕ್ಸ್ ಕ್ಯೂಬ್ ಈ ತರ ಇರುತ್ತೆ, ಪವರ್ ಟೆನ್ ಇರುತ್ತೆ, ಈಸ್ ಈಕ್ವಲ್ ಟು ಎಷ್ಟು ಟರ್ಮ್ಸ್ ಇರುತ್ತೆ ಟೋಟಲ್ ಮಾಡಿ ಇದನ್ನ, ಒನ್ ಪ್ಲಸ್ ಇದು ಇನ್ ಟರ್ಮ್ಸ್ ಆಫ್ ಎಕ್ಸ್ ಅಥವಾ ಕಾನ್ಸ್ಟೆಂಟ್ ಇರಬೇಕು ಇದು, ಒನ್ ಟೂ ತ್ರೀ ಫೋರ್ ಫೈವ್, ಫೈವ್ ಅಲ್ಲಿ ಒಂದು ಲೆಸ್ ಮಾಡಿದ್ರೆ ಫೈವ್ ಫೋರ್ ಆಗುತ್ತೆ, ಒನ್ ಟೂ ತ್ರೀ ಫೋರ್ ಫೈವ್ ಇಂಟು ಟೆನ್ ದಟ್ ಈಸ್ ಎನ್ ಇಂಟು ನಂಬರ್ ಆಫ್ ಟರ್ಮ್ಸ್ ಮೈನಸ್ ಒನ್ ಪ್ಲಸ್ ಒನ್ ಮಾಡಬೇಕಾಗುತ್ತೆ, ದಟ್ ಈಸ್ ಫಾರ್ಟಿ ಒನ್. ವಿತ್ ಇನ್ ಮಿನಿಟ್ ಅಲ್ಲಿ ಆನ್ಸರ್ ಬರ್ಬೋದು, ವಿತ್ ಇನ್ ಮಿನಿಟ್ ಅಲ್ಲಿ ಆನ್ಸರ್ ಹೇಳ್ತಾ ಹೋಗ್ಬೋದು. ಸೊ ನಂಬರ್ ಆಫ್ ಟರ್ಮ್ಸ್ ಸಪೋಸ್ ಇದು ಎಕ್ಸ್ ಪ್ಲಸ್ ವೈ ಪ್ಲಸ್ ಜೆಡ್ ಪ್ಲಸ್ ಡಬ್ಲ್ಯೂ ಟು ದಿ ಪವರ್ ಆಫ್ ಟ್ವೆಂಟಿ ಇದೆ. ಸೊ ಇಲ್ಲಿ ವೇರಿಯಬಲ್, ಇಲ್ಲಿ ಒಂದು ಟರ್ಮ್ಸ್ ಇತ್ತು ಅಥವಾ ಕಾನ್ಸ್ಟೆಂಟ್ ಇತ್ತು, ಇಲ್ಲಿ ವೇರಿಯಬಲ್ಸ್ ಚೇಂಜ್ ಆಗಿದೆ, ಒನ್ ಟೂ ತ್ರೀ ಫೋರ್ ಇದೆ, ಟ್ವೆಂಟಿ ಫಾರ್ಮುಲಾ ಒಂದು, ಟ್ವೆಂಟಿ ಪ್ಲಸ್ ಫೋರ್ ಮೈನಸ್ ಒನ್ ಇಂಟು ಸಿ ಆಫ್ ಫೋರ್ ಮೈನಸ್ ಒನ್ ದಟ್ ಈಸ್ ಟ್ವೆಂಟಿ ತ್ರೀ ಸಿ ತ್ರೀ ಆಗುತ್ತೆ. ಅದು ಒಂದು ಎಕ್ಸಾಂಪಲ್ ಕೇಳಿದ್ರೆ ಜಸ್ಟ್ ಎಕ್ಸ್ ಪ್ಲಸ್ ವೈ ಪ್ಲಸ್ ಜೆಡ್, ಎಕ್ಸ್ ಪ್ಲಸ್ ವೈ ಪ್ಲಸ್ ಜೆಡ್ ಟು ದಿ ಪವರ್ ಆಫ್ ಟೆನ್ ಏನೋ ಕೇಳಿರ್ತಾರೆ, ಸಿಂಪಲ್ ಟೆನ್ ಇಲ್ಲಿ ಎಷ್ಟಿರುತ್ತೆ ನೋಡಿ, ತ್ರೀ ಮೈನಸ್ ಒನ್ ಇಸ್ ಟ್ವೆಲ್ವ್, ಟ್ವೆಲ್ವ್ ಸಿ ಟು, ಸಿಂಪ್ಲಿಫಿಕೇಶನ್ ಮಾಡ್ತಕ್ಕಂಥದ್ದು. ಓಕೆ, ಇದೆಲ್ಲ ಮಾಡ್ತಾ ಹೋಗಿದ್ರೆ ನಿಮ್ಗೆ ಶಾರ್ಟ್ ನಂಬರ್ ಆಫ್ ಟರ್ಮ್ಸ್ ಸಿಗುತ್ತೆ. ಇನ್ನು ಇದು ನಮಗೆ ಕೇಳಿದಾನೆ, ಸಮಟೈಮ್ಸ್ ಇದನ್ನೇ ಕೇಳಿದಾನೆ, ಇದೇ ಟರ್ಮ್ ಅನ್ನ ಎಫ್ ಟು ಎನ್ ಕೇಳಿದ್ರೆ ಎಕ್ಸ್ ಪ್ಲಸ್ ವೈ ಪ್ಲಸ್ ಜೆಡ್ ಟು ದಿ ಪವರ್ ಆಫ್ ಎನ್ ಅಂತ ಕೇಳಿದಾಗ, ಸೊ ಅವನ ಆಪ್ಷನ್ ಕೊಟ್ಟಿದ್ದಾನೆ ಎನ್ ಪ್ಲಸ್ ಒನ್ ಬೈ ಟು, ಎನ್ ಪ್ಲಸ್ ಒನ್ ಇಂಟು ಎನ್ ಪ್ಲಸ್ ಟೂ ಬೈ ಟು ಅಂತ ಕೊಟ್ಟಿದ್ದಾರೆ, ಗೊತ್ತಿರಬೇಕು ಶಾರ್ಟ್ ಕಟ್. ಆಕ್ಚುಲಿ ಏನಂದ್ರೆ ಎನ್ ಪ್ಲಸ್ ನಂಬರ್ ಆಫ್ ಟರ್ಮ್ಸ್ ತ್ರೀ ಇದೆ, ತ್ರೀ ಮೈನಸ್ ಒನ್ ಇಸ್ ಟೂ, ಸಿ ಟೂ ಈಸ್ ಈಕ್ವಲ್ ಟು ಎನ್ ಪ್ಲಸ್ ಟೂ ಇಂಟು ಮೈನಸ್ ಒನ್ ಅಂದ್ರೆ ಎನ್ ಪ್ಲಸ್ ಟೂ ಮೈನಸ್ ಒನ್ ಮೀನ್ಸ್ ಎನ್ ಪ್ಲಸ್ ಒನ್ ಡಿವೈಡೆಡ್ ಬೈ ಟೂ. ಓಕೆ, ಇಷ್ಟೆಲ್ಲ ಗೊತ್ತಿರಬೇಕು. ಇದ್ರ ಮುಂದೆ ಬರ್ತಕ್ಕಂಥದನ್ನ ನಾವು ನೆಕ್ಸ್ಟ್ ಆ ಪ್ರಾಬ್ಲಮ್ಸ್ ಅಲ್ಲಿ ಏನೇನು ಶಾರ್ಟ್ ಕಟ್ಸ್ ಇದ್ರೆ ಕಂಟಿನ್ಯೂ ಮಾಡ್ತಾ ಹೋಗೋಣ. ಥ್ಯಾಂಕ್ ಯು ಮಕ್ಕಳೇ. ಏನಲ್ಲಿ ಎಂ ಸಿ ಕ್ಯೂ ನಲ್ಲಿ ಏನೇನು ಬರುತ್ತೆ ಅಂತೇಳಿ ನೋಡೋಣ. ವಿದ್ಯಾರ್ಥಿಗಳೇ, ಎಂ ಸಿ ಕ್ಯೂ ನಲ್ಲಿ ಬರ್ತಕ್ಕಂತ ಪ್ರತಿಯೊಂದು ಕ್ವಶನ್ ಅನ್ನು ಡಿಫ್ರೆಂಟ್ ಆಗಿ ಅಟೆಂಡ್ ಮಾಡ್ತಕ್ಕಂಥದ್ದನ್ನು ನಾವು ನೋಡಬೇಕಾಗುತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶಾರ್ಟ್ ಕಟ್ಸ್ ಯೂಸ್ ಮಾಡ್ತಕ್ಕಂಥದ್ದು, ಆದಷ್ಟು ಕೊಟ್ಟ ತಕ್ಷಣ ಆನ್ಸರ್ ಮಾಡಕ್ ಹೋಗಬಾರ್ದು. ಸೊ ಈವನ್ ಎಕ್ಸಾಮಿನೇಷನ್ ಕ್ವಶನ್ ಕೊಡ್ತಾರೆ, ಕೊಟ್ಟ ತಕ್ಷಣ ಯಾವತ್ತೂ ಆನ್ಸರ್ ಮಾಡಕ್ ಹೋಗಬೇಡಿ. ಫಸ್ಟ್ ನಿಮಗೆ ಎಕ್ಸಾಮಿನೇಷನ್ ಕ್ವಶನ್ಸ್ ಅನ್ನ ಒಂದ್ ರೌಂಡ್ ಪೂರ್ತಿ ಆನ್ಸರ್ಸ್ ಮಾಡ್ತಾ ಹೋಗಿ. ಆನ್ಸರ್ಸ್ ಮಾಡ್ಬೇಕಾದ್ರೆ ಏನು ಸ್ಟಾರ್ಟಿಂಗ್ ನಿಮಗೆ ಮಿನಿಮಮ್ ಕ್ವಶನ್ಸ್, ನೀವು ಪ್ರತಿಯೊಂದು ಚಾಪ್ಟರ್ ಇರ್ತಕ್ಕಂಥ
ಕೀ ಪಾಯಿಂಟ್ಸ್ ನಾನು ಹೇಳಿದ್ನಲ್ಲ ಅದರ ಕೀ ಪಾಯಿಂಟ್ಸ್ ಅನ್ನ ನೋಟ್ ಮಾಡಿ ಇಟ್ಕೊಳ್ಳಿ, ಶಾರ್ಟ್ ಕಟ್ಸ್ ಫಾರಂ ಇಟ್ಕೊಳ್ಳಿ. ಅದರಲ್ಲಿ ಫಸ್ಟ್ ರೌಂಡ್ ಒಂದು ಪೂರ್ತಿ ನೋಡ್ತಾ ಹೋದಾಗ ನೋಡ್ತಿದ್ದಂಗೆ ಕೆಲವು ಕ್ವಶನ್ಸ್ ಡೈರೆಕ್ಟ್ ಇರುತ್ತೆ, ಅದನ್ನ ಅಟೆಂಡ್ ಮಾಡಿ. ಅದಾದ್ಮೇಲೆ ಒಂದ್ ಆರ್ ಟೂ ಸ್ಟೆಪ್ಸ್ ಅಲ್ಲಿ ಸಾಲ್ವ್ ಮಾಡ್ತಕ್ಕಂಥದ್ದು ಇರುತ್ತೆ, ಅದನ್ನ ನೋಡ್ಬಿಟ್ಟು ಒಂದ್ ಸ್ಟೆಪ್ ಅಲ್ಲಿ ಟೂ ಸ್ಟೆಪ್ಸ್ ಅಲ್ಲಿ ಮಾಡ್ತಕ್ಕಂಥ ಎರಡನೇ ರೌಂಡ್ ಅಲ್ಲಿ ಮಾಡ್ತಾ ಹೋಗಿ. ಫಸ್ಟ್ ರೌಂಡ್ ನೀವು ನೀಟಾಗಿ ಪ್ರತಿಯೊಂದು ಟಾಪಿಕ್ ಪಾಯಿಂಟ್ಸ್ ಮಾಡ್ತಾ ಹೋದ್ರೆ ಮಿನಿಮಮ್ 10 ಕ್ವಶನ್ಸ್, 10 ಟು 12 ಕ್ವಶನ್ಸ್ ಆನ್ಸರ್ಸ್ ಮಾಡಬಹುದು ವಿತ್ ಇನ್ ನೋ ಸೆಕೆಂಡ್ ಮಾಡ್ತಾ ಹೋಗ್ಬೋದು. ಸೊ ನೀವು ಎರಡನೇ ರೌಂಡ್ ಅಲ್ಲಿ ಸ್ವಲ್ಪ ಸ್ವಲ್ಪನೆ ವರ್ಕ್ ಮಾಡಿ ಮಾಡ್ತಕ್ಕಂಥ ಎರಡನೇ ರೌಂಡ್ ಅಲ್ಲಿ ಮಾಡ್ತಾ ಹೋಗಿ. ಸೊ ಮೂರನೇ ರೌಂಡ್ ಅಲ್ಲಿ ಇನ್ನೂ ಸ್ವಲ್ಪ ವರ್ಕ್ ಮಾಡ್ತಕ್ಕಂಥ, ಹೀಗೆ ಸ್ಟೆಪ್ ಬೈ ಸ್ಟೆಪ್ ಒಂದು 4-5 ರೌಂಡ್ ಅಲ್ಲಿ ಮಾಡ್ತಾ ಹೋದ್ರೆ ನಿಮ್ಗೆ ಈಸಿ ಆಗ್ತಾ ಹೋಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕ್ವಶನ್ಸ್ ಡಿಫ್ರೆಂಟ್ ಕ್ವಶನ್ಸ್, ಒಬ್ಬೊಬ್ಬರಿಗೆ ಒಂದೊಂದು ಕ್ವಶನ್ ಬಂದಿರುತ್ತೆ, ಡಿಸಾರ್ಡ್ರಲ್ಲಿ ಇರುತ್ತೆ. ಬಿಗಿನಿಂಗೇ ನಿಮ್ಗೆ ಟಫ್ ಕ್ವಶನ್ ಬಂದು ಅದರಲ್ಲೇ ಟೈಮ್ ವೇಸ್ಟ್ ಆದರೆ ನೆಕ್ಸ್ಟ್ ಕ್ವಶನ್ಗೆ ಹೋಗ್ತಕ್ಕಂಥದ್ದು ನಿಮ್ಗೆ ಮುಂದೆ ಗೊತ್ತಿರೋದನ್ನು ಅಟೆಂಡ್ ಮಾಡೋಕ್ಕಾಗಲ್ಲ. ಹಾಗಾಗಿ ಒಂದು ರೌಂಡ್ ಪೂರ್ತಿ ನೋಡಿ ಗೊತ್ತಿರೋದೆಲ್ಲ ನೀವು ಸ್ಟ್ಯಾಂಡರ್ಡ್ ರಿಸಲ್ಟ್ಸ್ ಗೊತ್ತಿದ್ದಂಗೆ, ಫಾರ್ ಎಕ್ಸಾಂಪಲ್ ಈಗ ಹೇಳಿದೆ C0+C1+C2 ಎಕ್ಸೆಟ್ರಾ CN^2 ಅಂತೇಳಿ, ಆ ತರದ ಕ್ವಶನ್ಸ್ ಏನೇನಿರುತ್ತೆ ಪ್ರತಿಯೊಂದು ಟಾಪಿಕ್ ಅಲ್ಲೂ ಬರುತ್ತೆ, ನೋಟ್ ಮಾಡ್ಕೊಳ್ಳಿ. ಅದನ್ನ ಫಸ್ಟ್ ಅಟೆಂಡ್ ಮಾಡಿ, ಆದ್ಮೇಲೆ ಒಂದ್ ಸ್ಟೆಪ್ ಮಾಡ್ತಕ್ಕಂಥದ್ದನ್ನು 1-2 ಸ್ಟೆಪ್ಸ್ ಅಲ್ಲಿ ಬರ್ತಕ್ಕಂಥದ್ದು ವಿತ್ ಇನ್ 1/2 ಅಲ್ಲಿ ಬರುತ್ತೆ. ನೆಕ್ಸ್ಟ್ ರೌಂಡ್ ಅಲ್ಲಿ ಸ್ವಲ್ಪ ಜಾಸ್ತಿ ಸ್ಟೆಪ್ಸ್ ಇರುತ್ತೆ. ಈ ತರ ಫಾಲೋ ಅಪ್ ಮಾಡ್ತಾ ಹೋದ್ರೆ ನಿಮ್ಗೆ ಖಂಡಿತ ಈಜಿಯಾಗಿ 50+ ಅಥವಾ 60 ವರೆಗೂ ನೀವು ಟಚ್ ಮಾಡ್ತಾ ಹೋಗ್ಬೋದು. ಪ್ರಾಪರ್ ವೇನಾಗೆ ಫಾಲೋ ಅಪ್ ಮಾಡ್ತಾ ಹೋಗ್ಬೇಕು, ಯಾವುದೇ ಸಬ್ಜೆಕ್ಟ್ ಇರಲಿ, ಯಾವುದೇ ಇದಿರಲಿ, ನೀವು ಮಾಡ್ತಕ್ಕ ಪ್ರಿಪರೇಷನ್ ಚೆನ್ನಾಗಿರಬೇಕು. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿ ಇರ್ತಕ್ಕಂಥ ಫಸ್ಟ್ ಕ್ವಶನ್, ದ ಸಮ್ ಆಫ್ ದ ಕೋಎಫಿಷಿಯಂಟ್ಸ್ ಇನ್ ದ ಎಕ್ಸ್ಪಾನ್ಷನ್ ಆಫ್ ax² - 2x+1 to the power of 35 ಈಸ್ ಈಕ್ವಲ್ ಟು ದ ಸಮ್ ಆಫ್ ದ ಕೋಎಫಿಷಿಯಂಟ್ಸ್ ಇನ್ ದ ಎಕ್ಸ್ಪಾನ್ಷನ್ ಆಫ್ x - ay² - 35 ದೆನ್ ಎಸ್ ಈಕ್ವಲ್ ಟು ಆ ಫಸ್ಟ್ ಟರ್ಮ್ಸ್ ಕೋಎಫಿಷಿಯಂಟ್ಸ್ ಅನ್ನ ಸಮ್ ಮಾಡಿ ಸೆಕೆಂಡ್ ಸಮ್ ಕೋಎಫಿಷಿಯಂಟ್ಸ್ ಅನ್ನ ಸಮ್ ಮಾಡಿ ಈಕ್ವಲ್ ಮಾಡಿದ್ರೆ ಏನ್ ಬರುತ್ತೆ ಅಂತ ಹೇಳಿ, ಈಕ್ವಲ್ ಅಂತ ಹೇಳಿದಾನೆ ಏನ್ ಅಂತಂದೇಳಿ. ನೀವು ಅದೇನು ಮಾಡಕ್ ಹೋಗ್ಬೇಡ, ತುಂಬಾ ಸಿಂಪಲ್ ಇಂಪಾರ್ಟೆಂಟ್, ಈಸಿ ಇರುತ್ತೆ. ನೀವು ಇಲ್ಲಿ ಏನ್ ಮಾಡ್ಬೇಕಂದ್ರೆ ಪುಟ್ x = y = 1 ತಗೊಳ್ಳಿ. ಸೊ ಫಸ್ಟ್ ಟರ್ಮ್ ಏನಾಯ್ತು, x = y = 1 ಅಂದ್ರೆ a - 2+1 to the power of 35 ಆಯ್ತು, ವಿಚ್ ಈಸ್ ಈಕ್ವಲ್ ಟು ಸೆಕೆಂಡ್ ಟರ್ಮ್ x = y ಅಂದ್ರೆ 1 - a² - 35 ಆಯ್ತು. ಸೊ a - 2+1 ಇಸ್ a - 1, ಇಟ್ ಈಸ್ a - 1 to the power of 35 ಈಸ್ ಈಕ್ವಲ್ ಟು 1 - a² - 35. ಪವರ್ಸ್ ಈಕ್ವಲ್ ಇರೋದ್ರಿಂದ ಬೇಸಸ್ ಈಕ್ವಲ್ ಇರುತ್ತೆ, ದೇರ್ ಫೋರ್ a - 1 = 1 - a. 2a = 2, ಸೊ a = 1. ದೇರ್ ಫೋರ್ ಆಪ್ಷನ್ ಸಿ ಈಸ್ ದ ರೈಟ್ ಚಾಯ್ಸ್. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ದ ಕೋಎಫಿಷಿಯಂಟ್ಸ್ ಆಫ್ 5th, 6th and 7th ಟರ್ಮ್ಸ್ ಆಫ್ 1+x² - n ಆರ್ ಇನ್ ap, ದೆನ್ ದ ವ್ಯಾಲ್ಯೂ ಆಫ್ n ಈಸ್. ನಾನೊಂದು ಶಾರ್ಟ್ ಕಟ್ ಫಾರ್ಮ್ ಹೇಳಿದ್ದೆ, ದ ಕೋಎಫಿಷಿಯಂಟ್ಸ್ ಆಫ್ r, r+1 and r+2 ಟರ್ಮ್ಸ್ ಆರ್ ಇನ್ ap, ದೆನ್ n² - 4r+1 × n + 4r² = 2 ಅಂತೇಳಿ ಒಂದು ರಿಸಲ್ಟ್ ಇದೆ. ಇಷ್ಟು ಗೊತ್ತಿದ್ರು ಸಾಕು, ನೀವು ಅಟೆಂಡ್ ಮಾಡು. ಸಮಟೈಮ್ಸ್ ಇದನ್ನೇ ಕೇಳ್ತಾನೆ ಎಕ್ಸಾಮಿನೇಷನ್ ಅಲ್ಲಿ. ಸೊ ನೋಡಿ, 5th, 6th, 7th ಅಂದ್ರೆ 5th ಅಂದ್ರೆ 4th ಟರ್ಮ್, r = 5 ಇದೆ, r = 5 ಅಂತ ಸಬ್ಸ್ಟಿಟ್ಯೂಷನ್ ಮಾಡಿದ್ರೆ, ಸೊ n² - 4 × 5 = 20 + 1 = 21 n + r = 5 5² = 25 25 × 4 = 100 that is 100 - 2 = 98 = 0. ಸೊ ನಾವೀಗ ಇದನ್ನ ಸಾಲ್ವ್ ಮಾಡ್ಬೋದು, ಸಾಲ್ವ್ ಮಾಡದೇನು ನಾವು ಆನ್ಸರ್ ಮಾಡೋದು. ಆಪ್ಷನ್ ಅನ್ನೇ ಸಬ್ಸ್ಟಿಟ್ಯೂಷನ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ 5 ತಗೊಳ್ತೀಯ, 5² = 25 + 98, ಇಲ್ಲಿ 21 × 5 ಇದೆ. ಸೊ 21 × 5 ಮಲ್ಟಿಪ್ಲೈ ಮಾಡಿ 25 + 98 = 0 ಆಗೋದಿಲ್ಲ. ಸೊ 6 ತಗೊಂಡ್ರು ಆಗೋದಿಲ್ಲ, ನೀವು ಅದೇ 6 ಅಂದ್ರೆ 36 ಆಯ್ತು, 36 + 98 + 98 = 14 = 134 ಆಯ್ತು. ಸೊ ಇಲ್ಲಿ 21 × 6 ಅಂತಂದ್ರೆ, ಸೊ 2 = 0 ಆಗೋದಿಲ್ಲ. ಸೊ 7 ತಗೊಳ್ಳೋಣ, 7² - 49 - 21 × 7 = 147 + 98 = 98 + 147 = 147 - 147 = 0. ಸೊ n = 7 ಇಸ್ ದ ಆನ್ಸರ್. ಇದನ್ನು ಸಾಲ್ವ್ ಮಾಡಕ್ ಹೋಗ್ಬೇಡಿ, ಆಪ್ಷನ್ ಕೊಟ್ಟಿರ್ತಾನೆ, ಅವನೇ ಆಪ್ಷನ್ ಕೊಟ್ಟಿರ್ತಾನೆ, ಕೊಟ್ಟಿದಾಗ ಇದು ನಮ್ಗೆ ಚೆಕ್ ಮಾಡಿದ್ವಿ ಆಗ್ಲಿಲ್ಲ. ನೆಕ್ಸ್ಟ್
7 n is equal to 7 satisfy agutte hagagi direct neevu answer martakkantadu option c is the right answer idu ee method anna follow madbekagutte question number 3 1 plus x minus 2x square whole to the power of 6 is equal to 1 plus a1 into x plus a2 into x square plus etc plus a12 into x power 12 then a2 plus a4 plus a6 plus etc a12 is equal to observe martta hogi vidyarthigale illi a2 plus a4 plus a6 plus etc up to a12 this is nothing but sum of the e1 powers of x anta ide sum of the e1 powers of x sum of the e1 powers of x andre enu helidivi navu f of 1 plus f of minus 1 divided by 2 ಅದೇ ಆಡಿದ್ರೆ ಎಫ್ ಆಫ್ 1 ಮೈನಸ್ ಎಫ್ ಆಫ್ ಮೈನಸ್ 1 ಡಿವೈಡೆಡ್ ಬೈ 2 ಸೊ ಎಫ್ ಆಫ್ 1 ಅಂತದ್ದು ಇದು ಎಫ್ ಆಫ್ ಎಕ್ಸ್ 1 ಪ್ಲಸ್ ಎಕ್ಸ್ ಮೈನಸ್ 2x ಸ್ಕ್ವೇರ್ ಹೋಲ್ ಪವರ್ 6 ಇಸ್ ಎಕ್ಸ್ ಆಕ್ಚುಲಿ ಇದನ್ನ ಎಕ್ಸ್ ಇಸ್ ಈಕ್ವಲ್ ಟು 1 ತಗೊಂಡು ಒಂದು ಈಕ್ವೇಷನ್ ತಗೊಳ್ಳಿ ಎಕ್ಸ್ ಇಸ್ ಈಕ್ವಲ್ ಟು ಮೈನಸ್ 1 ತಗೊಂಡು ಅನದರ್ ಈಕ್ವೇಷನ್ ತೋಡಿ ಆಡ್ ಮಾಡಿದ್ರೆ ಆನ್ಸರ್ ಬರುತ್ತೆ ಅದಕ್ಕಿನ ಸಿಂಪಲ್ ಮೆಥಡ್ ಏನು ನಮ್ಮ ಶಾರ್ಟ್ಕಟ್ ಗೊತ್ತಿದೆ ನಮಗೆ ಇಷ್ಟೆಲ್ಲ ಮಾಡಕ್ಕೆ ಹೋಗಬೇಡಿ ಲೆಂತಿ ಆಗುತ್ತೆ ಶಾರ್ಟ್ಕಟ್ ಮೆಥಡ್ ಅಲ್ಲಿ ಎಫ್ ಆಫ್ 1 ಪ್ಲಸ್ ಎಫ್ ಆಫ್ ಮೈನಸ್ 1 ಡಿವೈಡೆಡ್ ಬೈ 2 ಅಂತ ತಗೊಳ್ಳೋಣ ಎಫ್ ಆಫ್ 1 ಪ್ಲಸ್ ಎಫ್ ಆಫ್ ಮೈನಸ್ 1 divided by 2 simple ಬಂದ್ಬಿಡುತ್ತೆ ನಿಮಗೆ ಆನ್ಸರ್ f of 1 ಅಂತ ಸಬ್ಸ್ಟಿಟ್ಯೂಷನ್ ಮಾಡಿ ಈಕ್ವೇಷನ್ ಅಲ್ಲಿ 1 plus 1 2 ಆಯ್ತು ಇಲ್ಲಿ 1 ಇದೆ 2 minus 2 0 ಆಯ್ತು 0 power 6 is 0 plus ಇಲ್ಲಿ f of minus 1 ಅಂದ್ರೆ 1 minus 1 1 minus 1 0 ಆಯ್ತು minus 1 whole square is 2 2 to the power of 6 is 2 to the power of 6 is 2 to the power of 6 divided by 2 is equal to 64 by 2 is 32. So, ಇಲ್ಲಿ ನಮಗೆ ಬಂದ ಬೇಕಾಗಿರೋದೇನು ಇಲ್ಲಿ a0 32 ನಮಗೆ ಕೇಳಿರತಕ್ಕಂತದ್ದು a0 plus a4 plus a6 plus etc. a12 is equal to ಅಂತ ಕೇಳಿದಾನೆ ನೋಡಿ ಆಕ್ಚುಲಿ ನೀವು ಇದು ಬೇಕಾದ್ರೆ f of 1 ಅಂತ ತಗೊಳ್ಳಿ ಪುಟ್ x is equal to 1 ಅಂದಾಗ f of 1 ಏನು ಬಂತು 0 is equal to 1 ಅಂತಂದ್ರೆ 1 plus a1 plus a2 plus ನಾನು ಕ್ಲಾರಿಫೈ ಮಾಡ್ತಾ ಇದೀನಿ ಇಲ್ಲಿ a12 f of minus 1 ಅಂದ್ರೆ 2 1 minus 1 0 ಆಯ್ತು minus 2 whole to the power of 6 is 64 2 to the power of 5 is 30, 1 minute 2 to the power of 5 is 32 sorry it is 64 64 ಬಿಟ್ಟು 30 ಕರೆಕ್ಟ್ ಇದೆ 64 is equal to so f of minus 1 1 here minus 1 because x power minus 1 ಇದೆ minus x power 1 plus a2 minus a3 etc plus a12 add ಮಾಡಿದ್ರೆ 64 is equal to 1 plus 1 is 2 common ಆಯ್ತು so 1 ಇಲ್ಲಿ plus a2 plus a4 plus etc plus a12 so that is cross multiply ಮಾಡಿದ್ರೆ 32 is equal to 1 plus a2 plus a4 ಇದೆ but minus 1 ಈ ಕಡೆ ಮಾಡ್ಕೊಂಡು left side ತಗೊಂಡ್ರೆ 32 minus 1 is equal to a2 plus a4 plus etc plus a12 so 32 minus 1 is 31 option c is the right choice actually ಇಲ್ಲಿ ಏನಾಗಿದೆ ಅಂದ್ರೆ ನಾನು e1 powers of x ಇದನ್ನ ನಾನು ತಗೊಂಡಿರೋದು ಕರೆಕ್ಟ್ ಇದೆ ಇಲ್ಲಿ a0 ನ್ನು ಸೇರ್ಕೋಬೇಕಾಯಿತು ಸೋ a0 ಇಲ್ಲದೆ ಇರೋದ್ರಿಂದ ಇಲ್ಲಿ ಏನು ಮಾಡ್ತೀರಿ ಇಷ್ಟ ಬಂತು ಮೈನಸ್ a0 ಮಾಡಬೇಕಾಗುತ್ತೆ ಮೈನಸ್ a0 nc0 is 1 ಸೋ ಈಸ್ ಈಕ್ವಲ್ ಟು 31 ಶಾರ್ಟ್ಕಟ್ ಫಾರ್ಮುಲಾ ಇಷ್ಟರಲ್ಲೇ ಮಾಡಬಹುದು ನೀವು ಸೋ ನಾನು ನಿಮಗೆ ಹೆಂಗ್ ಬಂತು ಅಂತ ಹೇಳಿದಿನಿ ಇಷ್ಟರಲ್ಲೇ ಮಾಡಬಹುದು ನೀವು ಸೋ ಇಷ್ಟು ಸಮ್ ಆಫ್ ದ e1 ಪವರ್ಸ್ ಅಂದ್ರೆ a2 plus a4 plus a6 etc a12 ಇದೆ ಪ್ಲಸ್ a0 ಇರಬೇಕಾಯಿತು a0 ಇಲ್ಲದೆ ಇರೋದ್ರಿಂದ ಮೈನಸ್ a0 ಸೋ nc0 ಇಸ್ ಆಲ್ವೇಸ್ 1 ದಟ್ ಇಸ್ 32 minus 1 is 31 ಇಷ್ಟೇ ಮಾಡಬಹುದು ನೀವು ಹೆಂಗ್ ಬಂತು ಅಂತ ನಾನು ಇಷ್ಟು ಹೇಳಿದ್ದೀನಿ ಸೋ ನೀವು ಎಷ್ಟಾಗುತ್ತೋ ಅಷ್ಟು ಶಾರ್ಟ್ಕಟ್ ಫಾರ್ಮ್ ಅನ್ನು ಫಾಲೋ ಅಪ್ ಮಾಡ್ತಾ ಹೋಗಿ ಮುಂದಿನ ಕ್ವೆಶ್ಚನ್ ನೋಡಿ ಸೊ ಇಫ್ cn ಈಸ್ ದ ಕೋಎಫಿಷಿಯೆಂಟ್ಸ್ ಆಫ್ x ಪವರ್ n ಇನ್ ದ ಎಕ್ಸ್ಪ್ಯಾನ್ಷನ್ ಆಫ್ 1 ಪ್ಲಸ್ x ಹೋಲ್ ಟು ದ ಪವರ್ ಆಫ್ n ದೆನ್ c1 ಪ್ಲಸ್ 2 ಇಂಟು c2 ಪ್ಲಸ್ 3 ಇಂಟು c3 ಪ್ಲಸ್ ಎಕ್ಸೆಟ್ರಾ n ಇಂಟು cn ವಿದ್ಯಾರ್ಥಿಗಳೇ ಇದು ಸೀಕ್ವೆನ್ಸ್ ನಿಮ್ ಸೀಕ್ವೆನ್ಸ್ ಇದೇ ಟಾಪಿಕ್ ಅಂತಲ್ಲ ಯಾವ ಟಾಪಿಕ್ ಅಲ್ಲಾದ್ರೂ ಬರಲಿ ಸೀಕ್ವೆನ್ಸ್ ಮಾಡಬೇಕಾದ್ರೆ ನೀವು ದ ಪಾಸಿಟಿವ್ ಇಂಟೀಜರ್ಸ್ ಅನ್ನ ಸಬ್ಸ್ಟಿಟ್ಯೂಷನ್ ಮಾಡ್ತಕ್ಕಂಥದ್ದು n ಇಸ್ ಈಕ್ವಲ್ ಟು 1 ತಗೋಬಹುದು n ಇಸ್ ಈಕ್ವಲ್ ಟು 2 ತಗೋಬಹುದು ಸಬ್ಸ್ಟಿಟ್ಯೂಷನ್ ಮಾಡಿ ನಿಮ್ ಈಕ್ವೇಷನ್ ಅಲ್ಲಿ ಏನ್ ಬರುತ್ತೆ ನೋಡಿ ಅದನ್ನ ಆಪ್ಷನ್ ಅಲ್ಲಿ ಸಬ್ಸ್ಟಿಟ್ಯೂಷನ್ ಮಾಡೋದು ತುಂಬಾ ಚೆನ್ನಾಗಿ ಬರ್ತೈತೆ ಎಲ್ಲ ಯಾವುದೇ ಟಾಪಿಕ್ ಬರಲಿ ಸೊ ಫಾರ್ ಎಕ್ಸಾಂಪಲ್ ನಾನು n ಇಸ್ ಈಕ್ವಲ್ ಟು 1 ತಗೋಬಹುದು ಇಲ್ಲಿ 2 ತಗೊಳ್ತಾ ಇದ್ದೀನಿ n ಇಸ್ ಈಕ್ವಲ್ ಟು 2 ಅಂದ್ರೆ ಕೋಎಫಿಷಿಯೆಂಟ್ಸ್ ಅಂದ್ರಲ್ಲಿ 2c0 ಅಷ್ಟೇ ತಗೊಳಕ್ಕೆ ಬರೋದು ಸಾರಿ 2c1 ಪ್ಲಸ್ ಸಾರಿ ಪ್ಲಸ್ 2c1 ಇಂಟು 2 ಇಂಟು c2 ಇಷ್ಟು ಮಾತ್ರ ತಗೋಬಹುದು ನೆಕ್ಸ್ಟ್ 3 ಇಂಟು c3 ಬರಲ್ಲ ಯಾಕಂದ್ರೆ 2c2 ಸೊ ಆರ್ ವ್ಯಾಲ್ಯೂ ಶುಡ್ ಬಿ ಈಕ್ವಲ್ ಟು ಎನ್ ಆರ್ ಲೆಸ್ ದನ್ ಈಕ್ವಲ್ ಟು ಎನ್ ಇರಬೇಕು ಸೊ 2c1 ಇಸ್ ನಿಮಗೆ ಗೊತ್ತಿದೆ ಎನ್ ಸಿ ನಾಟ್ ಎನ್ ಸಿ ಒನ್ ಇಸ್ ಎನ್ 2c1 ಇಸ್ 2 ಪ್ಲಸ್ 2c2 ಇಸ್ 1
ಸೊ ಎನ್ ಇಸ್ ಈಕ್ವಲ್ ಟು ತಗೊಂಡಾಗ ನಮಗೆ ತ್ರೀ ಅಂತ ಬಂದಿದೆ. ಆಪ್ಷನ್ ಅಲ್ಲಿ ಎನ್ ಇಸ್ ಈಕ್ವಲ್ ಟು ತಗೊಂಡ್ರೆ ಫಸ್ಟ್ ಆಪ್ಷನ್ ಟೂ ಇಂಟು ಟೂ ಫೋರ್ ಬರುತ್ತೆ, ಸೊ ಹಾಗಾಗಿ ಇಲ್ಲಿ ಟೂ ಇಂಟು ಟೂ ಫೋರ್ ಬಂತು, ಹಾಗಾಗಿ ಆಪ್ಷನ್ ಎ ಆಗಲ್ಲ. ಟೂ ಇಂಟು ಟೂ ಏಟ್ ಬರುತ್ತೆ, ಆಪ್ಷನ್ ಬಿ ಆಗಲ್ಲ. ಟೂ ಇಂಟು ಟೂ ಟು ದಿ ಪವರ್ ಆಫ್ ಎನ್ ಪ್ಲಸ್ ಒನ್ ಟೂ ಕ್ಯೂಬ್ ಆಗುತ್ತಿದೆ, ಟೂ ಕ್ಯೂಬ್ ಇಸ್ ಏಟ್, ಏಟ್ ಇಂಟು ಟೂ 16 ಬರುತ್ತೆ, ಆಪ್ಷನ್ ಸಿ ಆಗೋದಿಲ್ಲ. ಇಲ್ಲಿ ಟೂ ಟು ದಿ ಪವರ್ ಆಫ್ ಟೂ ಮೈನಸ್ ಒನ್ ಇಸ್ ಟೂ ಓನ್ಲಿ, ಟೂ ಇಂಟು ಟೂ ಇಸ್, ಸಾರಿ ಒನ್ ಮಿನಿಟ್, ಒನ್ ವೇಟ್ ವೇಟ್ ಒನ್ ಟೂ ಟು ದಿ ಪವರ್ ಆಫ್ ಟೂ ಮೈನಸ್ ಒನ್ ಇಸ್ ಟೂ, ಒನ್ ಮಿನಿಟ್ ವಿದ್ಯಾರ್ಥಿಗಳಿಗೆ ಏನಾಗಿದೆ ಅಂದ್ರೆ ಇಲ್ಲಿ ಟೂ ಸಿ ಒನ್ ಇಸ್ ಟೂ, ಟೂ ಇಂಟು ಸಿ ಟು, ಮಿಸ್ಟೇಕ್ ಮಾಡ್ಕೋಬಾರ್ದು. ಆಕ್ಚುಲಿ ಇದು ಕೋಎಫಿಷಿಯಂಟ್ ಆಫ್ ಬೈನಾಮಿಯಲ್ ಕೋಎಫಿಷಿಯಂಟ್, ಟೂ ಇಂಟು ಸಿ ಟು ಮೀನ್ಸ್ ಟೂ ಇಂಟು ಟೂ ಸಿ ಟು ಆಗುತ್ತೆ. ಹಾಗಾಗಿ ಟೂ ಸಿ ಟು ವ್ಯಾಲ್ಯೂ ಒನ್ ಆಗುತ್ತೆ, ಇಂಟು ಟೂ ಅಂದ್ರೆ ಇದು ಟೂ ಆಯ್ತು, ದಟ್ ಇಸ್ ಫೋರ್. ಸೊ ಹಾಗಾಗಿ ಇಲ್ಲಿ ಮಿಸ್ಟೇಕ್ ಆಗಿದೆ, ಇಲ್ಲಿ ಟೂ ಇಂಟು ಟೂ ಫೋರ್ ಆಗುತ್ತೆ, ಸೊ ಹಾಗಾಗಿ ಆಪ್ಷನ್ ಎ ಆಗುತ್ತೆ. ನೋಡಿ ಇಲ್ಲಿ ಚೆಕ್ ಮಾಡ್ತಾ ಹೋಗಿ, ಪ್ರತಿಯೊಂದು ಯಾವ್ದು ಆಗೋದಿಲ್ಲ. ಟೂ ಟು ದಿ ಪವರ್ ಆಫ್ ಟೂ ಮೈನಸ್ ಒನ್ ಇಸ್ ಟೂ, ಟೂ ಟು ದಿ ಪವರ್ ಆಫ್ ಟೂ ಮೈನಸ್ ಒನ್ ಇಸ್ ಟೂ, ಟೂ ಇಂಟು ಟೂ ಫೋರ್ ಆಗುತ್ತೆ. ಸೊ ಇದು ಕರೆಕ್ಟ್ ಆಗುತ್ತೆ, ಇಟ್ ಮೇ ಬಿ ಆಪ್ಷನ್ ಎ ಆರ್ ಆಪ್ಷನ್ ಡಿ ಇರ್ಬೋದು. ನೆಕ್ಸ್ಟ್ ಏನ್ ಮಾಡೋಣ, ಎನ್ ಇಸ್ ಈಕ್ವಲ್ ಟು ತ್ರೀ ತಗೊಂಡು ಚೆಕ್ ಮಾಡೋಣ. ಸಪೋಸ್ ಒಂದೇ ವ್ಯಾಲ್ಯೂ ಬಂತು ಅಂದ್ರೆ ಓಕೆ, ಎನ್ ಇಸ್ ಈಕ್ವಲ್ ಟು ತ್ರೀ ತಗೊಂಡು ಚೆಕ್ ಮಾಡೋದಂದ್ರೆ ತ್ರೀ ಸಿ ನಾಟ್ ಇಲ್ಲಿ ಚೆಕ್ ಮಾಡಿ, ತ್ರೀ ಸಿ ನಾಟ್ ಇಸ್ ತ್ರೀ ಪ್ಲಸ್ ತ್ರೀ ಸಿ ಟೂ ಇಸ್ ನಥಿಂಗ್ ಬಟ್ ಎನ್ ಸಿ ಆರ್ ಇಸ್ ಎನ್ ಸಿ ಎನ್ ಮೈನಸ್ ಆರ್ ಫಲ್ ಮಾತ್ರ, ತ್ರೀ ಸಿ ಒನ್ ತ್ರೀ, ತ್ರೀ ಇಂಟು ಟೂ ಸಿಕ್ಸ್ ಪ್ಲಸ್ ತ್ರೀ ಸಿ ತ್ರೀ ಇಸ್ ಒನ್, ಎನ್ ಸಿ ಎನ್ ಇಸ್ ಒನ್ ಇಂಟು ತ್ರೀ, ತ್ರೀ ಸಿಕ್ಸ್ ಪ್ಲಸ್ ತ್ರೀ ಟ್ವೆಲ್ವ್, ಸಿಕ್ಸ್ ಪ್ಲಸ್ ಸಿಕ್ಸ್ ಪ್ಲಸ್ ತ್ರೀ ನೈನ್, ನೈನ್ ಪ್ಲಸ್ ತ್ರೀ ಟ್ವೆಲ್ವ್ ಬಂದಿದೆ. ಯಾವ ಆಪ್ಷನ್ ಇವೆರಡ ಮಾತ್ರ ಚೆಕ್ ಮಾಡಬೇಕಾಗುತ್ತೆ. ಎನ್ ಇಸ್ ಈಕ್ವಲ್ ಟು ತ್ರೀ ತಗೊಂಡ್ರೆ ತ್ರೀ ಇಂಟು ಟೂ ಸಿಕ್ಸ್ ಆಯ್ತು, ಸೊ ಹಾಗಾಗಿ ಇದು ಎಲಿಮಿನೇಟ್ ಆಯ್ತು. ಇಲ್ಲಿ ತ್ರೀ ತಗೊಂಡ್ರೆ ಟೂ ಟು ದಿ ಪವರ್ ಆಫ್ ತ್ರೀ ಮೈನಸ್ ಒನ್, ಟೂ ಟು ದಿ ಪವರ್ ಆಫ್ ಟೂ ಫೋರ್, ಫೋರ್ ಇಂಟು ತ್ರೀ ಟ್ವೆಲ್ವ್ ಆಯ್ತು. ಸೊ ಆಪ್ಷನ್ ಡಿ ಇಸ್ ದ ರೈಟ್ ಆಫ್. ಈಗ ಈ ತರ ಮಾಡಬಹುದು, ಇನ್ನು ಸ್ವಲ್ಪ ಡಿಫ್ರೆಂಟ್ ಆಗಿ ಯೋಚನೆ ಮಾಡೋಣ ನಾವು. ಸೊ ಡಿಫ್ರೆಂಟ್ ಆಗಿ ಏನ್ ಮಾಡಬಹುದಪ್ಪ ಅಂದ್ರೆ, ನಾನು ನೋಡ್ತಾ ಹೋದ್ ಇದು ಏನ್ ಮಾಡಬಹುದು ಅಂತೇಳಿ. ಸೊ ಇದೊಂದು ಮೆಥಡ್, ಆಲ್ಮೋಸ್ಟ್ ಆಲ್ ಸೀಕ್ವೆನ್ಸ್ ಎಲ್ಲೇ ಬರಲಿ ಈ ತರ ಪಾಸಿಟಿವ್ ಇಂಟಿಜರ್ಸ್ ಮಾಡ್ತಕ್ಕಂಥದ್ದು ಬಹಳ ಈಸಿ, ಯಾವುದೇ ಚಾಪ್ಟರ್ ಅಲ್ಲಿ ಬರಲಿ. ಸೊ ನೋಡಿ, ನನಗೊಂದು ಐಡಿಯಾ ಇಲ್ಲಿ ಏನ್ ಐಡಿಯಾ ಇದೆ ಅಂದ್ರೆ, ಸ್ವಲ್ಪ ಡಿಫ್ರೆಂಟ್ ಥಿಂಕ್ ಮಾಡೋಣ. ಒನ್ ಪ್ಲಸ್ ಎಕ್ಸ್ ಪವರ್ ಎನ್ ಇಸ್ ಈಕ್ವಲ್ ಟು, ನಮಗೆ ಫಾರ್ಮುಲಾ ಗೊತ್ತಿದೆ, ಎನ್ ಸಿ ನಾಟ್ ಅಂದ್ರೆ ಬಟ್ ಸಿ ನಾಟ್ ಅದನ್ನ ಎನ್ ಅಂಡರ್ಸ್ಟುಡ್, ಅದು ಎನ್ ಸಿ ನಾಟ್ ಪ್ಲಸ್ ಟೂ ಇಂಟು ಎನ್ ಸಿ ಟೂ ಎನ್ ಸಿ ಒನ್ ಪ್ಲಸ್ ಸಾರಿ ಎನ್ ಎನ್ ಸಿ ನಾಟ್ ಪ್ಲಸ್ ಎನ್ ಸಿ ಒನ್ ಇಯರ್ ಎನ್ ಸಾರಿ ಎನ್ ಸಿ ನಾಟ್ ಪ್ಲಸ್ ಎನ್ ಸಿ ಒನ್ ಪ್ಲಸ್ ಎನ್ ಸಿ ಟೂ ಪ್ಲಸ್ ಎಕ್ಸೆಟ್ರಾ ಎನ್ ಸಿ ಎನ್. ಸೊ ಡಿಫ್ರೆನ್ಸಿಯೇಷನ್ ಮಾಡಿದ್ರೆ ಏನಾಗುತ್ತೆ ನೋಡೋಣ. ಡಿಫ್ರೆನ್ಸಿಯೇಷನ್ ಮಾಡಿದ್ರೆ ಇಲ್ಲಿ ಒನ್ ಪ್ಲಸ್ ಎಕ್ಸ್ ವೋಲ್ ಟು ದಿ ಪವರ್ ಆಫ್ ಎನ್ ಇಸ್ ಎನ್ ಇಂಟು ಸಾರಿ ಎನ್ ಸಿ ನಾಟ್ ಪ್ಲಸ್ ಎನ್ ಸಿ ಒನ್ ಇಂಟು ಎಕ್ಸ್ ಪವರ್ ಒನ್ ಎನ್ ಸಿ ಟೂ ಇಂಟು ಎಕ್ಸ್ ಮಿನಿಟ್ ನೋಡಿ ಎಕ್ಸ್ಪ್ಯಾನ್ಷನ್ ಒನ್ ಪ್ಲಸ್ ಎಕ್ಸ್ ಎನ್ ಸಿ ನಾಟ್ ಪ್ಲಸ್ ಎನ್ ಸಿ ಒನ್ ಇಸ್ ನಥಿಂಗ್ ಬಟ್ ಸಿ ಒನ್ ಇಂಟು ಎಕ್ಸ್ ಪ್ಲಸ್ ಎನ್ ಸಿ ಟೂ ಇಸ್ ಸಿ ಟೂ ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸೆಟ್ರಾ ಪ್ಲಸ್ ಸಿ ಎನ್ ಇಂಟು ಎಕ್ಸ್ ಪವರ್ ಎನ್. ಸೊ ಡಿಫ್ರೆನ್ಸಿಯೇಷನ್ ಮಾಡಿದ್ರೆ ಒನ್ ಎನ್ ಇಂಟು ಎಕ್ಸ್ ಟು ದಿ ಪವರ್ ಆಫ್ ಎನ್ ಮೈನಸ್ ಒನ್ ಇದು ಜೀರೋ ಆಯ್ತು. ಸೊ ಇಯರ್ ಸಿ ಒನ್ ಹಾಗೆ ಇರುತ್ತೆ ಪ್ಲಸ್ ಟೂ ಇಂಟು ಸಿ ಟೂ ಪ್ಲಸ್ ಟೂ ಇಂಟು ಸಿ ಟೂ ಇಂಟು ಎಕ್ಸ್ ಪ್ಲಸ್ ಎಕ್ಸೆಟ್ರಾ ಪ್ಲಸ್ ಎನ್ ಇಂಟು ಸಿ ಎನ್ ಇಂಟು ಎಕ್ಸ್ ಟು ದಿ ಪವರ್ ಆಫ್ ಎನ್ ಮೈನಸ್ ಒನ್ ಪುಟ್ ಎಕ್ಸ್ ಇಸ್ ಈಕ್ವಲ್ ಟು ಒನ್ ಇಯರ್ ಎಕ್ಸ್ ಇಸ್ ಈಕ್ವಲ್ ಟು ಒನ್ ಅಂದ್ರೆ ಎನ್ ಇಂಟು ಟೂ ಟು ದಿ ಪವರ್ ಆಫ್ ಎನ್ ಮೈನಸ್ ಒನ್ ಇಸ್ ಈಕ್ವಲ್ ಟು ಸಿ ಒನ್ ಪ್ಲಸ್ ಟೂ ಇಂಟು ಸಿ ಟೂ ಪ್ಲಸ್ ತ್ರೀ ಇಂಟು ಸಿ ತ್ರೀ ಬರುತ್ತೆ ನೆಕ್ಸ್ಟ್ ಸ್ಟೆಪ್ ಸಿ ತ್ರೀ ಪ್ಲಸ್ ಎಕ್ಸೆಟ್ರಾ ಎನ್ ಇಂಟು ಸಿ ಎನ್ ಪ್ಲಸ್. ಸೊ ಇದು ಬರುತ್ತೆ ಡಿಫ್ರೆನ್ಸಿಯೇಷನ್ ಮೆಥಡ್ ಮಾಡಬಹುದು. ಸೊ ಆಕ್ಚುಲಿ ಪಾಸಿಟಿವ್ ಇಂಟಿಜರ್ಸ್ ತಗೊಂಡ್ಬಹುದು. ಈ ತರ ಇದ್ದಾಗ ನೀವು ಡಿಫ್ರೆಂಟ್ ಆಗಿ ಯೋಚನೆ ಮಾಡಿ ಎಷ್ಟಾಗುತ್ತೋ ಅಷ್ಟು ಈಸಿ ಮೆಥಡ್ ಅಲ್ಲಿ ಮಾಡ್ತಕ್ಕಂಥದ್ದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ವಿದ್ಯಾರ್ಥಿಗಳಲ್ಲಿ ಒನ್ ಮೈನಸ್ ದ ಕೋಎಫಿಷಿಯಂಟ್ ಆಫ್ ಎಕ್ಸ್ ಟು ದ ಪವರ್ ಆಫ್ ತರ್ಟೀನ್ ಇನ್ ದ ಎಕ್ಸ್ಪ್ಯಾನ್ಷನ್ ಆಫ್ ಒನ್ ಮೈನಸ್ ಎಕ್ಸ್ ಹೋಲ್ ಟು ದ ಪವರ್ ಆಫ್ ಫೈವ್ ಇಂಟು ಒನ್ ಪ್ಲಸ್ ಎಕ್ಸ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಕ್ಯೂಬ್ ಹೋಲ್ ಟು ದ ಪವರ್ ಆಫ್ ಫೋರ್ ಈಸ್ ಮೈನಸ್ ಫೋರ್ ಫೋರ್ ಒನ್ ಜೀರೋ ಇದೆ. ಇಲ್ಲಿ ಒನ್ ಮೈನಸ್ ಎಕ್ಸ್ ಹೋಲ್ ಟು ದ ಪವರ್ ಆಫ್ ಫೈವ್ ಇಯರ್ ಒನ್ ಪ್ಲಸ್ ಎಕ್ಸ್ ಅನ್ನ ಹಾಗೆ ತಗೊಳ್ಳಿ, ಎಕ್ಸ್ ಸ್ಕ್ವೇರ್ ಕಾಮನ್ ತಗೊಂಡು ಎಕ್ಸ್ ಸ್ಕ್ವೇರ್ ಕಾಮನ್ ತಗೊಂಡು ಒನ್ ಪ್ಲಸ್ ಎಕ್ಸ್ ಆಗುತ್ತೆ. ಹಾಗಾಗಿ ಅದು ಒನ್ ಪ್ಲಸ್ ಎಕ್ಸ್ ಇಂಟು ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಹೋಲ್ ಟು ದ ಪವರ್ ಆಫ್ ಫೋರ್ ಇದು ಪವರ್ ಫೋರ್ ಆಗುತ್ತೆ. ಇಂಡಿಸಿಸ್ ಪ್ರಕಾರ ಇದು ಪವರ್ ಫೋರ್ ಆಗುತ್ತೆ. ಸೊ ಇಲ್ಲಿ ಒನ್ ಮೈನಸ್ ಎಕ್ಸ್ ಟು ದ ಪವರ್ ಫೈವ್ ಅನ್ನ ಒನ್ ಮೈನಸ್ ಎಕ್ಸ್ ಇಂಟು ಒನ್ ಮೈನಸ್ ಎಕ್ಸ್ ಟು ದ ಪವರ್ ಫೋರ್ ಇಂಟು ಒನ್ ಪ್ಲಸ್ ಎಕ್ಸ್ ಟು ದ ಪವರ್ ಫೋರ್ ಇಂಟು ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಟು ದ ಪವರ್ ಫೋರ್ ಆಗುತ್ತೆ. ಸೊ ವಿಚ್ ಇಸ್ ಈಕ್ವಲ್ ಟು
1 minus x into 1 minus x आगे तो गोली इदु a minus b into a plus b power same इदु a square minus b square 1 minus x square again 1 minus x power 4 आगते इदु 1 plus x square 4 आगते अवा गेन आगते निम्गे मत्ते a square minus b square 1 minus x power 4 to the power of 4 आगते so which is equal to 1 minus x into 4c naught 4c naught into 1 power anything plus 4c 1 x power 4 to the power minus x power 4 to the power of 1 plus etc. Namige coefficient of x to the power of 13 bekagide 13 antande x power 3 sigut namge x power 3 nodbe coefficient of x power 3 nc 0 nc 1 nc 2 into x power 4 power 2 nc 3 into x power 4 power 3 plus etc. So n is sorry n 1 minute sorry okay vidyarthigale illi 1 minus x hage itkoli idu 1 minus x power 4 whole power 4 ide 4c naught into first term plus odd number idre minus barute 4c 1 into x power 4 power 1 plus 4c 2 into x power 4 plus 2 alternate sign minus agutte yakandre odd number power odd number barute minus 4c 3 into x power 4 power 3 plus minus etc. namge illi x power 12 ide illi ond minus x power 1 ide 13 agutte hagagi idru coefficient idru coefficient multiply madi sakagutte idru coefficient eno coefficient of x power 13 is x coefficient minus 1 into minus 4c3 minus 4c3 is 4c1 ಅಂತ ಬರೆದು ncr is ncn minus r minus into minus plus ಆಯ್ತು 4c1 is 4 ಆಯ್ತು so option b is the right choice. Next question, the coefficient of x power 5 in the expansion of 1 plus x square to the power of 5 plus 1 plus x whole to the power of 4 is 20, 30, 60, 55. So, vidyarthigale, illi 1 plus x square to the power of 5 andre 5c naught plus 5c 1 into x square to the power of 1 plus 5c 2 into x square to the power of 2 plus 5c3 into x square to the power of 3 plus etc. ಇಸ್ ಸಾಕಾಗುತ್ತೆ ಯಾಕಂದ್ರೆ ನಮಗೆ ಇಲ್ಲಿ ಕೋಎಫಿಷಿಯಂಟ್ ಆಫ್ x ಪವರ್ 5 ಕೇಳಿದಾನೆ ಇಂಟು 4c0 ಪ್ಲಸ್ 4c1 ಇಂಟು x ಪ್ಲಸ್ 4c2 ಇಂಟು x ಸ್ಕ್ವೇರ್ ಪ್ಲಸ್ 4c2 ಇಂಟು x ಕ್ಯೂಬ್ ಪ್ಲಸ್ 4c4 ಇಂಟು x ಪವರ್ 4 coefficient of x power 5 ಇರೋದ್ರಿಂದ ಇಲ್ಲಿ 2 ಇರತ್ತ ತಗೋಬಹುದು ಇಲ್ಲಿ 3 ಇರತಕ್ಕಂತ ತಗೋಬಹುದು ಇದರ ಮಲ್ಟಿಪ್ಲಿಕೇಶನ್ 5c1 coefficient of x power 5 is 5c1 into 4c2 plus next 5 ಬೇಕಾಗಿದೆ ಇಲ್ಲಿ 4 ಇರತಕ್ಕಂತದು ಇಲ್ಲಿ 1 ಇರತಕ್ಕಂತದು 4 ಇರತಕ್ಕಂತ x square power 2 is 4 ಆಗುತ್ತೆ 5c2 into 4c1 so 5c1 is 5 into 4c2 is 4c2 can be written as 4 into 3 divided by 2 into 1 2 1s are 2 2s are 6 plus 5c2 again 5c2 is 5 into 4 divided by 2 into 1 10 into 4 so 1 minute 4c2 5 5c1 is 5 4c2 is 4 into 3 divided by 2 into 1. 3 2 is 6. 5 into 6, 30. Plus 10, 4 is 40. 1 minute. 1 minute. Vidyarthigale illi yen agide andre illi actually 4c naught thogobekagittu. Sorry. Svalp mistake agutte. Gabriel madbekare no slow madbekagutte. 4c naught, 4c1, 4c2, it is 4c3. So, hagagi illi x power 2, x power 3, 5 ಆಯ್ತು ಇದು 4c3 ಆಗುತ್ತೆ 4c3 ಇಸ್ ನಥಿಂಗ್ ಬಟ್ 4 ಆಯ್ತು ಸೊ 5 ಇಂಟು 4 20 20 ಪ್ಲಸ್ 40 ದಟ್ ಈಸ್ 60 ಆಪ್ಷನ್ ಸಿ ಈಸ್ ದ ರೈಟ್ ಆನ್ಸರ್. ನೆಕ್ಸ್ಟ್ ಕ್ವಶನ್, ದ ಕೋಎಫಿಷಿಯಂಟ್ ಆಫ್ 2 ಆರ್ ಪ್ಲಸ್ ಫೋರ್ತ್ ಅಂಡ್ ಆರ್ ಮೈನಸ್ ಸೆಕೆಂಡ್
turns in the expansion of 1 plus x whole to the power of 18 are equal, then the value of r is 5, 6, 7, 9 ಅಂತ ಹೇಳಿದಾನೆ. ನಮಗೆ ಒಂದು ಫಾರ್ಮುಲಾ ಹೇಳಿದೆ, ಕೋಎಫಿಷಿಯಂಟ್ಸ್ ಆಫ್ pth ಅಂಡ್ qth ಟರ್ಮ್ಸ್ ಇನ್ ದ ಎಕ್ಸ್ಪ್ಯಾನ್ಷನ್ ಆಫ್ 1 ಪ್ಲಸ್ ಎಕ್ಸ್ ವೋಲ್ ಟು ದ ಪವರ್ ಆಫ್ ಎನ್ ಆರ್ ಈಕ್ವಲ್, ದೆನ್ p plus q is equal to n plus 2 ಅಂತ ಹೇಳಿದೆ. ಹಾಗಾಗಿ ಇಲ್ಲಿ p ಏನು, ತುಂಬಾ ಶಾರ್ಟ್ ಕಟ್, ನೀವು ಅದೆಲ್ಲ ಮಾಡಕ್ ಹೋಗಬಾರ್ದು, ಕೋಎಫಿಷಿಯಂಟ್ಸ್ ಕ್ಯಾಲ್ಕುಲೇಟ್ ಮಾಡಕ್ ಹೋಗಬಾರ್ದು. ಇಲ್ಲಿ 2r plus 4 plus r minus 2 is equal to n is 18 plus 2 ಆಯ್ತು. ಸೊ 20 ಇಲ್ಲಿ 2r plus r is 3r is equal to 4 minus 2 is 2, 2 gets cancel, that is 18 ಆಯ್ತು. ಸೊ ಆರ್, ಸೊ ಆದಷ್ಟು ಶಾರ್ಟ್ ಕಟ್ ಮಾಡ್ಬೇಕು. ಇಲ್ಲಿ ಲೆಫ್ಟ್ ಸೈಡ್ 4 minus 2 ಇದೆ, ಈ 2 ಕ್ಯಾನ್ಸಲ್ ಆಯ್ತು, 18 ಆಯ್ತು. ಸೊ ಆರ್ ಇಸ್ ಈಕ್ವಲ್ ಟು 6 ಇಸ್ ದ ಆನ್ಸರ್. ಆಪ್ಷನ್ ಬಿ ಈಸ್ ದ ರೈಟ್ ಆನ್ಸರ್. ವಿದ್ಯಾರ್ಥಿಗಳೇ, ನೆಕ್ಸ್ಟ್ ಕ್ವಶನ್, ಇಫ್ ಆರ್ತ್ ಅಂಡ್ ಆರ್ ಪ್ಲಸ್ ಒನ್ ಟರ್ಮ್ಸ್ ಇನ್ ದ ಎಕ್ಸ್ಪ್ಯಾನ್ಷನ್ ಆಫ್ ಪಿ ಪ್ಲಸ್ ಕ್ಯೂ ಹೋಲ್ ಟು ದ ಪವರ್ ಆಫ್ ಎನ್ ಆರ್ ಈಕ್ವಲ್, ದೆನ್ ಎನ್ ಪ್ಲಸ್ ಒನ್ ಇಂಟು ಕ್ಯೂ ಡಿವೈಡ್ ಬೈ ಎನ್ ಇಂಟು ಪಿ ಪ್ಲಸ್ ಕ್ಯೂ ಇಸ್ ಈಕ್ವಲ್ ಟು ಆರ್ತ್ ಅಂಡ್ ಆರ್ ಪ್ಲಸ್ ಒನ್ ಟರ್ಮ್ ಅಂತ ಹೇಳಿದಾನೆ. ಸೊ ನಾವು ತುಂಬಾ ಈಸಿ ಆಗ್ಬೇಕು ಅಂತ, ನೀವು ಅದೆಲ್ಲ ಮಾಡಕ್ ಹೋಗಬಾರ್ದು. ತುಂಬಾ ಈಸಿ ಆಗ್ಬೇಕು ಅಂದ್ರೆ ಏನ್ ಮಾಡ್ತೀರಿ, ಸೊ ಆರ್ ಇಸ್ ಈಕ್ವಲ್ ಟು ಒನ್ ತಗೊಂಡ್ಬಿಡಲ್ಲ, ತುಂಬಾ ಸಿಂಪಲ್ ಆಗುತ್ತೆ. ಅವಾಗ ಏನಾಯ್ತು ನಮ್ಗೆ, ಪಿ ಪ್ಲಸ್ ಕ್ಯೂ ಟು ದ ಪವರ್ ಆಫ್ ಒನ್ ಇಸ್ ಈಕ್ವಲ್ ಟು ಪಿ ಪ್ಲಸ್ ಕ್ಯೂ ಆಯ್ತು. ಪಿ ಈಸ್ ಫಸ್ಟ್ ಟರ್ಮ್, ಕ್ಯೂ ಈಸ್ ಸೆಕೆಂಡ್ ಟರ್ಮ್. ಇಫ್ ದ ಆರ್ತ್ ಅಂಡ್ ಆರ್ ಪ್ಲಸ್ ಒನ್ ಟರ್ಮ್ ಇನ್ ದ ಎಕ್ಸ್ಪ್ಯಾನ್ಷನ್ ಪಿ ಪ್ಲಸ್ ಕ್ಯೂ ಆರ್ ಈಕ್ವಲ್ ಈಕ್ವಲ್ ಅಂತ ಹೇಳಿದ್ ಅಂದ್ರೆ ಏನಾಗ, ಫಸ್ಟ್ ಟರ್ಮ್ ಸೆಕೆಂಡ್ ಟರ್ಮ್, ಆರ್ ಅಂದ್ರೆ ಒನ್ ತಗೊಂಡ್ಬಿಟ್ಟಿದ ನಾನು. ಸೊ ಪಿ ಮತ್ತೆ ಕ್ಯೂ ಎರಡು ಈಕ್ವಲ್ ಆಯ್ತು. ಸೊ ಎನ್ ಇಸ್ ಈಕ್ವಲ್ ಟು, ಸಾರಿ ಆರ್ ಇಸ್ ಈಕ್ವಲ್ ಟು ಒನ್ ಅಲ್ಲ, ಇಲ್ಲಿ ಎನ್ ಇಸ್ ಈಕ್ವಲ್ ಟು ಒನ್ ಪವರ್ ಒನ್, ಎನ್ ಇಸ್ ಈಕ್ವಲ್ ಟು ಒನ್ ತಗೊಂಡಿದ್ದೀನಿ, ಪಿ ಇಸ್ ಈಕ್ವಲ್ ಟು ಕ್ಯೂ ಇಸ್ ಈಕ್ವಲ್. ಇಲ್ಲಿ ಸಬ್ಸ್ಟಿಟ್ಯೂಷನ್ ಮಾಡಿ, ಒನ್ ಪ್ಲಸ್ ಗಿವನ್ ಈಕ್ವೇಶನ್ ಸಬ್ಸ್ಟಿಟ್ಯೂಷನ್, ಒನ್ ಪ್ಲಸ್ ಒನ್ ಇಸ್ ಟು ಇಂಟು ಕ್ಯೂ ಡಿವೈಡ್ ಬೈ ಎನ್ ಇಸ್ ಒನ್ ಇಂಟು ಪಿ ಪ್ಲಸ್ ಕ್ಯೂ. ಪಿ ಇಸ್ ನಥಿಂಗ್ ಬಟ್ ಕ್ಯೂ, ಕ್ಯೂ ಪ್ಲಸ್ ಕ್ಯೂ, ಟು ಕ್ಯೂ. ಇಲ್ಲಿ ಎನ್ ಇಸ್ ಒನ್, ಒನ್ ಪ್ಲಸ್ ಒನ್ ಇಸ್ ಟು, ಟು ಕ್ಯೂ, ಎನ್ ಇಸ್ ಒನ್, ಪಿ ಅಂಡ್ ಕ್ಯೂ ಆರ್ ಈಕ್ವಲ್ ಅಂದ್ರೆ ಪಿ ಪ್ಲಸ್ ಕ್ಯೂ ನ ಟು ಪಿ ಅಂತ ತಗೋಬಹುದು ಅಥವಾ ಟು ಕ್ಯೂ ಅಂತ ತಗೋಬಹುದು. ಇಲ್ಲಿ ಟು ಕ್ಯೂ ಕ್ಯಾನ್ಸಲ್ ಆಯ್ತು, ಆನ್ಸರ್ ಒನ್ ಬಂತು. ಶೋ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್. ತುಂಬಾ ಶಾರ್ಟ್ ಕಟ್ ಆಗಿ ಮಾಡ್ತಾ ಹೋಗ್ಬೋದು ನೀವು. ಸೊ ನೆಕ್ಸ್ಟ್ ಕ್ವಶನ್ ನೋಡಿ, ಇಲ್ಲೂ ಅದೇ ತರ ಇದೆ. ಇನ್ ದ ಬೈನಾಮಿಯಲ್ ಎಕ್ಸ್ಪ್ಯಾನ್ಷನ್ ಆಫ್ ಎ ಮೈನಸ್ ಬಿ ಹೋಲ್ ಟು ದ ಪವರ್ ಆಫ್ ಎನ್, ಎನ್ ಗ್ರೇಟರ್ ದಾನ್ ಆರ್ ಈಕ್ವಲ್ ಟು 5, ದ ಸಮ್ ಆಫ್ ಫಿಫ್ತ್ ಅಂಡ್ ಸಿಕ್ಸ್ ಟರ್ಮ್ಸ್ ಈಸ್ 0, ದೆನ್ ಎ ಬೈ ಬಿ ಇಸ್ ಈಕ್ವಲ್ ಟು ಅಂತ ಹೇಳಿದಾನೆ. ಸೊ ತುಂಬಾ ಸಿಂಪಲ್ ಆಗಿದೆ. ಸೊ ಎನ್ ಗ್ರೇಟರ್ ದಾನ್ ಈಕ್ವಲ್ ಟು 5 ಅಂತ ಹೇಳಿ ಆಪ್ಷನ್ ಕೊಡಬಾರ್ದು, ನಾವು ಮಿನಿಮಮ್ ಏನಿರ್ತೋ ಅಂತ ತಗೊಳ್ತಾ ಹೋಗೋಣ. ಸೊ ಎನ್ ಇಸ್ ಈಕ್ವಲ್ ಟು 5 ಎ ತಗೊಂಬಿಡೋಣ, ಸಿಂಪಲ್ ಆಗ್ಬಿಡುತ್ತೆ ನಮಗೆ. ಎನ್ ಇಸ್ ಈಕ್ವಲ್ ಟು 5 ತಗೊಂಡ್ರೆ ಎ ಮೈನಸ್ ಬಿ ಟು ದಿ ಪವರ್ ಆಫ್ ಫಿಫ್ತ್ ಅಂಡ್ ಸಿಕ್ಸ್ ಟರ್ಮ್ಸ್ ಆರ್ ಈಕ್ವಲ್ ಅಂತ ಹೇಳಿ ಫಿಫ್ತ್ ಟರ್ಮ್ ಅಂದ್ರೆ, ಸೊ ಎನ್ ಇಸ್ ಈಕ್ವಲ್ ಟು 5, ಫಿಫ್ತ್ ಟರ್ಮ್ ಅಂದ್ರೆ ಸಿ 4 ಆಯ್ತು, 5 C4. R plus 1 is 5, R is equal to 4. Fifth term, 5C4. First term to the power of 5 minus 4 is 1 into second term to the power of 4 is equal to fifth term. Sixth term enagutte, 5C, R plus 1 is 6, R is 5. 5C5 into first term to the power of 5 minus 5 is 0. ಸೆಕೆಂಡ್ ಟರ್ಮ್ ಟು ದ ಪವರ್ ಆಫ್ 5, ಸಾರಿ ಅಲ್ಲಿ ಸಮ್ ಅಂತ ಹೇಳಿದಾನೆ, ಸಾರಿ ಇಲ್ಲಿ ಪ್ಲಸ್, ಇಸ್ ಈಕ್ವಲ್ ಟು 0. ಸೊ ಈಗ ಎ ಟು ದ ಪವರ್ ಆಫ್ 1, ಬಿ ಟು ದಿ ಪವರ್ 5C4 is 5 ಆಯ್ತು. ಎ ಟು ದ ಪವರ್ ಆಫ್ 1 ಇಸ್ ಎ, ಬಿ ಟು ದ ಪವರ್ ಆಫ್ 4 ಇಸ್ ಬಿ ಟು ದ ಪವರ್ ಆಫ್ 4, ಮೈನಸ್ ಪವರ್ ಎ ಒನ್ ನಂಬರ್ ಇಸ್ ಎ ಒನ್, ಪ್ಲಸ್ 5C5 is 1, ಎ ಪವರ್ 0 is 1. ಸೊ ಇಲ್ಲಿ ಮೈನಸ್ ಇರೋದ್ರಿಂದ ಇಟ್ ಈಸ್ ಮೈನಸ್ ಬಿ, ರೈಟ್ ಸೈಡ್ ತಗೊಳ್ಳೋಣ ಇದನ್ನ, ಮೈನಸ್ ಬಿ ಪವರ್ 5 ಅನ್ನ ರೈಟ್ ಸೈಡ್ ತಗೊಂಡ್ರೆ ಪ್ಲಸ್ ಬಿ ಪವರ್ 5 ಆಗುತ್ತೆ. ಸೊ 5C5 is 1 ಆಯ್ತು. ಸೊ ಹಾಗಾಗಿ ಬಿ ಪವರ್ 4 ಕ್ಯಾನ್ಸಲ್ ಆಯ್ತು, ಎ ಇದೆ. ಸೊ ಎ ಬೈ ಬಿ ಇಸ್ ಈಕ್ವಲ್ ಟು 1/5 ಆಯ್ತು. ಸೊ ಎನ್ ಇಸ್ ಈಕ್ವಲ್ ಟು 1 ತಗೊಂಡ್ರೆ ಎಲ್ಲಿ ನಮಗೆ 1/5 ಬರುತ್ತೆ ಆಪ್ಷನ್ ಅಲ್ಲಿ ಚೆಕ್ ಮಾಡೋಣ. ಎನ್ ಇಸ್ ಈಕ್ವಲ್ ಟು 1 ತಗೊಂಡ್ರೆ 5/-3 ಬಂತು, ಹಾಗಾಗಿ ಆಪ್ಷನ್ ಎ ಆಗೋದಿಲ್ಲ. ಎನ್ ಇಸ್ ಈಕ್ವಲ್ ಟು 1 ತೊಂಡ್ರೆ 6/-4 ಬಂತು, ಆಪ್ಷನ್ ಬಿನೂ ಆಗೋದಿಲ್ಲ. ಎನ್ ಇಸ್ ಈಕ್ವಲ್ ಟು 1 ತೊಂಡ್ರೆ -4/6 ಬಂತು, ಆಪ್ಷನ್ ಸಿನೂ ಆಗ್ತಾ ಇಲ್ಲ. ಸೊ ಎನ್ ಇಸ್ ಈಕ್ವಲ್ ಟು 5 ತೊಂಡ್ರೆ 5-4 is 1, 1/5 ಬಂತು. ಸೊ ಹಾಗಾಗಿ ಆಪ್ಷನ್ ಡಿ ಇಸ್ ದ ರೈಟ್ ಚಾಯ್ಸ್. ತುಂಬಾ ಸಿಂಪಲ್, ನೀವು ಎಷ್ಟಾಗುತ್ತೋ ಅಷ್ಟು ಶಾರ್ಟ್ ಕಟ್ಸ್ ಅನ್ನ ಉಪಯೋಗಿಸಬೇಕಾಗುತ್ತೆ. ಸೊ ಇಲ್ಲೂ ಅಷ್ಟೇನಾ, ನಾವು ಎನ್ ಇಸ್ ಈಕ್ವಲ್ ಟು 2 ತಗೋಣ,
ನಾನು ಪಾಸಿಟಿವ್ ಇಂಟಿಜರ್ಸ್ ತಗೊಳ್ಳಿ ಅಂತ ಹೇಳಿದೆ. ನಾರ್ಮಲಿ ಒನ್ ತಗೊಂಡು ಬರುತ್ತೆ, ಇಲ್ಲಿ ಬೈನಾಮಿಯಲ್ ಥಿಯರಮ್ ಇಂದ ಎ ಪ್ಲಸ್ ಪಿ ಪವರ್ ಒನ್ ಅಂದ್ರೆ ಟೂ ಟರ್ಮ್ಸ್ ಬರುತ್ತೆ, ಬೆಟರ್ ಟು ಟೇಕ್ ಟೂ, ಮಿನಿಮಮ್ ಟೂ ತಗೋಣ. ಸೊ ಇನ್ನು ನಿಮ್ ಮ್ಯಾಥಮೆಟಿಕಲ್ ಇಂಡಕ್ಷನ್ ಅಲ್ಲಿ ಸೀಕ್ವೆನ್ಸ್ ಸೀರೀಸ್ ನಲ್ಲಿ ಬರ್ತಕ್ಕಂಥ ಪ್ರಾಬ್ಲಮ್ಸ್ ಅಲ್ಲಿ ಜಸ್ಟ್ ಎನ್ ಇಜಿಕ್ವಲ್ ಟು ಒನ್ ತಗೊಂಡು ಚೆಕ್ ಮಾಡಿ, ಆಗಲಿಲ್ಲ ಅಂದ್ರೆ ನೆಕ್ಸ್ಟ್ ಟೂ ಅಥವಾ ತ್ರೀಗೆ ಚೆಕ್ ಮಾಡಬಹುದು. ಇಲ್ಲಿ ನೋಡಿ ಎನ್ ಇಜಿಕ್ವಲ್ ಟು ಟೂ ತಗೊಂಡ್ರೆ ಟೂ ಸಿ ಒನ್ ಫಸ್ಟ್ ಟರ್ಮ್ ಇಲ್ಲಿ ಟೂ ಸಿ ಒನ್ ಈಸ್ ಟೂ ಡಿವೈಡೆಡ್ ಬೈ ಟೂ, ಟೂ ಸಿ ಒನ್ ಡಿವೈಡೆಡ್ ಬೈ ಟೂ, ಟೂ ಬೈ ಟೂ ಇಸ್ ಒನ್. ನೆಕ್ಸ್ಟ್ ಟರ್ಮ್ ತಗೊಳಕ್ ಬರೋದಿಲ್ಲ, ಟೂ ಸಿ ತ್ರೀ ಬರೋದಿಲ್ಲ. ಸೊ ಒನ್ ಬಂತು, ನಮ್ಮ ಯಾವ ಆಪ್ಷನ್ ಅಲ್ಲಿ ಒನ್ ಬರುತ್ತೆ ನೋಡೋಣ. ಎನ್ ವ್ಯಾಲ್ಯೂ ಟೂ ತಗೊಂಡ್ರೆ ಫೋರ್ ಪ್ಲಸ್ ಒನ್ ಫೈವ್ ಬೈ ತ್ರೀ ಆಯ್ತು. ಸೊ ಹಾಗಾಗಿ ಆಪ್ಷನ್ ಎ ಆಗೋದಿಲ್ಲ. ಫೋರ್ ಮೈನಸ್ ತ್ರೀ ತ್ರೀ ಬೈ ಟೂ ಬಂತು, ಆಪ್ಷನ್ ಬಿನೂ ಆಗೋದಿಲ್ಲ. ಟೂ ಫೋರ್ ಟೂ ಸ್ಕ್ವೇರ್ ಇಸ್ ಫೋರ್, ಫೋರ್ ಪ್ಲಸ್ ಒನ್ ಇಸ್ ಫೈವ್ ಬೈ ಒನ್, ಫೈವ್ ಆಯ್ತು, ಸೀನು ಆಗ್ತಾ ಇಲ್ಲ. ಟೂ ಪವರ್ ಎನ್ ಟೂ, ಎನ್ ಇಸ್ ಒನ್, ಟೂ ಬೈ ಸೊ ಟೂ ಪ್ಲಸ್ ಒನ್, ಸಾರಿ ಒನ್ ಮಿನಿಟ್ ಏನು ಮಿಸ್ಟೇಕ್ ಆಯ್ತಿಲ್ಲ ಇಲ್ಲಿ. ಟೂ ಟು ದ ಪವರ್ ಆಫ್ ಟೂ, ಫೋರ್ ಮೈನಸ್ ಒನ್ ಇಸ್ ತ್ರೀ, ಸಾರಿ ಇಲ್ಲಿ ನೋಡಿ ಫೋರ್ ಮೈನಸ್ ಒನ್ ಇಸ್ ತ್ರೀ ಡಿವೈಡ್ ಬೈ ಟೂ ಪ್ಲಸ್ ಒನ್ ಇಸ್ ತ್ರೀ, ಸೊ ಈಸ್ ಈಕ್ವಲ್ ಟು ಒನ್, ಸಾರಿ ಆಪ್ಷನ್ ಬಿ ಆಗುತ್ತೆ. ಇಲ್ಲಿ ಟೂ ಟು ದಿ ಪವರ್ ಆಫ್ ಟೂ ಫೋರ್ ಬೈ ತ್ರೀ ಆಗುತ್ತೆ, ಆಪ್ಷನ್ ಡಿ ಆಗೋದಿಲ್ಲ. ಸೊ ಹಾಗಾಗಿ ಆಪ್ಷನ್ ಬಿ ಈಸ್ ದ ರೈಟ್ ಚಾಯ್ಸ್, ಆಪ್ಷನ್ ಬಿ ಇಸ್ ದ ರೈಟ್ ಚಾಯ್ಸ್. ತುಂಬಾ ಸಿಂಪಲ್, ನೀವು ಪಾಸಿಟಿವ್ ಇಂಟಿಜರ್ಸ್ ತಗೊಂಡು ಚೆಕ್ ಮಾಡ್ತಾ ಹೋಗ್ಬೋದು. ಸೊ ನೋಡಿ ವಿಚ್ ಆಫ್ ದ ಫಾಲೋಯಿಂಗ್ ಈಸ್ ಫಾಲ್ಸ್ ಅಂತ ಹೇಳಿದಾನೆ. ತುಂಬಾ ಈಸಿಯಾಗಿ ಹೇಳಿದ ಕ್ವಶನ್ಸ್, ಒಂದೇ ಕ್ವಶನ್ಸ್ ಅಲ್ಲಿ ನಾಲ್ಕೈದು ಕಾನ್ಸೆಪ್ಟ್ ಕವರ್ ಆಗ್ತಾ ಹೋಗುತ್ತೆ. ಇದು ನಮಗೆ ತುಂಬಾ ಇಂಪಾರ್ಟೆಂಟ್. ನಾನು ಹೇಳಿದ್ದೀನಿ ನಿಮಗೆ ಇಲ್ಲಿ ಎಕ್ಸ್ ಫಸ್ಟ್ ಟರ್ಮ್ ನೋಡೋಣ ಯಾವ್ದು ಫಾಲ್ಸ್ ಆಗಿದೆ ಅಂತೇಳಿ. ನಂಬರ್ ಆಫ್ ಟರ್ಮ್ಸ್ ಇನ್ ದ ಎಕ್ಸ್ಪ್ಯಾನ್ಷನ್ ಆಫ್ ಎಕ್ಸ್ ಪ್ಲಸ್ ವೈ ಪ್ಲಸ್ ಜೆಡ್ ಹೋಲ್ ಟು ದಿ ಪವರ್ ಆಫ್ 25 ಈಸ್ 351 ಅಂತ ಹೇಳಿದಾನೆ. 25 ಪ್ಲಸ್ ತ್ರೀ ಮೈನಸ್ ಒನ್ ಅಂದ್ರೆ ಟೂ, 25 ಪ್ಲಸ್ ಟೂ ಸಿ, ತ್ರೀ ಮೈನಸ್ ಒನ್ ಇಸ್ ಟೂ, 27 ಸಿ ಟೂ, 27 ಸಿ ಟೂ ಅಂದ್ರೆ 27 ಇಂಟು 26 ಡಿವೈಡೆಡ್ ಬೈ ಟೂ ಇಂಟು ಒನ್. ನಾನು ನಂಬರ್ ಆಫ್ ಟರ್ಮ್ಸ್ ಹೇಳಿದ್ದೇನೆ, ಎನ್ ಪ್ಲಸ್ ಫಾರ್ಮುಲಾ, ಎನ್ ಪ್ಲಸ್ ಆರ್ ಮೈನಸ್ ಒನ್ ಡಿವೈಡ್ ಬೈ ಸಿ ಆರ್ ಮೈನಸ್ ಒನ್ ಅಂತೇಳಿ. ಸೊ ಎಷ್ಟು ಟರ್ಮ್ ಇರುತ್ತೆ, ಎನ್ ತಗೊಳ್ತೀರಾ ಎಷ್ಟು ಟರ್ಮ್ ಇರುತ್ತೆ ಅದಕ್ಕಿಂತ ಒಂದ್ ಕಡಿಮೆ. ಈಸಿ ಅಂದ್ರೆ ಎನ್ ಗೆ ಪ್ಲಸ್ ಆಡ್ ಮಾಡ್ಬೇಕಾದ್ರೆ ಎಷ್ಟು ಟರ್ಮ್ ಇರುತ್ತೆ ಒಂದ್ ಕಡಿಮೆ ಆಡ್ ಮಾಡಿ, ಸಿ ಸೇಮ್ ಟರ್ಮ್ ಇಲ್ಲಿ ತಗೊಳ್ಳಿ, ಸಿಂಪ್ಲಿಫೈ ಮಾಡ್ತಾ ಹೋಗಿ. ಟೂ ಒನ್ ಟೂ ತರ್ಟಿ ಇಸ್, ಸೊ 27 ಇಂಟು 13 ಇಸ್ 351 ಕರೆಕ್ಟ್ ಇದೆ. ದ ಸಮ್ ಆಫ್ ದ ಕೋಎಫಿಷಿಯೆಂಟ್ಸ್ ಇನ್ ದ ಪಾಲಿನೋಮಿಯಲ್ ಎಕ್ಸ್ಪಾನ್ಷನ್, ನಾನು ನಿಮಗೆ ಆಡ್ ನಂಬರ್ ಕೋಎಫಿಷಿಯೆಂಟ್ಸ್ ಈ ಒನ್ ನಂಬರ್ ಹೇಳ್ಬೇಕಾದ್ರೆ ಮತ್ತೆ ಸಮ್ ಆಫ್ ದ ಕೋಎಫಿಷಿಯೆಂಟ್ಸ್ ಬಿಟ್ಟು ವೇರಿಯಬಲ್ ಸಿಕ್ಸ್ ಇಸ್ ಇಕ್ವಲ್ ಟು ಒನ್ ಅಂತ ಹೇಳಿದ್ದೆ. ಸೊ ವೇರಿಯಬಲ್ ಎಕ್ಸ್ ಇಸ್ ಇಕ್ವಲ್ ಟು ಒನ್ ತಗೊಂಡ್ರೆ ಒನ್ ಪ್ಲಸ್ ಒನ್ ಟೂ, ಟೂ ಮೈನಸ್ ತ್ರೀ ಮೈನಸ್ ಒನ್, ಮೈನಸ್ ಒನ್ ಪವರ್ ಆಡ್ ನಂಬರ್ ಇಸ್ ಮೈನಸ್ ಒನ್, ಇದು ಕರೆಕ್ಟ್ ಇದೆ. ಫಸ್ಟ್ ಒನ್ ಕರೆಕ್ಟ್ ಇದೆ. ಸೊ ನೋಡೋಣ ಇಲ್ಲಿ 19 ಸಿ 10 ಪ್ಲಸ್ 19 ಸಿ 11 ಪ್ಲಸ್ 19 ಸಿ 12 ಎಕ್ಸೆಟ್ರಾ 19 ಸಿ 19 ಇದೆ. ಸ್ವಲ್ಪ ಉಲ್ಟಾ ಬರ್ಕೊಳ್ಳೋಣ ಇದನ್ನ, 19 ಸಿ 19 ಅನ್ನ 19 ಸಿ 0 ಬರ್ಕೊಳ್ತೀವಿ, ಪ್ಲಸ್ 19 ಸಿ 1 ಪ್ಲಸ್ 19 ಸಿ 2 ಎಕ್ಸೆಟ್ರಾ 19 ಸಿ 9 ಆಗುತ್ತೆ, ವಿಚ್ ಇಸ್ ನಾಟ್ ಈಕ್ವಲ್ ಟು ಪವರ್ 9. ನಮ್ಗೆ ಏನಿರಬೇಕು, 19 ಸಿ 0 ಪ್ಲಸ್ 19 ಸಿ 1 ಪ್ಲಸ್ 19 ಸಿ 2 ಎಕ್ಸೆಟ್ರಾ 19 ಸಿ ಪವರ್ 19 ಸಿ 19 ಈಸ್ ಟು ಪವರ್ 19. ಹಾಗಾಗಿ ಆಪ್ಷನ್ ಸಿ ರಾಂಗ್ ಆಗುತ್ತೆ. ಅಟ್ ದ ಸೇಮ್ ಟೈಮ್ ಡಿ ಕರೆಕ್ಟ್ ಆಗಬೇಕು. ಏನಂತ ನೋಡೋಣ, ಇದೆಲ್ಲ ಕಾನ್ಸೆಪ್ಟ್ ಕವರ್ ಆಗುತ್ತೆ ನಿಮ್ಗೆ, ಬೇರೆ ಬೇರೆ ಕಾನ್ಸೆಪ್ಟ್ ನಿಮ್ಗೆ ಯಾವ ತರ ಕವರ್ ಆಗಬೇಕು ಅಂತ ಗೊತ್ತಾಗಬೇಕು. ದೇರ್ ಇಸ್ ನೋ ಟರ್ಮ್ ಇಂಡಿಪೆಂಡೆಂಟ್ ಆಫ್ ಎಕ್ಸ್ ಇನ್ ದ ಎಕ್ಸ್ಪ್ಯಾನ್ಷನ್ ಆಫ್ ಟೂ ಎಕ್ಸ್ ಪವರ್ ತ್ರೀ ಪ್ಲಸ್ ರೂಟ್ ಎಕ್ಸ್ ಹೋಲ್ ಟು ದ ಪವರ್ ಆಫ್ 11. ನೋ ಟರ್ಮ್ ಇಂಡಿಪೆಂಡ್ ಆಫ್ ಎಕ್ಸ್ ಅಂದ್ರೆ ಏನ್ ಮಾಡ್ತಾರೆ ನೀವು, ಆಕ್ಚುಲಿ ಟಿ ಆರ್ ಪ್ಲಸ್ ಒನ್ ಇಸ್ ಈಕ್ವಲ್ ಟು ಎನ್ ಸಿ ಆರ್ ಇಂಟು ಎ ಪವರ್ ಎನ್ ಮೈನಸ್ ಆರ್ ಬಿ ಪವರ್ ಆರ್ ತಗೊಂಡು ಆ ಎಕ್ಸ್ ಪವರ್ ಅನ್ನ ಸಿಂಪ್ಲಿಫೈ ಮಾಡಿ ಈಕ್ವಲ್ ಟು ಜೀರೋ ಈಕ್ವಲ್ ಟು ಜೀರೋ ಮಾಡಿದಾಗ ಆರ್ ವ್ಯಾಲ್ಯೂ ಫ್ರಾಕ್ಷನ್ ಬಂದಾಗ ನಾವು ದೇರ್ ಇಸ್ ನೋ ಟರ್ಮ್ ಇಂಡಿಪೆಂಡ್ ಆಫ್ ಎಕ್ಸ್ ಅಂತ ಹೇಳ್ತೀವಿ. ಸೊ ನಾನು ಪವರ್ ಆಫ್ ಎಕ್ಸ್ ಶುಡ್ ಬಿ ಈಕ್ವಲ್ ಟು ಜೀರೋ ಅಂತ ಹೇಳ್ತೀವಿ. ಅಷ್ಟೆಲ್ಲ ಮಾಡಬೇಕಾಗುತ್ತೆ. ಬಟ್ ಇಲ್ಲೊಂದು ಶಾರ್ಟ್ ಕಟ್ ಏನಪ್ಪಾ ಅಂದ್ರೆ ತುಂಬಾ ಸಿಂಪಲ್. ಇಲ್ಲಿ ಆ ಪವರ್ ಜೀರೋ ಆಗ್ಬೇಕಾದ್ರೆ ಒಂದು ಟರ್ಮ್ ನ್ಯೂಮರೇಟರ್ ಇರಬೇಕು, ಇದು ಒಂದು ಟರ್ಮ್ ಡಿನಾಮಿನೇಟರ್ ಇರಬೇಕು, ಪ್ಲಸ್ ಮೈನಸ್ ಇದ್ದ ಮಾತ್ರ ಜೀರೋ ಆಗುತ್ತೋ. ಇದು ಪವರ್ಸ್ ಅನ್ನ ತ್ರೀ ಪ್ಲಸ್ ಟು ಯಾವ ಟರ್ಮ್ ತಗೊಂಡು ಎಲ್ಲೂ ನಮಗೆ ಪವರ್ ಜೀರೋ ಬರೋದಿಲ್ಲ. ಸೊ ಹಾಗಾಗಿ ದೇರ್ ಇಸ್ ನೋ ಟರ್ಮ್ ಇಂಡಿಪೆಂಡೆಂಟ್ ಆಫ್ ಎಕ್ಸ್ ಇಸ್ ಇನ್ ದ ಎಕ್ಸ್ಪ್ಯಾನ್ಷನ್ ಆಫ್ ಟೂ ಎಕ್ಸ್ ಕ್ಯೂ ಪ್ಲಸ್ ರೂಟ್ ಎಕ್ಸ್ ಪವರ್ 11 ಅಂತಕ್ಕಂಥದ್ದು ಕರೆಕ್ಟ್ ಇದೆ, ಇದು ಸರಿ ಇದೆ. ಹಾಗಾಗಿ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್. ನಿಮಗೆ ಕಾನ್ಸೆಪ್ಟ್ ಎಲ್ಲ ಕವರ್ ಆಗ್ತಾ ಹೋಗ್ಬೇಕು, ಏನೇನ್ ಮಾಡಬೇಕು ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್. 12th ಒನ್ ಇಲ್ಲಿ ದ ಮ್ಯಾಕ್ಸಿಮಮ್ ವ್ಯಾಲ್ಯೂ ಆಫ್ ದ ಟರ್ಮ್ ಇಂಡಿಪೆಂಡೆಂಟ್ ಆಫ್ ಎಕ್ಸ್ ಇನ್ ದ ಎಕ್ಸ್ಪ್ಯಾನ್ಷನ್ ಆಫ್, ನಾನೊಂದು ಫಾರ್ಮುಲಾ ಹೇಳಿದ್ದೆ. ಸೊ ಎ ಎಕ್ಸ್ ಪವರ್ ಪಿ ಪ್ಲಸ್ ಬಿ ಬೈ ಎಕ್ಸ್ ಪವರ್ ಕ್ಯೂ ಹೋಲ್ ಟು ದ ಪವರ್ ಆಫ್ ಎನ್ ಅಂದ್ರೆ ಟರ್ಮ್ ಇಂಡಿಪೆಂಡೆಂಟ್ ಆಫ್ ಎಕ್ಸ್ ಅಂದ್ರೆ ಎನ್ ಪಿ ಡಿವೈಡ್ ಬೈ ಪಿ ಪ್ಲಸ್ ಕ್ಯೂ, ಟಿ ಆರ್ ಪ್ಲಸ್ ಒನ್ ಅಲ್ಲಿ ಆರ್ ಇಸ್ ಈಕ್ವಲ್ ಟು ಎನ್ ಪಿ 10, ಇದು ಎನ್, ಇದು ಒನ್, ಇಲ್ಲಿ ಒನ್ ಇದೆ, ಎನ್ ಪಿ 10 ಇಂಟು ಒನ್ ಡಿವೈಡೆಡ್ ಬೈ ಒನ್ ಪ್ಲಸ್ ಒನ್, ಸೊ ಈಸ್ ಈಕ್ವಲ್ ಟು ಫೈವ್ ಬಂತು. ಸೊ ಆರ್ ದೇರ್ ಫೋರ್ ಟಿ ಆಫ್ ಆರ್ ಪ್ಲಸ್ ಒನ್, ಟಿ ಆಫ್ ಆರ್ ಪ್ಲಸ್ ಒನ್ ಮೀನ್ಸ್ ಫೈವ್ ಪ್ಲಸ್ ಒನ್ ಇಸ್ ಈಕ್ವಲ್ ಟು ಎನ್ ಸಿ ಆರ್, ಎನ್ 10 ಸಿ ಆರ್, 10 ಸಿ ಆರ್ ಎಕ್ಸ್ ಇಂಟು ಸೈನ್ ಥೀಟಾ ಟು ದಿ ಪವರ್ ಆಫ್ 10 ಮೈನಸ್ ಫೈವ್ ಇಸ್ ಫೈವ್ ಇಂಟು ಕಾಸ್ ಥೀಟಾ ಡಿವೈಡೆಡ್ ಬೈ ಎಕ್ಸ್ ಹೋಲ್ ಟು ದ ಪವರ್ ಆಫ್ ಫೈವ್.
ನೋಡಿ ಸಿಂಪಲ್ ಡೈರೆಕ್ಟ್ ಕ್ಯಾನ್ಸಲ್ ಮಾಡ್ಕೊಳ್ಳಿ ಇಲ್ಲಿ ಎಕ್ಸ್ ಪವರ್ ಫೈವ್ ಇದೆ ಇಲ್ಲಿ ಎಕ್ಸ್ ಪವರ್ ಫೈವ್ ಇದೆ ಇಲ್ಲಿ ಕ್ಯಾನ್ಸಲ್ ಆಯ್ತು ಡೈರೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ ಸೈನ್ ಥೀಟಾ ಕಾಸ್ ಥೀಟಾ ಇದೆ ಇಂಟು ಟೂ ಮಲ್ಟಿಪ್ಲೈ ಬೈ ಟೂ ಮಾಡಿದ್ರೆ ಟೂ ಸೈನ್ ಥೀಟಾ ಕಾಸ್ ಥೀಟಾ ಹೋಲ್ ಟು ದ ಪವರ್ ಆಫ್ ಫೈವ್ ಟೂ ಸೈನ್ ಥೀಟಾ ಕಾಸ್ ಥೀಟಾ ಸೈನ್ ಟೂ ಥೀಟಾ ಆಗುತ್ತೆ ಸೈನ್ ಟೂ ಥೀಟಾ ವ್ಯಾಲ್ಯೂ ಒನ್ ಆಗುತ್ತೆ ಸೊ ದಟ್ ಈಸ್ ಟೆನ್ ಸಿ ಫೈವ್ ಇಲ್ಲಿ ಇಂಟು ಟೂ ಮಲ್ಟಿಪ್ಲೈ ಬೈ ಟೂ ಅಂದ್ರೆ ಟೂ ಸೈನ್ ಥೀಟಾ ಕಾಸ್ ಥೀಟಾ ಡಿವೈಡೆಡ್ ಬೈ ಟೂ ವಿತ್ ಇನ್ ಬ್ರಾಕೆಟ್ ಡಿವೈಡೆಡ್ ಬೈ ಟೂ ಅದಕ್ಕೆ ಇದಕ್ಕೂ ಪವರ್ ಸಪರೇಟ್ ತಗೊಳ್ತೀನಿ ಇದಕ್ಕೂ ಪವರ್ ಸಪರೇಟ್ ಡಿವೈಡೆಡ್ ಬೈ ಟೂ ಪವರ್ ಫೈವ್ ಪವರ್ ಫೈವ್ ಟೂ ಸೈನ್ ಥೀಟಾ ಕಾಸ್ ಥೀಟಾ ಈಸ್ ಸೈನ್ ಟೂ ಥೀಟಾ ಸೈನ್ ಟೂ ಥೀಟಾ ವ್ಯಾಲ್ಯೂ ಇಸ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ಇಸ್ ಒನ್ ಒನ್ ಪವರ್ ಫೈವ್ ಇಸ್ ಒನ್ ಸೊ ನಮ್ಮ ಉಳಿದೇನು ಟೆನ್ ಸಿ ಫೈವ್ ಡಿವೈಡ್ ಬೈ ಟೂ ಟು ದಿ ಪವರ್ ಫೈವ್ ಸೊ ಟೆನ್ ಸಿ ಫೈವ್ ಟೂ ಪವರ್ ಫೈವ್ ಇಸ್ ತರ್ಟಿ ಟೂ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಇದೆಲ್ಲ ಗೊತ್ತಿರಬೇಕಾಗುತ್ತೆ ಸಿಂಪಲ್ ಆಗಿ ಮಾಡಬಹುದು ಇಲ್ಲೂ ಅಷ್ಟೇ ನಿಮಗೆ ಸಿ ನಾಟ್ ಒಂದು ಫಾರ್ಮುಲಾ ನಿಮಗೆ ಒಂದು ಹೇಳಬೇಕಾಗಿತ್ತು ನನ್ನಲ್ಲಿ ಸಮ್ ಆಫ್ ದ ಬೈನಾಮಿಯಲ್ ಕೋಎಫಿಷಿಯೆಂಟ್ಸ್ ಸಮ್ ಆಫ್ ದ ಪ್ರಾಡಕ್ಟ್ ಆಫ್ ದ ಅರ್ಥಮೆಟಿಕ್ ಪ್ರೋಗ್ರೆಷನ್ ವಿತ್ ಬೈನಾಮಿಯಲ್ ಕೋಎಫಿಷಿಯೆಂಟ್ಸ್ ಇಸ್ ಈಕ್ವಲ್ ಟು ಟೂ ಎ ಪ್ಲಸ್ ಎನ್ ಡಿ ಇಂಟು ಟೂ ಪವರ್ ಎನ್ ಮೈನಸ್ ಒನ್ ಅಂತ ಫಾರ್ಮುಲಾ ಇದೆ ಸೊ ಎ ಇಂಟು ಸಿ ನಾಟ್ ಇದೊಂದು ಫಾರ್ಮುಲಾ ಗೊತ್ತಿಲ್ಲ ನಿಮಗೆ ಪ್ಲಸ್ ಎ ಪ್ಲಸ್ ಡಿ ಇಂಟು ಸಿ ಒನ್ ಪ್ಲಸ್ ಎ ಪ್ಲಸ್ ಟೂ ಡಿ ಇಂಟು ಸಿ ಟೂ ಪ್ಲಸ್ ಎಕ್ಸೆಟ್ರಾ ಎ ಪ್ಲಸ್ ಎನ್ ಡಿ ಇಂಟು ಸಿ ಎನ್ ಇಸ್ ಈಕ್ವಲ್ ಟು ಟೂ ಎ ಪ್ಲಸ್ ಎನ್ ಡಿ ಇಂಟು ಟೂ ಟು ದ ಪವರ್ ಆಫ್ ಎನ್ ಮೈನಸ್ ಒನ್ ಅಂತೇಳಿ ಒಂದೊಂದ್ ಸಾರಿ ಎಕ್ಸಾಮಿನೇಷನ್ ಇದನ್ನೇ ಕೊಟ್ಟಿರ್ತಾನೆ ಈಕ್ವೇಶನ್ ಲೆಫ್ಟ್ ಸೈಡ್ ಸೀಕ್ವೆನ್ಸ್ ಕೊಟ್ಟು ಆಪ್ಷನ್ ಕೊಟ್ಟು ಹೋಗ್ತಾನೆ ತುಂಬಾ ಸಿಂಪಲ್ ಎನ್ ಇಸ್ ಈಕ್ವಲ್ ಟು ಒನ್ ತಗೊಳ್ಳಿ ಸೊ ಎನ್ ಇಸ್ ಈಕ್ವಲ್ ಸರ್ ನಾನು ಹೇಳಿದ್ದೀನಿ ನಿಮ್ಗೆ ಟೂ ತಗೊಂಡ್ರೆ ಒನ್ ನಾಟ್ ಟೂ ತಗೋಬಹುದು ಒನ್ ತಗೊಂಡಾಗ ಏನಾಗುತ್ತೆ ಒನ್ ಸಿ ನಾಟ್ ಒನ್ ಸಿ ಒನ್ ಇಲ್ಲಿವರೆಗೂ ತಗೋಬೇಕಾಗುತ್ತೆ ಫಸ್ಟ್ ಟೂ ಟರ್ಮ್ಸ್ ಇಲ್ಲಿ ಎನ್ ಇಸ್ಈಕ್ವಲ್ ಟು ಒನ್ ತಗೊಂಡು ರೈಟ್ ಸೈಡ್ ಚೆಕ್ ಮಾಡಿ ಅಥವಾ ಎನ್ ಇಸ್ಈಕ್ವಲ್ ಟೂ ತಗೊಂಡು ಚೆಕ್ ಮಾಡಿ ನಾಲ್ಕು ಆಪ್ಷನ್ ಇರುತ್ತೆ ಸೊ ಅವಾಗ ನಿಮಗೆ ಆಪ್ಷನ್ ಈಜಿ ಸಿಗುತ್ತೆ ಸೊ ಈ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ನಮಗೆ ಎನ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡಬೇಕಾಗಿರೋದ್ರಿಂದ ಈ ಫಾರ್ಮುಲಾ ಅಪ್ಲೈ ಮಾಡ್ತಾ ಇದ್ವಿ ಇಲ್ಲಿ ಎ ಇಸ್ ಈಕ್ವಲ್ ಟು ಒನ್ ಇದೆ ಡಿ ಇಸ್ ಈಕ್ವಲ್ ಟು ಒನ್ ಇದೆ ನಮಗೆ ಆನ್ಸರ್ ಏನ್ ಬೇಕಾಗುತ್ತೆ ಟೂ ಎ ಟೂ ಪ್ಲಸ್ ಎನ್ ಡಿ ಎನ್ ಕ್ಯಾಲ್ಕುಲೇಟ್ ಮಾಡಬೇಕಾಗಿದೆ ಎನ್ ಇಂಟು ಡಿ ಇಸ್ ಒನ್ ಟು ದ ಪವರ್ ಆಫ್ ಇಂಟು ಟೂ ಟು ದ ಪವರ್ ಆಫ್ ಎನ್ ಮೈನಸ್ ಒನ್ ಇಸ್ ಈಕ್ವಲ್ ಟು ಫೈವ್ ಸೆವೆಂಟಿ ಸಿಕ್ಸ್ ಅಂತ ಇದೆ ವಾಟ್ ಈಸ್ ಎನ್ ಇದನ್ನು ಸಿಂಪ್ಲಿಫೈ ಮಾಡಬೇಕಾಗಿಲ್ಲ ನೀವು ಆಪ್ಷನ್ಸ್ ಅನ್ನೇ ಸಬ್ಸ್ಟಿಟ್ಯೂಷನ್ ಮಾಡ್ತಾ ಹೋಗಿ ನಿಮ್ಗೆ ಆನ್ಸರ್ ಸಿಗುತ್ತೆ ಸೊ ಎನ್ ಇಸ್ ಈಕ್ವಲ್ ಟು ಫೈವ್ ತಗೊಂಡ್ರೆ ಸೊ ಆಪ್ಷನ್ ಎ ತಗೊಳ್ತಿದ್ದೇನಪ್ಪ ಎನ್ ಇಸ್ ಈಕ್ವಲ್ ಟು ಫೈವ್ ತಗೊಂಡ್ರೆ ಏನಾಯ್ತು ಸೊ ಆಪ್ಷನ್ ಎ ತಗೊಂಡ್ರೆ ಸೆವೆನ್ ಇಂಟು ಟೂ ಟು ದ ಪವರ್ ಆಫ್ ಫೋರ್ ಸಿಕ್ಸ್ಟೀನ್ ಆಯ್ತು ಸೊ ಇಸ್ ಈಕ್ವಲ್ ಟು ಸೊ ನೀವು ನಿಮ್ ಮಲ್ಟಿಪ್ಲೈ ಮಾಡಬೇಕಲ್ಲ ಸೆವೆನ್ ಇಂಟು ಸಿಕ್ಸ್ ಲಾಸ್ಟ್ ಟರ್ಮ್ ಮಲ್ಟಿಪ್ಲೈ ಲಾಸ್ಟ್ ಟರ್ಮ್ ಟೂ ಬಂತು ಸಿಕ್ಸ್ ಇದೆ ಸೊ ಆಗದೇ ಇಲ್ಲ ಫುಲ್ ಮಲ್ಟಿಪ್ಲೈ ಮಾಡಕ್ ಹೋಗಬೇಡಿ ಸಿಂಪಲ್ ಸೆವೆನ್ ಇಂಟು ಸಿಕ್ಸ್ ಫಾರ್ಟಿ ಟೂ ಟೂ ಲಾಸ್ಟ್ ಡಿಜಿಟ್ ಟೂ ಇದೆ ಇಲ್ಲಿ ಸಿಕ್ಸ್ ಇದೆ ಆಪ್ಷನ್ ಬಿ ಆಗಲ್ಲ ಸಿಕ್ಸ್ ತಗೊಳ್ಳಿ ಸಿಕ್ಸ್ ಪ್ಲಸ್ ಟು ಏಟ್ ಆಯ್ತು ಇಂಟು ಟೂ ಟು ದಿ ಪವರ್ ಆಫ್ ಸಿಕ್ಸ್ ಮೈನಸ್ ಒನ್ ಇಸ್ ಫೈವ್ ಇಸ್ ಈಕ್ವಲ್ ಟು ಫೈವ್ ಸೆವೆಂಟಿ ಸಿಕ್ಸ್ ಆಗುತ್ತಾ ಚೆಕ್ ಮಾಡಿ ಸಾಲ್ವ್ ಮಾಡೋದಬೇಕಿಲ್ಲ ಆಪ್ಷನ್ ಅನ್ನೇ ಮೆನ್ಷನ್ ಮಾಡ್ತಾ ಹೋಗ್ಬೋದು ಸೊ ಇಲ್ಲಿ ಆಪ್ಷನ್ ಎ ಆಗಲಿಲ್ಲ ಸೊ ಇಲ್ಲಿ ಟೂ ಪವರ್ ಫೈವ್ ಇಸ್ ತರ್ಟಿ ಟೂ ಇಂಟು ಏಟ್ ಇದೆ ಏಟ್ ಇಂಟು ಟೂ ಸಿಕ್ಸ್ ಸೊ ತರ್ಟಿ ಟೂ ಇಂಟು ತರ್ಟಿ ಟೂ ಏಟ್ ಏಟ್ ತ್ರೀ ದ ಟ್ವೆಂಟಿ ಫೋರ್ ಪ್ಲಸ್ ಒನ್ ಇಸ್ ಟ್ವೆಂಟಿ ಫೈವ್ ಸೊ ಹಾಗಾಗಿ ಆಪ್ಷನ್ ಬಿನೂ ಆಗೋದಿಲ್ಲ ಆಪ್ಷನ್ ಸಿ ಚೆಕ್ ಮಾಡೋಣ ಸೆವೆನ್ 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 ಪ್ಲಸ್ ಟೂ ಇಸ್ ನೈನ್ ಇಂಟು ಟೂ ಟು ದಿ ಪವರ್ ಆಫ್ ಸೆವೆನ್ ಮೈನಸ್ ಒನ್ ಇಸ್ ಸಿಕ್ಸ್ ಇಸ್ ಈಕ್ವಲ್ ಟು ಫೈವ್ ಸೆವೆಂಟಿ ಸಿಕ್ಸ್ ಟೂ ಪವರ್ ಸಿಕ್ಸ್ ಇಸ್ ಸಿಕ್ಸ್ಟಿ ಫೋರ್ ಆಗುತ್ತೆ ಇಂಟು ನೈನ್ ಇಸ್ ಈಕ್ವಲ್ ಟು ಫೈವ್ ಸೆವೆಂಟಿ ಸಿಕ್ಸ್ ಸೊ ನೈನ್ ಇಂಟು ಫೋರ್ ತರ್ಟಿ ಸಿಕ್ಸ್ ಆಯ್ತು ತ್ರೀ ನೈನ್ ಸಿಕ್ಸ್ ಫಿಫ್ಟಿ ಫೋರ್ ಪ್ಲಸ್ ತ್ರೀ ಫಿಫ್ಟಿ ಸೆವೆನ್ ಆಯ್ತು ಇಸ್ ಈಕ್ವಲ್ ಟು ಫೈವ್ ಸೆವೆಂಟಿ ಸಿಕ್ಸ್ ಸ್ಯಾಟಿಸ್ಫೈ ಆಯ್ತು ಸೊ ಹಾಗಾಗಿ ನಿಮ್ಗೆ ಎನ್ ಇಸ್ ಈಕ್ವಲ್ ಟು ಸೆವೆನ್ ಇಸ್ ದ ರೈಟ್ ಆನ್ಸರ್ ಆಪ್ಷನ್ ಸಿ ಇಸ್ ದ ರೈಟ್ ಚಾಯ್ಸ್ ನಿಮ್ಗೆ ಇದೊಂದು ಫಾರ್ಮುಲಾ ಗೊತ್ತಿರಲಿ ಇಲ್ಲಿ ಒಂದೇ ಕಡೆ ನಿಮ್ಗೆ ಎರಡ್ ತರದ ಕಾನ್ಸೆಪ್ಟ್ ಈ ತರ ಕೊಟ್ಟಾಗ ಎನ್ ಕ್ಯಾಲ್ಕುಲೇಟ್ ಮಾಡೋದು ಮತ್ತೆ ಇದು ರಿಸಲ್ಟ್ ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಓಕೆ ನೆಕ್ಸ್ಟ್ ಕ್ವಶನ್ ನೋಡಿ ಇದೊಂದು ತುಂಬಾ ಇಂಪಾರ್ಟೆಂಟ್ ಫಾರ್ಮುಲಾ ನಿಮ್ಗೆ ಒಂದು ಶಾರ್ಟ್ ಕಟ್ ಮೆಥಡ್ ಹೇಳಬೇಕಾಯಿತು ನಾನು ನೋಡಿ ಇಲ್ಲಿ ಟೂ ಎ ಪ್ಲಸ್ ತ್ರೀ ಬಿ ಟು ದಿ ಪವರ್ ಆಫ್ ಟೆನ್ ಏನೋ ಇದೆ ಫೈಂಡ್ ದ ಕೋಎಫಿಷಿಯಂಟ್ ಆಫ್ ಎ ಟು ದ ಪವರ್ ಆಫ್ ಫೈವ್ ಬಿ ಟು ದಿ ಪವರ್ ಆಫ್ ಸಾರಿ ಏನಾರು ತಗೊಳ್ಳಿ ಬಿ ಪವರ್ ಫೈವ್ ಇರಬಹುದು ಅಥವಾ ಎ ಟು ದ ಪವರ್ ಆಫ್ ಸಿಕ್ಸ್ ಅಂಡ್ ಬಿ ಟು ದಿ ಪವರ್ ಆಫ್ ಕೋಎಫಿಷಿಯಂಟ್ ಆಫ್ ಎ ಪವರ್ ಸಿಕ್ಸ್ ಅಂಡ್ ಬಿ ಟು ದಿ ಪವರ್ ಆಫ್ ಫೋರ್ ಅಂತ ಕೇಳಿದ್ರೆ ನಾವು ಜನರಲ್ ಫಾರ್ಮ್ ಹಾಕೊಂಡು ಸಿಂಪ್ಲಿಫೈ ಮಾಡಬೇಕಾಗಿಲ್ಲ ನಾವು ಸಿಂಪಲ್ ಆಗಿ ಬರ್ಕೊಂಡ್ ಬಿಡೋಣ ಇಲ್ಲಿ ಟೆನ್ ಸಿ ಆರ್ ಆಮೇಲೆ ಹೇಳ್ತೀನಿ ಆರ್ ಏನಂತ ಬರುತ್ತೆ ಅಂತೇಳಿ ಫಸ್ಟ್ ಟರ್ಮ್ ಟು ಎ ಇಲ್ಲಿ ಸಿಕ್ಸ್ ಬರಬೇಕಾದ್ರೆ ಇದಕ್ಕೆ ಸಿಕ್ಸ್ ಅಂತ ತಗೊಳ್ಳೋಣ ಅಕಸ್ಮಾತ್ ಏನಾದ್ರೂ ಟೂ ಪವರ್ ಇದ್ರೆ ಇಲ್ಲಿ ತ್ರೀ ತಗೊಳ್ತಾ ಇದ್ದೆ ನಾನು ಇಂಟು ತ್ರೀ ಬಿ ಟು ದಿ ಪವರ್ ಆಫ್ ಇಲ್ಲಿ ಸಿಕ್ಸ್ ಬರಬೇಕಾದ್ರೆ ಟೆನ್ ಮೈನಸ್ ಫೋರ್ ಮಾಡಿದ್ರೆ ಸಿಕ್ಸ್ ಬರುತ್ತೆ ಹಾಗೆ ಇಲ್ಲಿ ಫೋರ್ ಅಂತ ಬರೀತಾರೆ ಇದು ಫೋರ್ ಬರುತ್ತೆ
ಶಾರ್ಟ್ಕಟ್ ಮೆಥಡ್ ಅಲ್ಲಿ ಕೋಎಫಿಷಿಯಂಟ್ ಆಫ್ ಎ ಪವರ್ ಸಿಕ್ಸ್ ಬಿ ಪವರ್ ಫೋರ್ ಅಂದ್ರೆ ಈ ತರದ್ದು ಡೈರೆಕ್ಟ್ ಮಾಡ್ತಾ ಹೋಗ್ಬೋದು. ಸೊ ಹಾಗಾಗಿ ಇದೊಂದು ನಿಮ್ಗೆ ಕಾನ್ಸೆಪ್ಟ್ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ತರದ್ದು ಬೇಕು, ಪ್ರಾಕ್ಟೀಸ್ ಮಾಡ್ಬೇಕು ನೀವು ಸ್ವಲ್ಪ. ನೋಡಿ ಇಲ್ಲಿ ಏನಾಗಿದೆ, ಇಲ್ಲಿ ಎಕ್ಸ್ ಅನ್ನ ಕಾಮನ್ ತಗೊಂಡು ಇಲ್ಲಿ ಎಲ್ಸಿಯಂ ತಗೊಂಡ್ರೆ ಇಲ್ಲಿ ತ್ರೀ ಎಕ್ಸ್ ಸ್ಕ್ವೇರ್ ಬೈ ಟೂ ಇಂಟು ಎಕ್ಸ್ ಮೈನಸ್ ಒನ್ ಬೈ ತ್ರೀ ಎಕ್ಸ್ ಎಕ್ಸ್ ಕಾಮನ್ ತಗೊಳ್ತಾ ಇದ್ರಲ್ಲಿ ಒನ್ ಪ್ಲಸ್ ಎಕ್ಸ್ ಪ್ಲಸ್ ಟೂ ಎಕ್ಸ್ ಕ್ಯೂಬ್ ಇಂಟು ಎಕ್ಸ್ ಕಾಮನ್ ತಗೊಳ್ಳಿ, ಎಕ್ಸ್ ಕಾಮನ್ ತಗೊಂಡ್ರೆ ತ್ರೀ ಬೈ ಟೂ ಎಕ್ಸ್ ಕ್ಯೂಬ್ ಆಗುತ್ತೆ ಮೈನಸ್ ಒನ್ ಬೈ ತ್ರೀ ಓಲ್ ಟು ದ ಪವರ್ ಆಫ್ ನೈನ್ ಆಗುತ್ತೆ. ಸೊ ಇದಕ್ಕೆ ಪವರ್ ಡಿನಾಮಿನೇಟರ್ಗೂ ಪವರ್ ಇರುತ್ತೆ. ಎಕ್ಸ್ ಪವರ್ ನೈನ್ ಲೆಫ್ಟ್ ಸೈಡ್ ತಗೊಂಡ್ರೆ ಒನ್ ಬೈ ಎಕ್ಸ್ ಪವರ್ ನೈನ್ ಆಯ್ತು ಪ್ಲಸ್ ಒನ್ ಬೈ ಎಕ್ಸ್ ಪವರ್ ಏಟ್ ಆಗುತ್ತೆ ಪ್ಲಸ್ ಟೂ ಇಂಟು ಎಕ್ಸ್ ಪವರ್ ನೈನ್. ಇಲ್ಲಿ ಇಲ್ಲಿ ನ್ಯೂಮರೇಟರ್ಗೂ ಪವರ್ ಹಾಕ್ತೀನಿ, ಡಿನಾಮಿನೇಟರ್ ಪವರ್ ಹಾಕ್ತೀನಿ, ಡಿನಾಮಿನೇಟರ್ ನ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸ್ ಪವರ್ ತ್ರೀ ಬೈ ಎಕ್ಸ್ ಪವರ್ ನೈನ್ ಅಂದ್ರೆ ಎಕ್ಸ್ ಪವರ್ ಸಿಕ್ಸ್ ಆಗುತ್ತೆ ಇಂಟು ತ್ರೀ ಬೈ ಟೂ ಇಂಟು ಎಕ್ಸ್ ಪವರ್ ತ್ರೀ ಮೈನಸ್ ಒನ್ ಬೈ ತ್ರೀ ಇಂಟು ಎಕ್ಸ್ ಪವರ್ ನೈನ್. ನೀವೇನ್ ಮಾಡಬೇಕಾಗಿದೆ, ಟರ್ಮ್ ಇಂಡಿಪೆಂಡೆಂಟ್ ಆಫ್ ಎಕ್ಸ್ ಅಂತ ಹೇಳಿದಾನೆ. ಇಲ್ಲಿ ಒನ್ ಬೈ ಎಕ್ಸ್ ಪವರ್ ನೈನ್ ಅಲ್ಲಿ ಇಲ್ಲೆಲ್ಲ ಒಂದ್ ಕಡೆ ಒನ್ ಬೈ ಎಕ್ಸ್ ಪವರ್ ನೈನ್ ಬರುತ್ತೆ, ಅದನ್ನ ಮಲ್ಟಿಪ್ಲೈ ಮಾಡಿದ್ರೆ ಬರುತ್ತೆ. ಏನ್ ಬರುತ್ತೆ ಇಲ್ಲಿ, ಒನ್ ಇದೆ ಇಲ್ಲಿ ಕೋಎಫಿಷಿಯಂಟ್, ಇದ್ರ ಎಕ್ಸ್ ಪವರ್ ನೈನ್ ಏನು ಅಂತ ಗೊತ್ತಾಗಬೇಕು. ಇದ್ರ ಎಕ್ಸ್ ಪವರ್ ನೈನ್ ಬರಬೇಕಾದ್ರೆ ನಾನು ಹೇಳಿದ್ದೇನೆ ಆಲ್ರೆಡಿ, ಎಕ್ಸ್ ಪವರ್ ನೈನ್ ಬರಬೇಕಾದ್ರೆ ಎಕ್ಸ್ ಪವರ್ ತ್ರೀಗೆ ಪವರ್ ತ್ರೀ ಹಾಕಿದ್ರೆ ತ್ರೀ ಇಂಟು ತ್ರೀ ನೈನ್ ಬರುತ್ತೆ. ಎಕ್ಸ್ ಪವರ್ ತ್ರೀ ಹಾಕ್ಬೇಕಂದ್ರೆ ತ್ರೀ ನಂಬರ್ ಮಾತ್ರ ತಗೋಣ, ತ್ರೀ ಬೈ ಟೂ ಟು ದ ಪವರ್ ಆಫ್ ಹೋಲ್ ಪವರ್ ತ್ರೀ. ಇಲ್ಲಿ ನೈನ್ ಸಿ, ಇಲ್ಲಿ ತ್ರೀ ಬರ್ಬೇಕಾದ್ರೆ ಇಲ್ಲಿ ಸಿಕ್ಸ್ ಬರಬೇಕಾಗುತ್ತೆ. ನೈನ್ ಮೈನಸ್ ಸಿಕ್ಸ್ ಓನ್ಲಿ ತ್ರೀ. ಸಾರಿ, ಇಲ್ಲಿ ಈ ಕೋಎಫಿಷಿಯಂಟ್ ಮಲ್ಟಿಪ್ಲೈ ಮಾಡ್ತೀವಿ ಒನ್ ಇಂಟು ಇಲ್ಲಿ ಡಿನಾಮಿನೇಟರ್ ಎಕ್ಸ್ ಪವರ್ ನೈನ್, ಇಲ್ಲಿ ಕೋಎಫಿಷಿಯಂಟ್ ಆಫ್ ಎಕ್ಸ್ ಪವರ್ ನೈನ್ ಮಲ್ಟಿಪ್ಲೈ ಮಾಡಿ ಇಂಡಿಪೆಂಡೆಂಟ್ ಆಫ್ ಎಕ್ಸ್ ಬರುತ್ತೆ. ಹೆಂಗ್ ಕ್ಯಾಲ್ಕುಲೇಟ್ ಮಾಡ್ತಾ, ಎಕ್ಸ್ ಪವರ್ ನೈನ್ ಬರ್ಬೇಕಾದ್ರೆ ಈ ಫಸ್ಟ್ ಟರ್ಮ್ಗೆ ಪವರ್ ತ್ರೀ ಬರ್ಬೇಕು, ಯಾಕಂದ್ರೆ ಸೆಕೆಂಡ್ ಟರ್ಮ್ ಅಲ್ಲಿ ಎಕ್ಸ್ ಇಲ್ಲ. ಪವರ್ ತ್ರೀ ಬರಬೇಕಾದ್ರೆ ಸೊ ಇದ್ರ ಕೋಎಫಿಷಿಯಂಟ್ ಮಾತ್ರ ತೋರ್ತೀನಿ, ತ್ರೀ ಬೈ ಟೂ ಪವರ್ ತ್ರೀ ತೋರ್ತಾ ಇದ್ನಿ. ಇಲ್ಲಿ ತ್ರೀ ಇರೋದ್ರಿಂದ ಎನ್ ಸಿ ಆರ್ ಆರ್ ಏನಾಗಬೇಕು, ನೈನ್ ಮೈನಸ್ ಸಿಕ್ಸ್ ಒಂದು ತ್ರೀ, ಸೊ ಇಲ್ಲಿ ಸಿಕ್ಸ್ ಆಗುತ್ತೆ. ಇಂಟು ಸೆಕೆಂಡ್ ಟರ್ಮ್ ಪವರ್ ಮೈನಸ್ ಒನ್ ಬೈ ತ್ರೀ ಟು ದ ಪವರ್ ಆಫ್ ಈ ನಂಬರ್ ಹಾಕ್ಬೇಕಾಗುತ್ತೆ, ಏನು ಸಿಕ್ಸ್, ಇದು ಒಂದಾಯ್ತು. ನೆಕ್ಸ್ಟ್ ಇಲ್ಲಿ ಎಕ್ಸ್ ಪವರ್ ಏಟ್ ಇರೋದ್ರಿಂದ ಇಲ್ಲಿ ಎಕ್ಸ್ ಪವರ್ ಏಟ್ ಎಲ್ಲೂ ಬರೋದಿಲ್ಲ, ಮಲ್ಟಿಪಲ್ ಆಫ್ ತ್ರೀ, ತ್ರೀ ಸಿಕ್ಸ್ ನೈನ್ ಹೀಗೆ ಬರ್ತಾ ಹೋಗುತ್ತೆ. ಇದು ಹಾಗಾಗಿ ನಮ್ಗೆ ಇಂಡಿಪೆಂಡೆಂಟ್ ಆಫ್ ಟರ್ಮ್ ಈ ಟರ್ಮ್ ಇಂದ ಸಿಗದೇ ಇಲ್ಲ. ಇಲ್ಲಿ ಎಕ್ಸ್ ಪವರ್ ಸಿಕ್ಸ್ ಇರೋದ್ರಿಂದ ಇಲ್ಲಿ ಪವರ್ ಟೂ ತಗೋಬೇಕಾಗುತ್ತೆ. ಪವರ್ ಟೂ ತಗೊಂಡ್ರೆ ಈ ಎಕ್ಸ್ ಪವರ್ ಸಿಕ್ಸ್, ಈ ಎಕ್ಸ್ ಪವರ್ ಸಿಕ್ಸ್ ಕ್ಯಾನ್ಸಲ್ ಆಗುತ್ತೆ, ಪವರ್ ಟೂ ತಗೋಬೇಕಾಗುತ್ತೆ. ಜೊತೆಗೆ ಪ್ಲಸ್ ಇಲ್ಲಿ ಟೂ ಇದೆ, ಅದು ಬಹಳ ಇಂಪಾರ್ಟೆಂಟ್, ಟೂ ಇಂಟು ಪವರ್ ಟೂ ತಗೋಬೇಕಾಗುತ್ತೆ. ಇಲ್ಲಿ ಕೋಎಫಿಷಿಯಂಟ್ ಆಫ್ ಎಕ್ಸ್ ಪವರ್ ಟೂ ಅಂದ್ರೆ ಜಸ್ಟ್ ನಾವು ಏನ್ ಮಾಡಬೇಕು, ತ್ರೀ ಬೈ ಟೂ ಟು ದಿ ಪವರ್ ಆಫ್ ಟೂ ಇಂಟು ಇಲ್ಲಿ ಎನ್ ಸಿ ಆರ್ ತಗೋಬೇಕಲ್ಲ ಫಸ್ಟ್, ಎನ್ ಸಿ ನೈನ್ ಸಿ ಆರ್ ಆರ್ ಅಂದ್ರೆ ಹೇಳ್ತೀನಿ ನಾನು, ತ್ರೀ ಬೈ ಟೂ ಟು ದಿ ಪವರ್ ಆಫ್ ಇಲ್ಲಿ ಪವರ್ ಸಿಕ್ಸ್ ಬರ್ಬೇಕಂದ್ರೆ ಟೂ ಬರಬೇಕು, ಇಲ್ಲಿ ಟೂ ಬರ್ಬೇಕಂದ್ರೆ ಎನ್ ಮೈನಸ್ ಸೆವೆನ್ ಆರ್ ಇಸ್ ಟೂ, ಸೊ ಇಟ್ ಶುಡ್ ಬಿ ಸೆವೆನ್ ಇಂಟು ಮೈನಸ್ ಒನ್ ಬೈ ತ್ರೀ ಟು ದ ಪವರ್ ಆಫ್ ಸೆವೆನ್. ಸೊ ಇದನ್ನು ಸಿಂಪ್ಲಿಫೈ ಮಾಡಿ ನಿಮಗೆ 17/54 ಬರುತ್ತೆ. ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಕಾನ್ಸೆಪ್ಟ್ ಗೊತ್ತಾಗಬೇಕು ಏನ್ ಮಾಡಬೇಕು ಅಂತ. ಈ ತರ ಕಾಂಪ್ಲಿಕೇಟೆಡ್ ಕ್ವಶನ್ ಕೊಟ್ಟಾಗ ವಿತ್ ಇನ್ ಮಿನಿಟ್ ಅಲ್ಲಿ ನೀವು ಆನ್ಸರ್ ಮಾಡ್ತಕ್ಕಂಥದ್ದು. ಸೊ ಹಾಗಾಗಿ ಸಿ ಇಸ್ ದ ಕರೆಕ್ಟ್ ಆನ್ಸರ್. ಓಕೆ, ದ ಕೋಎಫಿಷಿಯಂಟ್ ಆಫ್ ಎಕ್ಸ್ ಪವರ್ ಸೆವೆಂಟೀನ್ ಇನ್ ದ ಎಕ್ಸ್ಪಾನ್ಷನ್ ಆಫ್ ಎಕ್ಸ್ ಮೈನಸ್ ಒನ್ ಇಂಟು ಎಕ್ಸ್ ಮೈನಸ್ ಟೂ ಇಂಟು ಎಕ್ಸ್ ಮೈನಸ್ ತ್ರೀ ಎಕ್ಸೆಟ್ರಾ ಎಕ್ಸ್ ಮೈನಸ್ ಏಟೀನ್ ಈಸ್. ಆಪ್ಷನ್ಸ್ ಕೊಟ್ಟಿದ್ದಾನೆ, ಒಂದು ಶಾರ್ಟ್ ಕಟ್ ಮೆಥಡ್ ಗೊತ್ತಿದೆ, ನಾನು ಆಗಾಗಲೇ ಹೇಳಬೇಕಾಗಿತ್ತು. ನೋಡಿ ಇಲ್ಲಿ ಹೇಳ್ತೀನಿ, ಕೋಎಫಿಷಿಯಂಟ್ ಆಫ್, ನನಗೆ ಟೈಮ್ ಶಾರ್ಟೇಜ್ ಆಯ್ತು ಹಾಗಾಗಿ ಹೇಳ್ತು, ಕೋಎಫಿಷಿಯಂಟ್ ಆಫ್ ಎಕ್ಸ್ ಪವರ್ ಮೈನಸ್ ಎನ್ ಮೈನಸ್ ಒನ್ ಇನ್ ಎಕ್ಸ್ ಮೈನಸ್ ಒನ್ ಇಂಟು ಎಕ್ಸ್ ಮೈನಸ್ ಟೂ ಇಂಟು ಎಕ್ಸೆಟ್ರಾ ಎಕ್ಸ್ ಮೈನಸ್ ಎನ್ ಅಂತ ಇದ್ರೆ ನೀವು ಆನ್ಸರ್ ಏನು, ಮೈನಸ್ ಎನ್ ಇಂಟು ಎನ್ ಪ್ಲಸ್ ಒನ್ ಬೈ ಟೂ ಆನ್ಸರ್, ಮೈನಸ್ ಎನ್ ಇಂಟು ಎನ್ ಪ್ಲಸ್ ಒನ್ ಬೈ ಟೂ. ಸೊ ವಿಚ್ ಇಸ್ ಈಕ್ವಲ್ ಟು ಮೈನಸ್ ಏಯ್ಟೀನ್ ಇಂಟು 19 ಬೈ ಟೂ ಇಸ್ ದ ಆನ್ಸರ್. ಸೊ ಟೂ ಒನ್ ಝಾ ಟೂ, ಟೂ ನೈನ್ ಝಾ ಏಯ್ಟೀನ್, ಸೊ ನೈನ್ ಒನ್ ನೈನ್ ನೈನ್ ಝಾ ಏಯ್ಟಿ ಒನ್, ಒನ್ ಏಟ್ ಕ್ಯಾರಿ, ನೈನ್ ಒನ್ ಝಾ ನೈನ್ ಪ್ಲಸ್ ಏಟ್ ಇಸ್ 17, ಮೈನಸ್ ಇದೆ ಮೈನಸ್ ಒನ್ 17 ಇಸ್ ದ ಆನ್ಸರ್. ಆಪ್ಷನ್ ಬಿ ಇಸ್ ದ ರೈಟ್ ಚಾಯ್ಸ್. ನಿಮ್ಗೆ ಗೊತ್ತಿರಲಿ, ಕೋಎಫಿಷಿಯಂಟ್ ಆಫ್ ಎಕ್ಸ್ ಪವರ್ ಎನ್ ಮೈನಸ್ ಒನ್ ಇನ್ ಎಕ್ಸ್ ಮೈನಸ್ ಒನ್ ಇಂಟು ಎಕ್ಸ್ ಮೈನಸ್ ಟೂ ಇಂಟು ಎಕ್ಸ್ ಪವರ್ ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸ್ ಮೈನಸ್ ಎನ್ ಅಂತ ಇದ್ರೆ ಫಾರ್ಮುಲಾ ಏನು, ಮೈನಸ್ ಎನ್ ಇಂಟು ಎನ್ ಪ್ಲಸ್ ಒನ್ ಬೈ ಟೂ ಅಂತ ಇರುತ್ತೆ. ಅಕಸ್ಮಾತ್ ಇದನ್ನೇ ಪ್ಲಸ್ ಅಂತ ಕೊಟ್ಟು ಇನ್ನೊಂದು ಕಾನ್ಸೆಪ್ಟ್ ನಿಮ್ಗೆ ಗೊತ್ತಾಗಬೇಕು. ಇದೇ ತರ ಕೋಎಫಿಷಿಯಂಟ್ ಆಫ್ ಎಕ್ಸ್ ಪವರ್ ಎನ್ ಮೈನಸ್ ಒನ್ ಇನ್ ಎಕ್ಸ್ ಮೈನಸ್ ಒನ್ ಇಂಟು ಎಕ್ಸ್ ಮೈನಸ್ ಎಕ್ಸೆಟ್ರಾ ಎಕ್ಸ್ ಪ್ಲಸ್ ಸಾರಿ ಎಕ್ಸ್ ಪ್ಲಸ್ ಒನ್ ಇಂಟು ಎಕ್ಸ್ ಪ್ಲಸ್ ಟೂ ಎಕ್ಸೆಟ್ರಾ ಎಕ್ಸ್ ಪ್ಲಸ್ ಎನ್ ಅಂತ ಕೊಟ್ರೆ ಪ್ಲಸ್ ಇದ್ದಾಗ ಈ ಮೈನಸ್ ಇರಲ್ಲ, ಅವಾಗ ಎನ್ ಇಂಟು ಎನ್ ಪ್ಲಸ್ ಸಾರಿ ಎನ್ ಇಂಟು
ಎನ್ ಪ್ಲಸ್ ಒನ್ ಬೈ ಟೂ ಅಂತ ಬರುತ್ತೆ. ಸಾಮಾನ್ಯವಾಗಿ ಈ ತರ ಕ್ವಶನ್ಸ್ ಎಲ್ಲ ಕೇಳಿದಾನೆ ನೀವು ಪ್ರೀವಿಯಸ್ ಇಯರ್ಸ್ ನೋಡಿ ಗೊತ್ತಾಗುತ್ತೆ. ಸೊ ಕಾನ್ಸೆಪ್ಟ್ ಒಂದು ಬಂದಾಗ ಇನ್ನೊಂದ್ ತರ ಯಾವ ತರ ಕ್ವಶನ್ ಕೇಳಬಹುದು ಅನ್ನೋದು ನಿಮ್ಗೆ ಗೊತ್ತಾದ್ರೆ ಆ ತರ ಸ್ಟಡಿ ಮಾಡ್ತಾ ಹೋದ್ರೆ ನಿಮಗೆ ಕವರ್ ಆಗ್ತಾ ಹೋಗುತ್ತೆ. ನೋಡಿ ನೆಕ್ಸ್ಟ್ ಕ್ವಶನ್ ಇದು ಅಷ್ಟೇ ಸಿಂಪಲ್ ಆಗಿದೆ. ಸೊ ದ ಟೋಟಲ್ ನಂಬರ್ ಆಫ್ ಟರ್ಮ್ಸ್ ಇನ್ ದ ಎಕ್ಸ್ಪ್ಯಾನ್ಷನ್ ಆಫ್ ಎಕ್ಸ್ ಪ್ಲಸ್ ಎ ವೋಲ್ ಟು ದ ಪವರ್ ಆಫ್ ಹಂಡ್ರೆಡ್ ಪ್ಲಸ್ ಎಕ್ಸ್ ಮೈನಸ್ ಎ ವೋಲ್ ಟು ದ ಪವರ್ ಆಫ್ ಹಂಡ್ರೆಡ್ ಆಫ್ಟರ್ ಸಿಂಪ್ಲಿಫಿಕೇಶನ್ ಅಂತ ಇದೆ. ಇಲ್ಲಿ ಎಕ್ಸ್ ಪ್ಲಸ್ ಎ ಪವರ್ ಎನ್ ಪ್ಲಸ್ ಎಕ್ಸ್ ಮೈನಸ್ ಎ ಪವರ್ ಎನ್, ಇಲ್ಲಿ ಟೋಟಲ್ ನಂಬರ್ ಆಫ್ ಟರ್ಮ್ಸ್ ಎನ್ ಪ್ಲಸ್ ಟೂ ಬೈ ಟೂ ಇರುತ್ತೆ ಅಥವಾ ಎನ್ ಬೈ ಟೂ ಇರುತ್ತೆ. ಎನ್ ಈಸ್ ಈವನ್ ಇದ್ದಾಗ, ಈವನ್ ಇದ್ದಾಗ ಎನ್ ಆಡಿದ್ದಾಗ ಎನ್ ಪ್ಲಸ್ ಒನ್ ಬೈ ಟೂ ಇರುತ್ತೆ ಆಡಿದ್ದಾಗ. ಸೊ ಇಲ್ಲಿ ಏನಾಗಿದೆ, ನಾನು ಇಲ್ಲಿ ಎನ್ ಬೈ ಟೂ ಯಾವ್ದು ಬಂದಿದ್ದೆ ಅಂದ್ರೆ ಸೇಮ್ ಟರ್ಮ್ ಇರುತ್ತೆ, ಇಲ್ಲಿ ಮೈನಸ್ ಇರುತ್ತೆ. ಅವಾಗ ಇಲ್ಲಿ ಎನ್ ಬೈ ಟೂ ಇರುತ್ತೆ, ಇದು ಸೇಮ್ ಇರುತ್ತೆ, ಎನ್ ಪ್ಲಸ್ ಒನ್ ಬೈ ಟೂ. ನಾಪ್ಕ ಇಟ್ಕೊಂಡ್ರೆ ಆಯ್ತು, ಒಂದು ಎರಡು ಕ್ವಶನ್ ನಿಮಗೆ ಕವರ್ ಆಗಬೇಕು. ಪ್ಲಸ್ ಇದ್ದಾಗ ಎಕ್ಸ್ ಪ್ಲಸ್ ಎ ಪವರ್ ಎನ್ ಪ್ಲಸ್ ಎಕ್ಸ್ ಮೈನಸ್ ಎ ಪವರ್ ಎನ್ ಇದ್ದು, ಎಕ್ಸ್ ಪ್ಲಸ್ ಎ ಪವರ್ ಎನ್ ಮೈನಸ್ ಎಕ್ಸ್ ಮೈನಸ್ ಎ ಪವರ್ ಎನ್ ಇದ್ರೆ ಆಡ್ ನಂಬರ್ ಬಂದ್ರೆ ಫಾರ್ಮುಲಾ ಒಂದೇ ಇರುತ್ತೆ, ಸೇಮ್ ಇರುತ್ತೆ, ಎನ್ ಪ್ಲಸ್ ಒನ್ ಬೈ ಟೂ. ಸೊ ಅಕಸ್ಮಾತ್ ಪ್ಲಸ್ ಇದ್ದಾಗ ಈ ಒನ್ ಇದ್ದಾಗ ಎನ್ ಪ್ಲಸ್ ಟೂ ಬೈ ಟೂ, ಆಡಿದ್ದಾಗ ಎನ್ ಪ್ಲಸ್ ಟೂ ಬೈ ಟೂ. ಸೊ ಇಲ್ಲಿ ಈ ಒನ್ ಇರುದ ಎನ್ ಪ್ಲಸ್ ಟೂ ಬೈ ಟೂ, ಹಂಡ್ರೆಡ್ ಪ್ಲಸ್ ಟೂ ಬೈ ಟೂ ಹಂಡ್ರೆಡ್, ಟೂ ಬೈ ಟೂ ಇಸ್ ಫಿಫ್ಟಿ ಒನ್. ಸೊ ಆಪ್ಷನ್ ಎ ಇಸ್ ದ ರೈಟ್ ಚಾಯ್ಸ್. ಸೊ ಇಲ್ಲಿ ದ ಸಮ್ ಆಫ್ ದ ಕೋಆಪ್ಷನ್ಸ್ ಇನ್ ದ ಎಕ್ಸ್ಪ್ಯಾನ್ಷನ್ ಆಫ್ ಫೈವ್ ಎಕ್ಸ್ ಮೈನಸ್ ಫೋರ್ ವೈ ವೋಲ್ ಟು ದ ಪವರ್ ಆಫ್ ಎನ್, ವೇರ್ ಎನ್ ಇಸ್ ಪಾಸಿಟಿವ್ ಇಂಟೀಜರ್ ಅಂತ ಹೇಳಿದಾನೆ. ತುಂಬಾ ಸಿಂಪಲ್, ಈ ತರ ಕ್ವಶನ್ ಕೊಟ್ಟಾಗ ಅನ್ನೋನ್ಸ್ ಇಸ್ ಈಕ್ವಲ್ ಟು ಒನ್ ಅಂತ ತೊಗೊಂಡು ಸಾಕಾಗುತ್ತೆ. ಫೈವ್ ಮೈನಸ್ ಫೋರ್ ಒನ್ ಆಗುತ್ತೆ, ಒನ್ ಪವರ್ ಎನ್ ಇಸ್ ಒನ್ ಇಸ್ ದ ರೈಟ್ ಆನ್ಸರ್. ದಟ್ ಈಸ್ ಆಪ್ಷನ್ ಎ ಇಸ್ ದ ರೈಟ್ ಚಾಯ್ಸ್. ಇಲ್ಲೂ ಅಷ್ಟೇ, ಇನ್ ದ ಎಕ್ಸ್ಪ್ಯಾನ್ಷನ್ ಆಫ್ ಎಕ್ಸ್ ಪ್ಲಸ್ ಎಕ್ಸ್ ಟು ದ ಪವರ್ ಆಫ್ ಲಾಗ್ ಎಕ್ಸ್ ಟು ದ ಬೇಸ್ ಟೆನ್ ಓಲ್ಡ್ ಟು ದ ಪವರ್ ಆಫ್ ಫೈವ್, ದ ಥರ್ಡ್ ಟರ್ಮ್ ಈಸ್ ಟೆನ್ ಪವರ್ ಸಿಕ್ಸ್ ಅಂತ ಹೇಳಿದಾನೆ. ಆಪ್ಷನ್ಸ್ ಕೊಟ್ಟಿದ್ದಾನೆ. ಥರ್ಡ್ ಟರ್ಮ್ ಅಂದ್ರೆ ಟಿ ಆಫ್ ಟೂ ಪ್ಲಸ್ ಒನ್ ಅಂತ ಹೇಳಿ, ಫೈವ್ ಸಿ ಟು ಎಕ್ಸ್ ಟು ದ ಫಸ್ಟ್ ಟರ್ಮ್ ಟು ದ ಡಿಫರೆನ್ಸ್ ತ್ರೀ, ಎಕ್ಸ್ ಇಂಟು ಲಾಗ್ ಎಕ್ಸ್ ಟು ದ ಬೇಸ್ ಟೆನ್ ಓಲ್ಡ್ ಟು ದ ಪವರ್ ಆಫ್ ಟೂ, ವಿಚ್ ಈಸ್ ಈಕ್ವಲ್ ಟು ಟೆನ್ ಟು ದ ಪವರ್ ಆಫ್ ಸಿಕ್ಸ್ ಅಂತ ಹೇಳಿದಾನೆ. ತುಂಬಾ ಸಿಂಪಲ್ ಇದೆ. ಆಕ್ಚುಲಿ ಇದನ್ನ ಕಾಂಪ್ಲಿಕೇಟೆಡ್ ಮಾಡ್ಕೊಳಕ್ ಹೋಗಬಾರ್ದು. ಆಪ್ಷನ್ ನನ್ನೇ ತಗೊಳ್ಳೋಣ. ನಮ್ಗೇನ್ ಗೊತ್ತು, ಈ ಆಪ್ಷನ್ ತಗೊಳ್ಬೇಕು. ಲಾಗ್ ರೈಟ್ ಸೈಡ್ ಲಾಗೇ ಇಲ್ಲ, ಲಾಗ್ ಇಲ್ಲ ಅಂತಂದ್ರೆ ಎಕ್ಸ್ ವ್ಯಾಲ್ಯೂ ಏನಾಗಬೇಕು ನಮ್ಗೆ, ಟೆನ್ ಆಗಬೇಕು, ಹಂಡ್ರೆಡ್ ಆಗಬೇಕು. ಈ ಮಲ್ಟಿಪಲ್ಸ್ ಆಫ್ ಟೆನ್, ಟೆನ್ ಇದ್ರೆ ಲಾಗ್ ಟೆನ್ ಟು ದ ಬೇಸ್ ಟೆನ್ ಒನ್ ಆಗುತ್ತೆ, ಹಂಡ್ರೆಡ್ ಅಂದ್ರೆ ಟೆನ್ ಸ್ಕ್ವೇರ್ ಆಗುತ್ತೆ, ಟೂ ಇಲ್ಲಿ ಬರುತ್ತೆ, ಟೂ ಟೂ ಇಂಟು ಲಾಗ್ ಟೆನ್ ಟು ದ ಬೇಸ್ ಟೂ, ಟೂ ಬರುತ್ತೆ, ಪವರ್ ಟೂ ಬರುತ್ತೆ. ಸೊ ಹಾಗಾಗಿ ಒನ್ ಅಂಡ್ ಟೂ ನಾವು ತಗೊಳಕ್ಕೆ ಬರೋದಿಲ್ಲ. ಸೊ ಆಪ್ಷನ್ ಎಕ್ಸ್ ಇಸ್ ಈಕ್ವಲ್ ಟು ಟೆನ್ ತಗೊಂಡ್ರೆ ಈ ಫೈವ್ ಸಿ ಟೂ ಈಸ್ ಟೆನ್, ನೀವು ಸಿಂಪ್ಲಿಫಿಕೇಶನ್ ಮಾಡೋದು ಗೊತ್ತಿದೆ, ಇಂಟು ಟೆನ್ ಕ್ಯೂಬ್ ಆಯ್ತು. ಇಲ್ಲಿ ಟೆನ್ ಅಂದ್ರೆ ಲಾಗ್ ಟೆನ್ ಟು ದ ಬೇಸ್ ಟೆನ್ ಇಸ್ ಒನ್ ಆಯ್ತು. ಇಲ್ಲಿ ಟೆನ್ ತೊಂದ್ರೆ ಟೆನ್ ಸ್ಕ್ವೇರ್ ಇಸ್ ಟೆನ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಟೆನ್ ಪವರ್ ಸಿಕ್ಸ್. ನೋಡಿ ಇಲ್ಲಿ ಪವರ್ ಆಡ್ ಮಾಡ್ತಾ ಹೋಗಿದ್ವಿ, ಒನ್ ಪ್ಲಸ್ ತ್ರೀ ಪ್ಲಸ್ ಟು ಸಿಕ್ಸ್ ಆಯ್ತು, ಸಿಕ್ಸ್ ಆಯ್ತು. ಸೊ ಎಕ್ಸ್ ಇಸ್ ಈಕ್ವಲ್ ಟು ಟೆನ್ ಸ್ಯಾಟಿಸ್ಫೈ ಆಯ್ತು, ಸಿ ಇಸ್ ದ ರೈಟ್ ಚಾಯ್ಸ್. ಈ ತರದ್ ನಾವು ಶಾರ್ಟ್ ಕಟ್ ಮೆಥಡ್ ಮಾಡ್ಬೇಕು. ಪೂರ್ತಿ ಕಂಪ್ಲೀಟ್ ಮಾಡ್ತೀವಿ ಅಂತಲ್ಬಾರ್ದು, ಯಾವ್ದು ಆಗಲ್ಲ, ನಮಗೆ ಲಾಜಿಕ್ ಥಿಂಕ್ ಇರಬೇಕು. ಏನೇನಾಗುತ್ತೆ ಅಂತೇಳಿ ಗೊತ್ತಾದ್ರೆ ನಮಗೆ ಈಜಿ ಆಗ್ತಾ ಹೋಗುತ್ತೆ. ಸೊ ವಿದ್ಯಾರ್ಥಿಗಳೇ, ನಾನು ಈ ತರದ್ ಹೇಳಿದ್ದೀನಿ ನಾನು ಆಲ್ರೆಡಿ. ನಂಬರ್ ಆಫ್ ಟರ್ಮ್ಸ್ ಇಂದ ಎಕ್ಸ್ಪ್ಯಾನ್ಷನ್ ಒನ್ ಟೂ ತ್ರೀ, ಸೇಮ್ ಕಾನ್ಸ್ಟೆಂಟ್ ಅಥವಾ ಒಂದೇ ವೇರಿಯಬಲ್ ಇದ್ರೆ ಒನ್ ಟೂ ತ್ರೀ ಫೋರ್ ಇರೋದ್ರಿಂದ ಸಿಕ್ಸ್ ಇಂಟು ಫೋರ್ ಮೈನಸ್ ಒನ್ ಪ್ಲಸ್ ಒನ್ ಅಂತ ಹೇಳ್ತಾರ. ಸಿಕ್ಸ್ ಇಂಟು ತ್ರೀ ಏಯ್ಟೀನ್ ಪ್ಲಸ್ ಒನ್ ದಟ್ ಈಸ್ ನೈನ್ಟೀನ್ ಇಸ್ ದ ಆನ್ಸರ್. ಆಪ್ಷನ್ ಬಿ ಈಸ್ ದ ರೈಟ್ ಚಾಯ್ಸ್. ತುಂಬಾ ಸಿಂಪಲ್ ಆಗಿರ್ತಕ್ಕಂಥದ್ದು. ಸೇಮ್ ಟರ್ಮ್ಸ್ ಇದ್ರೆ ಸೊ ಇಲ್ಲಿ ಪವರ್ ಎಷ್ಟಿರುತ್ತೆ ಅದು ಇಂಟು ನಂಬರ್ ಆಫ್ ಟರ್ಮ್ಸ್ ಕೌಂಟ್ ಮಾಡಿ ಮೈನಸ್ ಒನ್ ಮಾಡಿ, ಎಷ್ಟು ಟರ್ಮ್ ಇರುತ್ತೋ ಅದಕ್ಕಿಂತ ಒಂದು ನಂಬರ್ ಕಡಿಮೆಯಿಂದ ಮಲ್ಟಿಪ್ಲೈ ಮಾಡಿ ಪ್ಲಸ್ ಒನ್ ಆಡ್ ಮಾಡಿ ನಮ್ಗೆ ಇದು ಬರುತ್ತೆ. ಸೊ ಇನ್ನೊಂದು ಮೆಥಡ್ ಇದೆ ಆಕ್ಚುಲಿ, ನಾನು ಅದ್ರಲ್ಲಿ ಅದಕ್ಕಿಂತ ಇದು ಶಾರ್ಟ್ ಕಟ್ ಅಂತ ಇದನ್ನ ಹೇಳಿದೆ. ಏನ್ ಮಾಡ್ಬೇಕು ಇಲ್ಲಿ, ಎ ಕ್ಯೂಬ್ ಪ್ಲಸ್ ಬಿ ಕ್ಯೂಬ್ ಪ್ಲಸ್ ತ್ರೀ ಎ ಬಿ ಟು ಎ ಪ್ಲಸ್ ಬಿ, ಒನ್ ಪ್ಲಸ್ ಎಕ್ಸ್ ಓಲ್ ಕ್ಯೂಬ್ ಆಯ್ತು. ಒನ್ ಪ್ಲಸ್ ಎಕ್ಸ್ ಕ್ಯೂಬ್ ಓಲ್ ಕ್ಯೂಬ್ ಟು ಪವರ್ ಸಿಕ್ಸ್ ಏನು, ಒನ್ ಪ್ಲಸ್ ಎಕ್ಸ್ ಓಲ್ ಪವರ್ ಏಯ್ಟೀನ್ ಆಗುತ್ತೆ. ಸೊ ಏಯ್ಟೀನ್ ಇರೋದ್ರಿಂದ ನೈನ್ಟೀನ್ ಟರ್ಮ್ಸ್ ಇರುತ್ತೆ, ಅದು ಮೆಥಡ್ ಮಾಡಬಹುದು. ಸೊ ಏನೆಲ್ಲ ನಿಮ್ಗೆ ಡಿಫ್ರೆಂಟ್ ವೇ ಆಗುತ್ತೆ, ಎಷ್ಟು ಈಸಿ ಆಗುತ್ತೆ ಆ ಮೆಥಡ್ಸ್ ಅನ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಓಕೆ, ಇಲ್ಲಿ ಕೋಎಫಿಷಿಯಂಟ್ ಆಫ್ ಎಕ್ಸ್ ಪವರ್ ಟೆನ್ ಇನ್ ದ ಎಕ್ಸ್ಪ್ಯಾನ್ಷನ್ ಒನ್ ತ್ರೀ ಎಕ್ಸ್ ಸ್ಕ್ವೇರ್ ಪ್ಲಸ್ ಟೂ ಬೈ ತ್ರೀ ಎಕ್ಸ್ ಸ್ಕ್ವೇರ್ ಓಲ್ ಟು ದ ಪವರ್ ಆಫ್ ಫಿಫ್ಟೀನ್ ಅಂತ ಹೇಳಿ ನನಗೆ ಒಂದು ಶಾರ್ಟ್ ಕಟ್ ಮೆಥಡ್ ಹೇಳಿದೆ. ಆರ್ ಇಸ್ ಈಕ್ವಲ್ ಟು ಎನ್ ಪಿ, ಇಲ್ಲಿ ಎ ಎಕ್ಸ್ ಪವರ್ ಪಿ ಪ್ಲಸ್ ಬಿ ಬೈ ಎನಿ ಕಾನ್ಸ್ಟೆಂಟ್ ಬೈ ಬಿ ಎಕ್ಸ್ ಕ್ಯೂಬ್ ಟು ದಿ ಪವರ್ ಆಫ್ ಎನ್ ಇದ್ರೆ ಎನ್ ಪಿ. ಫಾರ್ಮುಲಾ ಹೇಳಿದ್ದೀನಿ ಆಲ್ರೆಡಿ, ಎನ್ ಪಿ ಅಂದ್ರೆ ಫಿಫ್ಟೀನ್ ಇಂಟು ಟೂ ಮೈನಸ್ ಎಂ ಮೈನಸ್ ಟೆನ್ ಡಿವೈಡೆಡ್ ಬೈ ಪಿ ಪ್ಲಸ್ ಕ್ಯೂ ಟೂ ಪ್ಲಸ್ ಟೂ. ತರ್ಟಿ ಮೈನಸ್ ಟೆನ್ ಇಸ್ ಟ್ವೆಂಟಿ ಬೈ ಫೋರ್ ಇಸ್ ಫೈವ್. ಆರ್ ಇಸ್ ಈಕ್ವಲ್ ಟು ಫೈವ್ ಬಂತೆ. ಫೈವ್ ಇರೋದ್ರಿಂದ ಕೋಎಫಿಷಿಯಂಟ್ ಆಫ್ ಎಕ್ಸ್ ಪವರ್ ಟೆನ್ ಏನ್, ಕೋಎಫಿಷಿಯಂಟ್ ಆಫ್ ಎಕ್ಸ್ ಟು ದಿ ಪವರ್ ಆಫ್ ಫೈವ್ ಏನು, ಆರ್ ಫೈವ್ ಕ್ಯಾಲ್ಕುಲೇಟ್ ಮಾಡ್ಬೇಕಂದ್ರೆ ಟಿ ಆಫ್ ಫೈವ್ ಪ್ಲಸ್ ಒನ್ ಇಸ್ ಈಕ್ವಲ್ ಟು ಟೆನ್ ಸಿ ಫೈವ್.
ಫಸ್ಟ್ ಟರ್ಮ್ ಟು ದ ಪವರ್ ಆಫ್ ಡಿಫ್ರೆನ್ಸ್. ನಮಗೆ ಕೋಎಫಿಷಿಯಂಟ್ ಬೇಕಾದ ಇಂಥ ಒಂದು ಸಂದರ್ಭದಲ್ಲಿ ನೀವು ವೇರಿಯೇಬಲ್ಸ್ ಅನ್ನ ನೀವು ಬಿಟ್ಬಿಡ್ಬೋದು. ಬರೀ ನಂಬರ್ಸ್ ಮಾತ್ರ ತಗೊಳ್ಳಿ. 3 to the power of 10 - 5 ಇಸ್ 5 ಇಂಟು 2 by 1 minute. ಸಾರಿ ಇದು 15, ಸಾರಿ 15 ಸಿ 5 ಇದು 15 ಸಿ 5 ಇದು 10 ಆಗುತ್ತೆ. ಸಾರಿ ಫಸ್ಟ್ ಟರ್ಮ್ ಬರೀ ನಂಬರ್ಸ್ ಮಾತ್ರ ತಗೊಳ್ಳಿ. ಕೋಎಫಿಷಿಯಂಟ್ ಬೇಕು, ಎಕ್ಸ್ ಬೇಕಾಗಿಲ್ಲ ನಮಗೆ. ಟು ದ ಪವರ್ ಆಫ್ 15 - 5 ಇಸ್ 10 ಇಂಟು 2 by 3 to the power of 5 ಆಗುತ್ತೆ. ಇದು ಡಿಫ್ರೆನ್ಸ್ ತೊಗೊಂಡಿದ್ವಿ, ಇಲ್ಲಿ ಇದು 5 ತೊಗೊಂಡಿದ್ವಿ. ಸೊ ಇಲ್ಲಿ 3 power 5, ಡಿನಾಮಿನೇಟರ್ 3 power 5, 3 power 10 ಕ್ಯಾನ್ಸಲ್ ಆಗಿ 3 power 5 ಇರುತ್ತೆ. 15 C5, 3 to the power of 5, 2 to the power of 5 ಇಸ್ ದ ಆನ್ಸರ್. ದೇರ್ ಫೋರ್ ಆಪ್ಷನ್ ಎ ಇಸ್ ದ ರೈಟ್ ಚಾಯ್ಸ್ ಫಾರ್ ದಿಸ್. ಸೊ ಲಿಸನ್ ಹಿಯರ್, ಇಲ್ಲಿ ದ ಕೋಎಫಿಷಿಯಂಟ್ ಆಫ್ ಎಕ್ಸ್ ಟು ದ ಪವರ್ ಆಫ್ 9 ಇನ್ 1 + 9x + 27x² + 27x³ / 6 ಇದೆ. ಇದು ನೀವು 1 + 3x³ ಅಂತ ಬರೀಬಹುದು. ಪೂರ್ತಿ ಎಕ್ಸ್ಪ್ಯಾನ್ಷನ್, ಇದನ್ನ ಎಕ್ಸ್ಪ್ಯಾಂಡ್ ಮಾಡಿ ಇಷ್ಟ a³ + b³ + 3ab × a+b ಅಂತ ಇದೆ. ಎಕ್ಸ್ಪ್ಯಾಂಡ್ ಮಾಡಿದ್ರೆ ಓಲ್ ಟು ದ ಪವರ್ ಆಫ್ 6 ಇದೆ. ಓಲ್ ಟು ದ ಪವರ್ ಆಫ್ 6 ಇರೋದ್ರಿಂದ 1 + 3x / 18 ಆಗುತ್ತೆ. ನಮಗೆ ಗೊತ್ತಿರಲಿ ಇದೊಂದು ಸ್ಟ್ಯಾಂಡರ್ಡ್ ಫಾರ್ಮ್ ಕೋಎಫಿಷಿಯಂಟ್ ಆಫ್ ಎಕ್ಸ್ ಪವರ್ ಎನ್ ಇನ್, ಹೇಳಿದೀನಿ ಅನ್ಸುತ್ತೆ, 1 + x² / 2 1 + x² / n ಇಸ್ ಎನ್ ಸಿ ಆರ್. ಸೊ ಇಲ್ಲೇನಾಯ್ತು, 18 ಎನ್ ಸಿ ಆರ್ ಇಂಟು ಎಕ್ಸ್ ಟು ದಿ ಪವರ್ ಆಫ್ ಆರ್ ಬರುತ್ತೆ. ಎಕ್ಸ್ ಒಂದೇ ಇರೋದ್ರೆ ಎನ್ ಸಿ ಆರ್ ಅಷ್ಟೇ. ಇಲ್ಲ ಅಕಸ್ಮಾತ್ ಕಾನ್ಸ್ಟೆಂಟ್ ಇದ್ರೆ ಎ ಇದ್ರೆ ಎ ಟು ದ ಪವರ್ ಆಫ್ ಆರ್ ಬರ್ತಾ ಇರುತ್ತೆ, ಯಾಕಂದ್ರೆ ಸೆಕೆಂಡ್ ಟರ್ಮ್. ಸೊ ಇಲ್ಲೇನಾಗಿದೆ, ಇಸ್ ಈಕ್ವಲ್ ಟು 18 C ಕೋಎಫಿಷಿಯಂಟ್ ಆಫ್ ಎಕ್ಸ್ ಪವರ್ 18 C 9, ಸೆಕೆಂಡ್ ಟರ್ಮ್ ಪವರ್ 9 ಅಂದ್ರೆ ಎಕ್ಸ್ ಬಿಡಬೇಕು, 3 ಮಾತ್ರ ತಗೋಬೇಕು, 3 to the power of 9 ಆಗುತ್ತೆ. ಹಾಗಾಗಿ ಆಪ್ಷನ್ ಎ ಈಸ್ ದ ರೈಟ್ ಚಾಯ್ಸ್. ಇದು ಇದೆಲ್ಲ ನಿಮಗೆ ಶಾರ್ಟ್ ಕಟ್ಸ್ ಗೊತ್ತಿರಬೇಕು, ಸ್ವಲ್ಪ ಪ್ರಾಕ್ಟೀಸ್ ಇದ್ರೆ ಈಸಿ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ದ ಟರ್ಮ್ ಇಂಡಿಪೆಂಡೆಂಟ್ ಆಫ್ ಎಕ್ಸ್ ಅಂತ ಹೇಳಿದ್ದಾರೆ. ಟರ್ಮ್ ಇಂಡಿಪೆಂಡೆಂಟ್ ಆಫ್ ಎಕ್ಸ್ ಇನ್ ಎ ಎಕ್ಸ್ ಪವರ್ ಪಿ ಪ್ಲಸ್ ಬಿ ಬೈ ಎಕ್ಸ್ ಪವರ್ ಕ್ಯೂ ಓಲ್ ಟು ದಿ ಪವರ್ ಆಫ್ ಎನ್ ಅಂದ್ರೆ ಆರ್ ವ್ಯಾಲ್ಯೂ ಕ್ಯಾಲ್ಕುಲೇಟ್, ವಿಚ್ ಇಸ್ ಆರ್ ಪ್ಲಸ್ ಒಂದು ಟರ್ಮ್ ಕ್ಯಾಲ್ಕುಲೇಟ್ ಮಾಡಬೇಕು, ಅದರಲ್ಲಿ ಆರ್ ಅಂದ್ರೆ ಏನು ಗೊತ್ತಿರಬೇಕು. ಸೊ ಆರ್ ಇಸ್ ಈಕ್ವಲ್ ಟು ಎನ್ ಪಿ, ಇಲ್ಲಿ ಎನ್ ಇಸ್ 20, ಪಿ ಇಸ್ 1/2, 20 × 1/2 ಡಿವೈಡ್ ಬೈ 1/2 + 1/3 10/5/6 ಆಗುತ್ತೆ. ಸೊ 5/6 ಆಗುತ್ತೆ. ಸೊ 10 × 6/5, ಸೊ ದಟ್ ಈಸ್ 12. 5 1 5 2 12 ಆಯ್ತು. ಸೊ 12, ಸೊ ಆರ್ ಇಸ್ ಈಕ್ವಲ್ ಟು 12. ಸೊ ನಾವೇನ್ ಕ್ಯಾಲ್ಕುಲೇಟ್ ಮಾಡ್ಬೇಕೀಗ, ದ ಟರ್ಮ್ ಆರ್ ವ್ಯಾಲ್ಯೂ 12 ಅಂದ್ರೆ ಟಿ 13 ಕ್ಯಾಲ್ಕುಲೇಟ್ ಬೇಕು. 12 + 31 ಇಸ್ ಈಕ್ವಲ್ ಟು ಎನ್ ಸಿ ಆರ್ 20 C 12. ಫಸ್ಟ್ ಟರ್ಮ್ ನಾನು ಅಷ್ಟೇ ತಗೊಳ್ತೀನಿ, ನಂಬರ್ ನ್ಯೂಮರಿಕಲ್ ವ್ಯಾಲ್ಯೂಸ್ ಅಷ್ಟೇ ತಗೋಬೇಕಾಗುತ್ತೆ. ಇಲ್ಲಿ 2 to the power of 20 - 12 = 8 ಡೈರೆಕ್ಟ್ ಬರ್ಕೊಳ್ಳಿ ಇಂಟು ಇಲ್ಲಿ ನ್ಯೂಮರಿಕಲ್ ವ್ಯಾಲ್ಯೂ -3 to the power of 12. ಸೊ ಇಲ್ಲಿ 20 C 12 ಅನ್ನ 20 C 8 ಅಂತ ಬರ್ಕೊಳ್ತಾ ಇದ್ವಿ. ಎನ್ ಸಿ ಆರ್ ಇಸ್ NCn - R. ಇಫ್ ದ ವ್ಯಾಲ್ಯೂ ಆಫ್ ಆರ್ ಇಸ್ ಗ್ರೇಟರ್ ದನ್ ದ ಹಾಫ್ ಆಫ್ ದ ವ್ಯಾಲ್ಯೂ ಆಫ್ ಎನ್, ದೆನ್ ಯೂಸಿಂಗ್ ಎನ್ ಸಿ ಆರ್ ಇಸ್ ಈಕ್ವಲ್ ಟು NCn - R ಇಂಟು 2 to the power of 8 ಇಂಟು 3 to the power of 12. ಮೈನಸ್ ಪವರ್ ಈ ಒನ್ ನಂಬರ್ ಇಸ್ ಪ್ಲಸ್. ಸೊ ಹಾಗಾಗಿ ಆಪ್ಷನ್ ಎ ಇಸ್ ದ ರೈಟ್ ಚಾಯ್ಸ್ ಫಾರ್ ದಿಸ್. ನೋಡಿ, ದ ಟರ್ಮ್ ಇಂಡಿಪೆಂಡೆಂಟ್ ಆಫ್ ಎಕ್ಸ್ ಇನ್ ದ ಎಕ್ಸ್ಪ್ಯಾನ್ಷನ್ ಆಫ್ 1 + x² / 2 n, 1 + x² / 10 ಇದೆ. ಎಕ್ಸ್ ಎಲ್ಸಿಯಂ ತಗೊಂಡ್ರೆ ಎಕ್ಸ್ ಪ್ಲಸ್ ಒನ್ ನಥಿಂಗ್ ಬಟ್ 1 + x² / 2 n. ಎಕ್ಸ್ ಎಲ್ಸಿಯಂ ತೊಳ್ತೀವಿ ಅದಕ್ಕೂ ಪವರ್ ಇರುತ್ತೆ, ಎಕ್ಸ್ ಪವರ್ 10 ಇರುತ್ತೆ. ದಿಸ್ ಈಸ್ ನಥಿಂಗ್ ಬಟ್ 1 + x² / 20, 10 + ಇಂಡಿಸಿಸ್ ಪ್ರಕಾರ ಎಕ್ಸ್ ಪವರ್ 10. ಇಂಡಿಪೆಂಡೆಂಟ್ ಆಫ್ ಎಕ್ಸ್ ಬೇಕಾಗಿದೆ ಇಲ್ಲಿ. ಸೊ ನ್ಯೂಮರೇಟರ್ಲಿ ಎಕ್ಸ್ ಪವರ್ 10 ಟರ್ಮ್ ಯಾವ್ದು ಬರುತ್ತೆ, ಅಲ್ಲಿ ಈ ಎಕ್ಸ್ ಪವರ್ 10 ಈ ಎಕ್ಸ್ ಪವರ್ 10 ಕ್ಯಾನ್ಸಲ್ ಆಗಿ ಕಾನ್ಸ್ಟೆಂಟ್ ಟರ್ಮ್ ಸಿಗುತ್ತೆ. ಸೊ ದಟ್ ಈಸ್ ಕೋಎಫಿಷಿಯಂಟ್ ಆಫ್ ಎಕ್ಸ್ ಪವರ್ 10 ಇನ್ 1 + x² / 20 ಅನ್ನೋದು ಇಂಪಾರ್ಟೆಂಟ್ ನಮ್ಗೆ ಇಲ್ಲಿ. ಕೋಎಫಿಷಿಯಂಟ್ ಆಫ್ ಎಕ್ಸ್ ಪವರ್ 10 ಇನ್ 1 + x² / 2 n ಇಸ್ ಕರೆಕ್ಟ್. ಈಗ 20 C 10 ಇಸ್ ದ ಆನ್ಸರ್. ಸೊ 20 C 10 ಅಂತ. ಸೊ ಕಾನ್ಸ್ಟೆಂಟ್ ಬಂತು. ಸೊ ದಿಸ್ ಇಸ್ ದ ಟರ್ಮ್ ಇಂಡಿಪೆಂಡೆಂಟ್ ಆಫ್ ಎಕ್ಸ್. ಕೋಎಫಿಷಿಯಂಟ್ ಆಫ್ ಎಕ್ಸ್ ಪವರ್ 10 ಇನ್ 1 + x² / 20 ಇಸ್ 20 C 10. ಸೊ ಹಾಗಾಗಿ ಆಪ್ಷನ್ ಬಿ ಇಸ್ ದ ರೈಟ್ ಚಾಯ್ಸ್ ಫಾರ್ ದಿಸ್. ಇಲ್ಲಿ
term in the expansion of px plus 1 by x whole power n is 5 by 2, then n comma p is fourth term antilne t of 3 plus 1, r value 3 r. So, p of 3 plus 1, n c r is 3, first term. Is constant irodinda nanu matte x value tagolta illa power n minus 3 anta tagolta idini. So n minus 3 into 1 to the power of 3. So which is equal to 5 by 3. Actually illi x term tagondidre neevu enagtittu x power n minus 3 1 by x power 3 agtittu. So n minus 3 3 aagbeku. N minus 3 is equal to 3 aadre so avaga x illi x cancel agutte x cancel px sari clear a kanustha idya px ee x x cancel aagbekare ee power 3 irbeku ee power 3 ide so n minus 3 is equal to 3 aagbekagutte so n is equal to 6 n is equal to 6 irthakkantha option so a illa c illa it may be b or d ಈಗ ನಾವು ಪಿ ಕ್ಯಾಲ್ಕುಲೇಟ್ ಮಾಡಬೇಕು ಚೆಕ್ ಮಾಡೋಣ ಇಲ್ಲಿ ಎನ್ ಇಸ್ ಈಕ್ವಲ್ ಟು 3 ಅಂತ ಎನ್ ಇಸ್ ಈಕ್ವಲ್ ಟು 6 ಅಂದ್ರೆ ಇಲ್ಲಿ ಸಬ್ಸ್ಟಿಟ್ಯೂಷನ್ ಮಾಡಿ 6 ಸಿ 3 ಪಿ ಟು ದ ಪವರ್ ಆಫ್ 6 ಮೈನಸ್ 3 ಇಸ್ 3 ಇಂಟು 1 ಪವರ್ 3 ಇಸ್ 3 ಇಸ್ ಈಕ್ವಲ್ ಟು 5 ಬೈ 3 ಸೊ 6 ಸಿ 3 ಇಂಟು ಪಿ ಪವರ್ 6 ಸಿ 3 ಇಸ್ 6 ಇಂಟು 5 ಇಂಟು 4 ಡಿವೈಡ್ ಬೈ 3 ಇಂಟು 2 ಇಂಟು ಪಿ ಕ್ಯೂಬ್ ಇಸ್ ಈಕ್ವಲ್ ಟು 5 ಬೈ 3 ಸೊ 5 ಇಂಟು 2 6 cancel aitu so 5 5 cancel aitu 4 3 ja sorry 1 minute 6 5 4 3 2 1 into p cube is equal to 5 by 3 ide 3 into 2 6 aitu 6 cancel aitu 5 5 cancel aitu 4 ide p 3 sorry p power 3 is equal to p sorry idu 5 by 2 ide sorry it is 5 by 2 5 by 2 4 into 2 8 aitu 1 by 8 aitu 1 by 8 anna 1 by 2 power 3 ante helbodu so hagagi p is equal to 1 by 2 so idralli p is equal to 1 by 2 iradu option d nallilla hagagi option b is the correct choice so same method nan already helidini series alli so n is equal to just illi 1 tagondre bandibudute 1 c 1 is 1 1 by 1 is 1 c not is also 1 so equation alli 1 bantu so n is equal to 1 tagondre first equation enagutte 2 2 2 cancel 1 plus 2 3 agutte hagagi option a agadilla 1 tagondre 1 plus 1 is 2 2 by 2 is 1 so option b maybe nodana illi 1 minus 1 0 idu c agadilla illi 2 1 tagondre 1 into 1 plus 2 3 by 2 aitu dino agadilla option b is the right choice illi ratio tagondiranda dan n is equal to 1 tagondidini so hagagi option b is the right choice ನೋಡಿ ಸಿ ನಾಟ್ ಸ್ಕ್ವೇರ್ ಪ್ಲಸ್ ತ್ರೀ ಇಂಟು ಸಿ ಒನ್ ಸ್ಕ್ವೇರ್ ಪ್ಲಸ್ ಫೈವ್ ಇಂಟು ಸಿ ಟು ಸ್ಕ್ವೇರ್ ಪ್ಲಸ್ ಎಕ್ಸೆಟ್ರಾ ಅಪ್ ಟು ಸಿ ಎನ್ ಸ್ಕ್ವೇರ್ ಇಸ್ ಈಕ್ವಲ್ ಟು ನಾನು ಹೇಳಿದ್ದೀನಿ ಸೇಮ್ ಎನ್ ಇಸ್ ಈಕ್ವಲ್ ಟು ಟೂ ತಗೊಳ್ಳೋಣ ಎನ್ ಇಸ್ ಈಕ್ವಲ್ ಟು ಟೂ ತಗೊಂಡ್ರೆ ಬಹಳ ಸಿಂಪಲ್ ನಿಮಗೆ ಸಿ ನಾಟ್ ಇಸ್ ಒನ್ ಒನ್ ಸಿ ನಾಟ್ ಇಸ್ ಒನ್ ಸಿ ನಾಟ್ ಅಂದ್ರೆ ರೆಪ್ರೆಸೆಂಟೆಡ್ ಬೈ ಒನ್ ಸಿ ನಾಟ್ ಸೊ ಒನ್ ಆಗುತ್ತೆ ಒನ್ ಇನ್ ಒನ್ ಸ್ಕ್ವೇರ್ ಇಸ್ ಒನ್ ಪ್ಲಸ್ ಟೂ ಸಿ ಒನ್ ಇಸ್ ಟೂ ಟೂ ಸ್ಕ್ವೇರ್ ಇಸ್ ಫೋರ್ ಎಲ್ಲ ಇಂಟು ತ್ರೀ ಇದೆ ಪ್ಲಸ್ ಫೈವ್ ಇಂಟು 2c2 is 1, 1 square is 1. 12 plus 5, 17 plus 1, 18 aitu. Yav option alli n is equal to 2 tondu 18 baruthe nodana. 2 plus 3, 2 plus 1 is 3, 2 square. 4 into 3, 12 bantu option A agadilla. 4 plus 1, 5, 2, 4c2. 4c2 gottirbeku nimge. 4 into 3 divided by 2 into 1, 6 agutte. So 4 plus 2 into 2, 4 plus 1, 5, 5 into 6, 30 aitu, option B agadilla. 2 plus 1 is 3, 3 into 6, 18 aitu, it may be. Illi check maana, idhe answer irubodu. 4 minus 1, 3 aitu, 3 into 6, 1 minute. 2 plus 1 is 3, okay, 2 plus 1 is 3, 3 into 4C2, 4C2 is, n value 2 togodidini, 4C2 is 6, so 18 ಇಲ್ಲಿ 2 ಇಂಟು 2 4 ಮೈನಸ್ 1 ಇಸ್ 3 ಇದು 6 ಆಗುತ್ತೆ 18 ಹಾಗಾಗಿ ಇಟ್ ಮೇ ಬಿ ಸಿ ಆರ್ ಡಿ ಸೊ ಎನ್ ಇಸ್ ಈಕ್ವಲ್ ಟು 3 ತಗೊಳ್ಳೋಣ ಎನ್ ಇಸ್ ಈಕ್ವಲ್ ಟು 3 ತಗೊಂಡ್ರೆ ಸೊ ಇಲ್ಲೇನಾಯ್ತು 3 ಸಿ ನಾಟ್ ಇದು ಅಪ್ ಟು 3 ಸಿ ನಾಟ್ ಇಸ್ 1 1 ಚೆಕ್ ಮಾಡ್ಬೋದು ಇದು ಅಷ್ಟೇ 3 ಸಿ 1 ಇಸ್ 3 ಸಿ 1 ಇಸ್ 3 3 ಸ್ಕ್ವೇರ್ ಇಸ್ 9 9 ಇಂಟು 3 18 3 ಸಿ 2 3 ಸಿ 2 ಇಸ್ 3 ಸಿ 1 3 ಸ್ಕ್ವೇರ್ ಇಸ್ 9 9 5 ಜಾ 45 ಪ್ಲಸ್
1 3 5 7 irutte 7 into 3 c 3 is 1 1 power 1 cube is 1 so add martta hogi so 18 plus 1 19 26 plus 45 add martta hogi 26 plus 45 71 aitu so option yavadara one check madana so illi n value 3 thonda 6 minus 1 is option d na tagoltini n minus 1 yavadara one tagoli 6 minus 1 is 5 6 c3 aitu 6 c3 andre 6 into 5 into 4 divided by 3 into 2 into 1 6 cancel 5 into 4 20 20 into 5 100 agutte hagagi option d agalla so automatically option c is the right answer check maadkoli neevu barutte hagagi option c correct so which is larger 1.01 to the power of 1 2 3 4 5 6 7 10 lakh ide or 10000 antide so nimge nodid takshana yenagutte ayyo idu 10000 ide idu 1.01 ide hagagi idu larger anta heltri but expand madidre so 10 lakh c not into first term to the power of 10 lakh so yenidru ಅಷ್ಟೇ ಆಗುತ್ತೆ ಈಗ ಆಕ್ಚುಲಿ ಇದನ್ನ ಒನ್ ಪ್ಲಸ್ ಜೀರೋ ಪಾಯಿಂಟ್ ಒಂದು ಅಂತ ಬರ್ಕೊಳ್ತೀವಿ ಪ್ಲಸ್ ಟೆನ್ ಒನ್ ಲ್ಯಾಕ್ ಸಾರಿ 10 ಲ್ಯಾಕ್ ಸಿ ಒನ್ ಇಂಟು ಒನ್ ಟು ದ ಪವರ್ ಆಫ್ 10 ಲ್ಯಾಕ್ ಮೈನಸ್ ಒನ್ ಬರುತ್ತೆ ಇಂಟು ಜೀರೋ ಪಾಯಿಂಟ್ ಜೀರೋ ಒನ್ ಟು ದ ಪವರ್ ಆಫ್ ಒನ್ ಸೊ ನೋಡಿ ಇಲ್ಲಿ 10 ಲ್ಯಾಕ್ ಒನ್ ಪವರ್ ಎನಿಥಿಂಗ್ ಇಸ್ ಒನ್ 10 ಲ್ಯಾಕ್ ಇದೆ 10 ಲ್ಯಾಕ್ ಇಂಟು ಜೀರೋ ಪಾಯಿಂಟ್ ಒನ್ ಅಂದ್ರೆ 1 ಲ್ಯಾಕ್ ಸಿಗುತ್ತೆ ಇಲ್ಲಿ 10 ಇಂಟು ಮಲ್ಟಿಪ್ಲೈ ಮಾಡಿ ಜೀರೋ ಪಾಯಿಂಟ್ ಜೀರೋ ಒನ್ ಅಂದ್ರೆ ಸೊ ಹಾಗಾಗಿ 1 2 3 4 5 ಸೊ 2 ಪಾಯಿಂಟ್ ಆದ್ಮೇಲೆ ಜೀರೋ ಇಡೋಣ ಇಲ್ಲಿ 10000 ಸಿಕ್ತು ಇಲ್ಲಿ 10000 ಇದೆ ಪ್ಲಸ್ ಆಡ್ ಆಗ್ತಾ ಇದೆ ಇಲ್ಲೂ ಆಡ್ ಆಗ್ತಿದೆ ಇಲ್ಲೂ ಆಡ್ ಆಗ್ತಿದೆ ಹಾಗಾಗಿ ಫಸ್ಟ್ ಒನ್ ಗ್ರೇಟರ್ ಸೊ ಎ ಇಸ್ ದ ರೈಟ್ ಚಾಯ್ಸ್ ಫಾರ್ ದಿಸ್ ಸೊ ಸಮ್ ಆಫ್ ದ ಕೋಎಫಿಷಿಯಂಟ್ಸ್ ತುಂಬಾ ಸಿಂಪಲ್ ನಾನು ಆಲ್ರೆಡಿ ಹೇಳಿದ್ದೆ ಸಮ್ ಆಫ್ ದ ಕೋಎಫಿಷಿಯಂಟ್ಸ್ ಆಫ್ ಈವನ್ ಪವರ್ಸ್ ಅಂದ್ರೆ ಎಫ್ ಆಫ್ ಒನ್ ಪ್ಲಸ್ ಎಫ್ ಆಫ್ ಮೈನಸ್ ಒನ್ ಡಿವೈಡೆಡ್ ಬೈ ಟೂ ಇಸ್ ಈಕ್ವಲ್ ಟು ಒನ್ ಅಂದ್ರೆ ಒನ್ ಮೈನಸ್ ಒನ್ ಜೀರೋ ಒನ್ ಮೈನಸ್ ಒನ್ ಜೀರೋ ಒನ್ ಮೈನಸ್ ಒನ್ ಜೀರೋ ಸೊ ಜೀರೋ ಆಯ್ತು ಪ್ಲಸ್ ಮೈನಸ್ ಒನ್ ತೊಗೊಂಡ್ರೆ ಒನ್ ಪ್ಲಸ್ ಒನ್ ಟೂ ಪ್ಲಸ್ ಒನ್ ತ್ರೀ ತ್ರೀ ಪ್ಲಸ್ ಒನ್ ಫೋರ್ ಫೋರ್ ಟು ದ ಪವರ್ ಆಫ್ ಫೈವ್ ಡಿವೈಡೆಡ್ ಬೈ ಟೂ ಸೊ ಫೋರ್ ಪವರ್ ಫೈವ್ ಅಂದ್ರೆ ಟೂ ಪವರ್ ಟೂ ಹೋಲ್ ಪವರ್ ಫೈವ್ ಟೂ ಪವರ್ ಟೆನ್ ತೌಸಂಡ್ ಟ್ವೆಂಟಿ ಫೋರ್ ಬೈ ಟೂ ಅಂದ್ರೆ ಫೈವ್ ಟ್ವೆಲ್ವ್ ಆಗುತ್ತೆ ಸೊ ಹಾಗಾಗಿ ಆಪ್ಷನ್ ಎ ಇಸ್ ದ ರೈಟ್ ಚಾಯ್ಸ್ ಸೊ ಅದೇ ರೀತಿ ಸಮ್ ಆಫ್ ದ ಇದೆಲ್ಲ ನಿಮಗೆ ಕಾನ್ಸೆಪ್ಟ್ ಗೊತ್ತಾಗಲಿ ಅಂತ ಹೇಳಿ ಇತರದೆಲ್ಲ ಹಾಕಿದ್ದೀನಿ ಸಮ್ ಆಫ್ ದ ಕೋಎಫಿಷಿಯಂಟ್ಸ್ ಆಫ್ ಆಡ್ ಪವರ್ಸ್ ಅಂದ್ರೆ ಹಾಗೆ ಎಫ್ ಆಫ್ ಒನ್ ಮೈನಸ್ ಎಫ್ ಆಫ್ ಮೈನಸ್ ಒನ್ ಹೋಲ್ ಡಿವೈಡೆಡ್ ಬೈ ಟೂ ಒನ್ ತಗೊಂಡ್ರೆ ಸ್ಟಾರ್ಟಿಂಗ್ ನಮಗೆ ಫೋರ್ ಪವರ್ ಫೈವ್ ಮೈನಸ್ ಮೈನಸ್ ಒನ್ ತೊಗೊಂಡ್ರೆ ಇಲ್ಲಿ ಒನ್ ಮೈನಸ್ ಒನ್ ಜೀರೋ ಒನ್ ಮೈನಸ್ ಒನ್ ಜೀರೋ ಆಗುತ್ತೆ ಜೀರೋ ಡಿವೈಡೆಡ್ ಬೈ ಟು ಸೇಮ್ ಬರುತ್ತೆ ದಟ್ ಈಸ್ ಫೈವ್ ಟು ಕಾನ್ಸೆಪ್ಟ್ ಗೊತ್ತಾಗಬೇಕು ನಿಮಗೆ ಆಪ್ಷನ್ ಡಿ ಇಸ್ ದ ರೈಟ್ ಚಾಯ್ಸ್ ಫಾರ್ ದಿಸ್ ಕ್ವಶನ್ ನಂಬರ್ 30 ಇಲ್ಲಿ ದ ಸಮ್ ಆಫ್ ದ ಬೈನಾಮಿಯಲ್ ಕೋಎಫಿಷಿಯಂಟ್ಸ್ ಆಫ್ ಥರ್ಡ್ ಅಂಡ್ ಫೋರ್ತ್ ಟರ್ಮ್ಸ್ ಫ್ರಮ್ ದ ಬಿಗಿನಿಂಗ್ ಫ್ರಮ್ ದ ಎಂಡ್ ಅಂತ ಹೇಳಿದಾನೆ ತುಂಬಾ ಚೆನ್ನಾಗಿದೆ ಇದು ಕ್ವಶನ್ಸ್ ಫ್ರಮ್ ದ ಬಿಗಿನಿಂಗ್ ಅಂದ್ರೆ ಎನ್ ಸಿ ಟು ಪ್ಲಸ್ ಎನ್ ಸಿ ತ್ರೀ ಫ್ರಮ್ ದ ಎಂಡ್ ಅಂದ್ರೆ ಅಲ್ಲಿ ಎನ್ ಸಿ ಎನ್ ಫಸ್ಟ್ ಲಾಸ್ಟ್ ಟರ್ಮ್ ಅದರಿಂದಿನ ಟರ್ಮ್ ಎನ್ ಸಿ ಎನ್ ಮೈನಸ್ ಒನ್ ಅದರಿಂದಿನ ಟರ್ಮ್ ಎನ್ ಸಿ ಎನ್ ಮೈನಸ್ ಸೆಕೆಂಡ್ ಟರ್ಮ್ ಎನ್ ಸಿ ಎನ್ ಮೈನಸ್ ಟು ಲಾಸ್ಟ್ ನೆಕ್ಸ್ಟ್ ಟರ್ಮ್ ಎನ್ ಸಿ ಎನ್ ಮೈನಸ್ ತ್ರೀ ಸಮ್ ಆಫ್ ದ ಥರ್ಡ್ ಅಂಡ್ ಫೋರ್ ಟರ್ಮ್ಸ್ ಫ್ರಮ್ ದ ಬಿಗಿನಿಂಗ್ ಅಂಡ್ ಫ್ರಮ್ ದ ಎಂಡ್ ಈಸ್ 440 ಅಂತ ಹೇಳಿದೆ ನೋಡಿ ಎನ್ ಸಿ ಆರ್ ಈಸ್ ಎನ್ ಸಿ ಎನ್ ಮೈನಸ್ ಆರ್ ಎನ್ ಮೈನಸ್ ಎನ್ ಪ್ಲಸ್ ಟು ಅಂದ್ರೆ ಇದು ಎನ್ ಸಿ ಟು ಆಗುತ್ತೆ ಇದು ಎನ್ ಸಿ ಟು ಆಗುತ್ತೆ ಇಟ್ ಇಸ್ ನಥಿಂಗ್ ಬಟ್ ಎನ್ ಸಿ ಟು ಇಟ್ ಈಸ್ ನಥಿಂಗ್ ಬಟ್ ಎನ್ ಸಿ ತ್ರೀ ಎನ್ ಸಿ ಟು ಪ್ಲಸ್ ಎನ್ ಸಿ ಟು ಟೂ ಎನ್ ಸಿ ಟು ಪ್ಲಸ್ ಎನ್ ಸಿ ತ್ರೀ ಪ್ಲಸ್ ಎನ್ ಸಿ ತ್ರೀ ತ್ರೀ ಟೂ ಎನ್ ಸಿ ತ್ರೀ ಆ ಟೂ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ಟೂ ಟೂ ಜೀರೋ ಆಯ್ತು ಸೊ ನಾವೀಗ ಸಿಂಪ್ಲಿಫಿಕೇಶನ್ ಮಾಡ್ತಕ್ಕಂಥದ್ದು ಆಪ್ಷನ್ಸ್ ತಗೊಂಡ್ ಮಾಡೋಣ ನೀವು ಸಿಂಪ್ಲಿಫೈ ಮಾಡೋದಕ್ಕಿಂತ ಇಲ್ಲಿ ಇರ್ತಕ್ಕಂಥ ಎನ್ ಏನ್ ಕ್ಯಾಲ್ಕುಲೇಟ್ ಮಾಡಬೇಕು ಆಪ್ಷನ್ ಏನೇ ತಗೊಂಡ್ರೆ 10 ಸಿ ಟು ಪ್ಲಸ್ 10 ಸಿ ತ್ರೀ ತಗೊಂಡು ಇಸ್ ಈಕ್ವಲ್ 20 ಟೂ 20 ಬರುತ್ತೆ ನೋಡೋಣ ನನಗೆ ಯಾಕೋ 10 ಬರೋದಿಲ್ಲ ಅಂದ್ಕೊಳ್ತಿದ್ದೀನಿ 11 ತಗೊಂಡ್ರೆ ಏನಾಗುತ್ತೆ 11 ಸಿ ಟು ಅಂದ್ರೆ 11 ಇಂಟು 10 ಡಿವೈಡೆಡ್ ಬೈ ಟು ಚೆಕ್ ಮಾಡಿ ನೀವು ಒಂದ್ಸರಿ ಇದನ್ನು ಪ್ಲಸ್ 11 ಇಂಟು 10 ಇಂಟು 9 ಡಿವೈಡೆಡ್ ಬೈ 3 ಇಂಟು 2 ಇಂಟು 1 ಸೊ ಚೆಕ್ ಮಾಡಿ 120 220 ಬರುತ್ತಾ ಅಂತೇಳಿ ಸೊ 2 1 ಜಾ 2 5 ಜಾ 3 1 ಜಾ 3 3 ಜಾ 2 1 ಜಾ 2 5 ಜಾ 11 5 ಜಾ 55 ಪ್ಲಸ್ 15 ಇಂಟು 11 15 ಇಂಟು 11 15 1 ಜಾ 15 15 1 ಜಾ 15 ಪ್ಲಸ್ 165
70, that is 220. So exactly correct. So option B is the right choice. Idu from the beginning, from the end anta kotta ee concept anna upayogisbekagutte. NCR is equal to NC. Okay, if the coefficient of x power 7 in the expansion ax square plus 1 by bx whole power 11 is equal to the coefficient of x power minus 7 in ax minus 1 by bx square to the power of 11 ide. Formula hakini NP R value ili, R is equal to first ali, NP is 11 into 2, 22, NP minus M, M is 7, divided by 2 plus 1, 3, 15 by 5 is, 22 minus 7 is 15, 15 by 5 is, sorry, 2 plus 1 is, sorry, 2 plus 1 is 3, 15 by 3 is 5, 15 by 5, 3 is 5. So, first equation. Next equation, so coefficient of x power minus 17 in ax power 1 minus 1 by bx square whole power 11, 11 into 1 is 11, minus half minus 7 divided by 1 plus 2, 3, so 18 by 2, 6. The coefficient of x power 7 in the first expansion is equal to coefficient of x minus 7, or NC 5, 11 C 5 into variable togoladu beda, 11 minus 5 is 6 into 1 by b to the power of 5 should be equal to 6, sorry, 11 c 6, 11 c 6 first term to the power of a to the power of 11 minus 6 is b 5 into b to the power of minus b to the power of 6. 11C5 and 11C6 are equal. Since 11C6 can be done, 11C, 11 minus 6 is equal. Aitu. Ili power 5 adu cancel. Aitu. 1 by B power 5 ide. So, ili A ide. 1 by B power 5, ili 5 cancel. Idu plus agate. So, 1 A is equal to 180. Oh, sorry, it is 1 by B power. So, 1 by B irute. So, cross multiply madire. AB is equal to 1. It is 1 by minus B power 6. So, 1. So, AB is equal to 1. Option C is the right answer. Now, in the E1, if N is E1 and the middle term in the expansion of X square plus 1 by X whole power N is 924 into X power 6. So, middle term and formula n plus 1 by 2, n plus 2 by 2, n plus 3 by 2 and n kotti daga. Il n kotti la 10 ne togolana, option ne togolana. 10 plus 2 by 2, first one, option A togolana. 12C, n plus 12C, 10 plus 2 by 2, middle term. 10 agid daga, even terms, even agid daga, 2 middle terms barutte, n is even, sorry, so odd number barutte, n is equal to 11, 11, n is equal to 10 and 11 terms irutte, 6th term idra middle 12c6 into first term to the power of 6, second term to the power of 6. So, ee cancel aadaga 6 power x power 6 barutte, idonde kade nimge x power 6 bartakantadu. So, hagagi n is equal to 10 is the right option tagonde check martta hogbodu. N is equal to 10 is the right answer. So, next to mathematical reasoning. Mathematical reasoning alli, nimi gottirbeku, proposition andre, athwa statement andre, the declarative sentences are called proposition anta helthivi. So, statement or statement anta helthivi. Alli nimi gottirthakkantadu, conjunction, disjunction, implication, double implication, adella idea irbeku. Ad already nam classroom alli kalthirthivi. So, negation anta andre, negation symbol anna navu hige. P is a proposition, negation of P is negation of P anta togolthivi. So, namigu gottirthakkantadu enandre truth agirbekandre conjunction and A, P and Q true. P and Q two simple proportion, 2 to the power of 2, 4 possible truth values irutte. Number of N is the number of simple propositions. So, 2 to the power of N is the number of possible propositions. So, adu gottirilla namge. Compound proportion maadbekare 2 more than 2 simple propositions anna combine maadthakkantadu. So, P and Q true only when both are true. In all other cases, it is true, and P or Q is false only when both are false. In all cases, it is. In all other cases, it is true, and P implication Q is true only when P is true and Q is false. P double implies Q is true
ಓನ್ಲಿ ವೆನ್ ಬೋತ್ ಆರ್ ಟ್ರೂ ಆರ್ ಬೋತ್ ಆರ್ ಫಾಲ್ಸ್ ಇದೆಲ್ಲ ಕಾನ್ಸೆಪ್ಟ್ ಗೊತ್ತಿರಬೇಕು ನೋಡಿ ಸೊ ಇನ್ನೊಂದು ಜಾಸ್ತಿ ಏನು ಹೇಳಕ್ ಹೋಗೋದಿಲ್ಲ ಗೊತ್ತಿರುತ್ತೆ ನಿಮ್ಗೆ ಅಲ್ಲಿ ನಮ್ಗೆ ಕೆಲವು ಕ್ವಶನ್ಸ್ ನಮ್ಗೆ ಗೊತ್ತಿ ಇಲ್ಲಿ ನೋಡೋಣ ಸ್ಟೇಟ್ಮೆಂಟ್ ಒನ್ ಇದೆ ಫಾರ್ ದ ಸ್ಟೇಟ್ಮೆಂಟ್ ಅನ್ ಐಸ್ ಕ್ರೀಮ್ ಆರ್ ಪೆಪ್ಸಿ ಇಸ್ ಅವೈಲಬಲ್ ವಿತ್ ಥಾಲಿ ಇನ್ ರೆಸ್ಟೋರೆಂಟ್ ಆರ್ ಈಸ್ ಎಕ್ಸ್ಕ್ಲೂಸಿವ್ ಅಂತ ಹೇಳಿದ್ದಾರೆ ಸ್ಟೇಟ್ಮೆಂಟ್ ಟು ಫಾರ್ ದ ಸ್ಟೇಟ್ಮೆಂಟ್ ಎ ಸ್ಟೂಡೆಂಟ್ ಹೂ ಹ್ಯಾಸ್ ಟೇಕನ್ ಬಯಾಲಜಿ ಆರ್ ಕೆಮಿಸ್ಟ್ರಿ ಕ್ಯಾನ್ ಅಪ್ಲೈ ಫಾರ್ ಎಂಎಸ್ಸಿ ಮೈಕ್ರೋಬಯಾಲಜಿ ಪ್ರೋಗ್ರಾಮ್ ಫಾರ್ ಆರ್ ಈಸ್ ಇನ್ಕ್ಲೂಸಿವ್ ಅಂತ ಹೇಳಿದಾನೆ ಇಲ್ಲಿ ಫಸ್ಟ್ ಒನ್ ಏನು ಆನ್ ಐಸ್ ಕ್ರೀಮ್ ಈಸ್ ಪೆಪ್ಸಿ ಆನ್ ಐಸ್ ಕ್ರೀಮ್ ಆರ್ ಪೆಪ್ಸಿ ಇಸ್ ಅವೈಲಬಲ್ ವಿತ್ ಥಾಲಿ ಇನ್ ಎ ರೆಸ್ಟೋರೆಂಟ್ ಐಸ್ ಕ್ರೀಮ್ ಅಥವಾ ಪೆಪ್ಸಿ ನಮ್ಗೆ ಥಾಲಿ ನಲ್ಲಿ ಅವೈಲಬಲ್ ಇದೆ ಅಂತ ಹೇಳಿದಾನೆ ಐಸ್ ಕ್ರೀಮ್ ಆರ್ ಪೆಪ್ಸಿ ಈಸ್ ಅವೈಲಬಲ್ ವಿತ್ ಥಾಲಿ ಇನ್ ರೆಸ್ಟೋರೆಂಟ್ ಇದು ಎಕ್ಸ್ಕ್ಲೂಸಿವ್ ಯಾವ್ದಾದ್ರು ಒಂದು ಇದ್ರಲ್ಲಿ ತಗೋಬಹುದು ಅದರಲ್ಲಿ ಅದು ತಗೋಬಹುದು ಸೊ ಇನ್ಕ್ಲೂಸಿವ್ ಅಂತಂದ್ರೆ ಏನಪ್ಪ ಅಂದ್ರೆ ಇಲ್ಲಿ ನೋಡಿ ಎ ಸ್ಟೂಡೆಂಟ್ ಹೂ ಹ್ಯಾಸ್ ಟೇಕನ್ ಬಯಾಲಜಿ ಆರ್ ಕೆಮಿಸ್ಟ್ರಿ ಕ್ಯಾನ್ ಅಪ್ಲೈ ಎಂಎಸ್ಸಿ ಮೈಕ್ರೋಬಯಾಲಜಿ ಎಂಎಸ್ಸಿ ಮೈಕ್ರೋಬಯಾಲಜಿ ತಗೊಳ್ಬೇಕಾದ್ರೆ ಬಯಾಲಜಿ ಮಾಡಿದ್ರು ತಗೋಬಹುದು ಕೆಮಿಸ್ಟ್ರಿ ಮಾಡಿದ್ರು ತಗೋಬಹುದು ಬಟ್ ಎರಡು ಮಾಡಿದ್ರು ತಗೋಬಹುದು ಯಾವ್ದಾದ್ರು ಒಂದು ಮಾಡಿದ್ರು ಸಾಕಾಗುತ್ತೆ ಎರಡು ಮಾಡಿದ್ರು ಹಾಗಾಗಿ ಇದನ್ನ ಎರಡು ಇತ್ತು ಯಾವ್ದಾದ್ರು ಒಂದು ಒಂದ್ ತಗೊಂಡ್ರೆ ಆಗುತ್ತೆ ಎರಡು ಇದ್ರು ತಗೊಳ್ಬಹುದು ಅದನ್ನು ಇನ್ಕ್ಲೂಸಿವ್ ಅಂತ ಇದು ಕರೆಕ್ಟ್ ಇಲ್ಲಿ ಐಸ್ ಕ್ರೀಮ್ ಆರ್ ಪೆಪ್ಸಿ ಇಸ್ ಅವೈಲಬಲ್ ವಿತ್ ಥಾಲಿ ಇನ್ ಎ ರೆಸ್ಟೋರೆಂಟ್ ಐಸ್ ಕ್ರೀಮ್ ತಗೋಬಹುದು ಅಥವಾ ಪೆಪ್ಸಿ ತಗೋಬಹುದು ಯಾವ್ದಾದ್ರು ಒಂದ್ ತಗೋಬಹುದು ಅದಕ್ಕೆ ಇದು ಎಕ್ಸ್ಕ್ಲೂಸಿವ್ ಅಂತ ಹೇಳ್ತೀವಿ ಸೊ ಒಂದೂ ಕರೆಕ್ಟ್ ಇದೆ ಟೂನು ಕರೆಕ್ಟ್ ಇದೆ ಬಟ್ ಟೂ ಈಸ್ ನಾಟ್ ಕರೆಕ್ಟ್ ಎಕ್ಸ್ಪ್ಲನೇಷನ್ ಆಫ್ ಒನ್ ಇದೆ ಸೊ ಹಾಗಾಗಿ ಆಪ್ಷನ್ ಸ್ಟೇಟ್ಮೆಂಟ್ ಒನ್ ಟ್ರೂ ಸ್ಟೇಟ್ಮೆಂಟ್ ಟೂ ಟ್ರೂ ಸ್ಟೇಟ್ಮೆಂಟ್ ಟೂ ಇಸ್ ನಾಟ್ ಕರೆಕ್ಟ್ ಎಕ್ಸ್ಪ್ಲನೇಷನ್ ಆಫ್ ಸ್ಟೇಟ್ಮೆಂಟ್ ಒನ್ ಹಾಗಾಗಿ ಆಪ್ಷನ್ ಬಿ ಕರೆಕ್ಟ್ ಆಗುತ್ತೆ ಸೊ ಇಲ್ಲಿ ತುಂಬಾ ಸಿಂಪಲ್ ಆಗಿ ಮಾಡ್ತಾ ಹೋಗ್ಬಹುದು ಸೊ ಮ್ಯಾಚ್ ದ ಫಾಲೋಯಿಂಗ್ ಅಂತಿದೆ ನೋಡಿ ಎಷ್ಟು ಈಸಿಯಾಗಿ ಮಾಡಬಹುದು ಎಲ್ಲಾನು ನೀವು ಕ್ವಶನ್ ಅನ್ನ ನೀವು ಡೀಟೇಲ್ಸ್ ಓದ್ಕೊಳ್ಳಿ ನಾನು ಒಂದು ಶಾರ್ಟ್ ಕಟ್ ಮೆಥಡ್ ಅಲ್ಲಿ ಹೇಳ್ತೀನಿ ಇಲ್ಲಿ ಟು ಎಂಟರ್ ಎ ಕಂಟ್ರಿ ಯು ನೀಡ್ ಎ ಪಾಸ್ಪೋರ್ಟ್ ಆರ್ ವೋಟರ್ ರಿಜಿಸ್ಟ್ರೇಷನ್ ಕಾರ್ಡ್ ಅಂತ ಹೇಳಿದ್ದಾರೆ ಪಾಸ್ಪೋರ್ಟ್ ಆರ್ ವೋಟರ್ ರಿಜಿಸ್ಟ್ರೇಷನ್ ಕಾರ್ಡ್ ಸೊ ಪಾಸ್ಪೋರ್ಟ್ ಇದ್ರು ಬರುತ್ತೆ ಅಥವಾ ವೋಟರ್ ರಿಜಿಸ್ಟ್ರೇಷನ್ ಕಾರ್ಡ್ ಇದ್ರು ಬರುತ್ತೆ ಎರಡು ಇದ್ರು ಬರುತ್ತೆ ಅಂತ ಗೊತ್ತು ನಮಗೆ ಯಾವ್ದಾದ್ರು ಒಂದ್ ಅಂತ ಹೇಳಿದ ಆರ್ ಅಂತ ಹೇಳಿದಾನೆ ಇಲ್ಲಿ ವರ್ಡ್ ಆರ್ ಉಪಯೋಗಿಸಿದ್ದು ಪಾಸ್ಪೋರ್ಟ್ ಇದ್ರು ಬರುತ್ತೆ ವೋಟರ್ ಐಡಿ ಇದ್ರು ಬರುತ್ತೆ ಅಥವಾ ಎರಡು ಇದ್ರು ಬರುತ್ತೆ ಹಾಗಾಗಿ ಇದು ಇನ್ಕ್ಲೂಸಿವ್ ಅಂತ ಆಗುತ್ತೆ ಸೊ ಎ ಟೂ ಇರ್ತಕ್ಕಂಥದ್ದು ಎ ಟೂ ಇರ್ತಕ್ಕಂಥದ್ದು ನೋಡಿ ಆಪ್ಷನ್ ಅಲ್ಲಿ ಇದೊಂದೇ ಇರೋದು ಆಪ್ಷನ್ ಸಿ ನಲ್ಲಿ ಹಾಗಾಗಿ ಇದು ಕರೆಕ್ಟ್ ಸೊ ಉಳಿದಿರೋದನ್ನ ನೀವು ಚೆಕ್ ಮಾಡ್ಕೊಳ್ಳಿ ಗೊತ್ತಾಗುತ್ತೆ ನಾವು ಶಾರ್ಟ್ ಕಟ್ ಅಲ್ಲಿ ಆತರ ಆನ್ಸರ್ ಮಾಡಬಹುದು ಉಳಿದಿರೋದೆಲ್ಲ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ ಇಲ್ಲ ಅದೇ ತರ ಮ್ಯಾಚ್ ದ ಫಾಲೋಯಿಂಗ್ ಅಂತ ಇದೆ ಇದು ದೇರ್ ಎಕ್ಸಿಸ್ ಎ ನಂಬರ್ ವಿಚ್ ಇಸ್ ಈಕ್ವಲ್ ಟು ಇಟ್ ಸ್ಕ್ವಯರ್ ಅದ್ರ ಕ್ವಾಂಟಿಫೈಯರ್ ಏನು ಕ್ವಾಂಟಿಫೈಯರ್ ದೇರ್ ಎಕ್ಸಿಸ್ ಅನ್ನೋದು ಕರೆಕ್ಟ್ ಸೊ ದೇರ್ ಎಕ್ಸಿಸ್ ಅನ್ನೋದು ಅದಕ್ಕೆ ನೆಗೇಷನ್ ಆಫ್ ದ ಸ್ಟೇಟ್ಮೆಂಟ್ ಅಂತಂದ್ರೆ ದೇರ್ ಡಸ್ ನಾಟ್ ಎಕ್ಸಿಸ್ ಎ ನಂಬರ್ ವಿಚ್ ಇಸ್ ಈಕ್ವಲ್ ಟು ಸ್ಕ್ವಯರ್ ಅಂತ ದೇರ್ ಎಕ್ಸಿಸ್ ಎ ಸ್ಕ್ವಯರ್ ದೇರ್ ಎಕ್ಸಿಸ್ ಎ ನಂಬರ್ ವಿಚ್ ಇಸ್ ಈಕ್ವಲ್ ಟು ಸ್ಕ್ವಯರ್ ಅಂತ ಹೇಳಿದಾನೆ ದೇರ್ ಎಕ್ಸಿಸ್ ಇದು ಕ್ವಾಂಟಿಫೈಯರ್ ಆಗುತ್ತೆ ಇಲ್ಲಿ ಕ್ವಾಂಟಿಫೈಯರ್ ಯಾವುದು ದೇರ್ ನೆಗೇಷನ್ ಹೇಳ್ಬೇಕು ಅದಕ್ಕೆ ದೇರ್ ಡಸ್ ನಾಟ್ ಎಕ್ಸಿಸ್ ಎ ನಂಬರ್ ವಿಚ್ ಇಸ್ ಈಕ್ವಲ್ ಟು ಸ್ಕ್ವಯರ್ ಅಂದ್ರೆ ಎ ಟು ಇರ್ತಕ್ಕಂಥದ್ದು ಅದನ್ನ ಫಸ್ಟ್ ಚೆಕ್ ಮಾಡೋಣ ಎರಡರಲ್ಲಿದೆ ಇನ್ನೊಂದು ನೋಡ್ಬೇಕಾಗುತ್ತೆ ಸೊ ಎ ಟು ಇರ್ತಕ್ಕಂಥದ್ದು ಓನ್ಲಿ ಒನ್ ಆಪ್ಷನ್ ಅದು ಆಪ್ಷನ್ ಎ ದಟ್ ಇಸ್ ದ ಕರೆಕ್ಟ್ ಆಪ್ಷನ್ ಉಳಿದಿರೋದ್ ನೀವು ಚೆಕ್ ಮಾಡ್ಕೊಳ್ಳಿ ಓಕೆ ಇಲ್ಲಿ ನೆಗೇಷನ್ ಆಫ್ ದ ಪ್ರೊಪೋಷನ್ ಇಫ್ ಐ ಪರ್ಫಾರ್ಮ್ ವೆಲ್ ಮೈ ಟೀಚರ್ ಈಸ್ ಹ್ಯಾಪಿ ಆರ್ ಮೈ ಪೇರೆಂಟ್ಸ್ ಆರ್ ಹ್ಯಾಪಿ ಅಂತ ಅಂದ್ರೆ ನೆಗೇಷನ್ ಆಫ್ ಪಿ ಇಂಪ್ಲೈಸ್ ಕ್ಯೂ ನಿಮಗೆ ಗೊತ್ತಿಲ್ಲ ನೆಗೇಷನ್ ಆಫ್ ಪಿ ಇಂಪ್ಲೈಸ್ ಕ್ಯೂ ಪಿ ಅಂಡ್ ನೆಗೇಷನ್ ಕ್ಯೂ ಅಂತೇಳಿ ಪಿ ಹಾಗೆ ಇರುತ್ತೆ ಅಂಡ್ ನೆಗೇಷನ್ ಕ್ಯೂ ಅಂತೇಳಿ ಸೊ ಮತ್ತೆ ಕ್ಯೂ ನಲ್ಲಿ ಎರಡು ಪ್ರೊಪೋಷನ್ ಇದೆ ಅದನ್ನ ನೋಡೋಣ ಪಿ ಹಾಗೆ ಇರ್ತಕ್ಕಂಥದ್ದು ಏನೋ ಐ ಪರ್ಫಾರ್ಮ್ ಮೇಲ್ ಅಂತ ಇದೆ ಐ ಪರ್ಫಾರ್ಮ್ ಮೇಲ್ ಅಂಡ್ ನೆಗೇಷನ್ ಆಫ್ ದ ಸೆಕೆಂಡ್ ಪ್ರೊಪೋಷನ್ ಅಂಡ್ ನೈದರ್ ಮೈ ಟೀಚರ್ ನಾರ್ ಮೈ ಪೇರೆಂಟ್ಸ್ ಆರ್ ಹ್ಯಾಪಿ ನೈದರ್ ಮೈ ಟೀಚರ್ ನಾರ್ ಮೈ ಪೇರೆಂಟ್ಸ್ ಆರ್ ಹ್ಯಾಪಿ ಹಾಗಾಗಿ ಆಪ್ಷನ್ ಎ ಈಸ್ ಕರೆಕ್ಟ್ ಆಪ್ಷನ್ ಇಲ್ಲಿ ನೋಡಿ ತುಂಬಾ ಸಿಂಪಲ್ ಆಗಿರ್ತಕ್ಕಂಥದ್ದು ನೆಗೇಷನ್ ಆಫ್ ಪಿ ಬರ್ಕೊಳ್ತೀರ ನೆಗೇಷನ್ ಆಫ್ ಪಿ ಆರ್ ಇರೋದು ಅಂಡ್ ನೆಗೇಷನ್ ಆಫ್ ಕ್ಯೂ ಆರ್ ನೆಗೇಷನ್ ಆಫ್ ಪಿ ಅಂಡ್ ನೆಗೇಷನ್ ಕ್ಯೂ ಇದೆ ಇಲ್ಲಿ ನೆಗೇಷನ್ ಪಿ ಎರಡರಲ್ಲೂ ಇರೋದ್ರಿಂದ ನೆಗೇಷನ್ ಪಿ ಆರ್ ನೆಗೇಷನ್ ಕ್ಯೂ ಸಾರಿ ನೆಗೇಷನ್ ಕ್ಯೂ ಇಲ್ಲಿ ನೆಗೇಷನ್ ಆಫ್ ಪಿ ಅಂಡ್ ಇದೆ ಸಾರಿ ಅಂಡ್ ನೆಗೇಷನ್ ಕ್ಯೂ ಆರ್ ಕ್ಯೂ ನೋಡಿ ಕ್ಯೂ ಟ್ರೂ ಇರಲಿ ಟ್ರೂ ಇದು ಫಾಲ್ಸ್ ಆಗುತ್ತೆ ನೆಗೇಷನ್ ಕ್ಯೂ ಅವಾಗ ಏನಾಯಿತು ಟ್ರೂ ಆಯ್ತು ಫಾಲ್ಸ್ ಇದ್ರೆ ಇದು ಟ್ರೂ ಆಗುತ್ತೆ ಇದು ಟ್ರೂ ಆಗುತ್ತೆ ಸೊ ಅಂಡ್ ಇರೋದ್ರಿಂದ ಈ ನೆಗೇಷನ್ ಪಿ ಮೇಲೆ ಡಿಪೆಂಡ್ ಆಗುತ್ತೆ ಇದು ಟ್ರೂ ಇದ್ದು ಇದು ನೆಗೇಷನ್ ಪಿ ಏನು ವ್ಯಾಲ್ಯೂ ಟ್ರೂ ಇದು ಟ್ರೂ ಇದ್ರೆ ನೆಗೇಷನ್ ಪಿ ಫಾಲ್ಸ್ ಆಗುತ್ತೆ ಟೋಟಲ್ ವ್ಯಾಲ್ಯೂ ಫಾಲ್ಸ್ ಬರುತ್ತೆ ನಮಗೆ ಇದು ನಮಗೆ ಟ್ರೂ ಬಂತು ಅಂದ್ಕೋಣ ಕ್ಯೂ ಟ್ರೂ ತಗೊಳ್ಳಿ ಟ್ರೂ ಬರುತ್ತೆ ಕ್ಯೂ ಫಾಲ್ಸ್ ತಗೊಂಡು ಟ್ರೂ ಬರುತ್ತೆ ಈಗ ನೆಗೇಷನ್ ಪಿ ಟ್ರೂ ಆದ್ರೆ
ನೆಗೆಷನ್ ಪಿ ಫಾಲ್ಸ್ ಆಗುತ್ತೆ ಎಂಟೈರ್ ಥಿಂಗ್ ಇಸ್ ಫಾಲ್ಸ್ ಪಿ ಫಾಲ್ಸ್ ಆದ್ರೆ ನೆಗೆಷನ್ ಪಿ ಫಾಲ್ಸ್ ಆಗುತ್ತೆ ಎಂಟೈರ್ ಥಿಂಗ್ ಇಸ್ ಸಾರಿ ಫಾಲ್ಸ್ ಪಿ ಟ್ರೂ ಇದ್ರೆ ನೆಗೆಷನ್ ಪಿ ಫಾಲ್ಸ್ ಆಗುತ್ತೆ ಫಾಲ್ಸ್ ಅಂಡ್ ಫಾಲ್ಸ್ ಟ್ರೂ ಇಸ್ ಫಾಲ್ಸ್ ಫಾಲ್ಸ್ ಇದ್ರೆ ಟ್ರೂ ಆಗುತ್ತೆ ಟ್ರೂ ಅಂಡ್ ಟ್ರೂ ಇಸ್ ಟ್ರೂ ಸೊ ಹಾಗಾಗಿ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಮಗೆ ಟೋಟಲಿ ಸೊ ನೆಗೆಷನ್ ಪಿ ಇಸ್ ದ ರೈಟ್ ಚಾಯ್ಸ್ ಇಲ್ಲೂ ಸೇಮ್ ಕಾನ್ಸೆಪ್ಟ್ ಅನ್ನ ಉಪಯೋಗಿಸ್ತೀವಿ ಕ್ಯೂ ಅಂಡ್ ಪಿ ಆರ್ ಕ್ಯೂ ಅಂಡ್ ನೆಗೆಷನ್ ಪಿ ಉಲ್ಟಾ ಬರ್ಕೊಳ್ತೀನಿ ಸೊ ಇಲ್ಲಿ ಕ್ಯೂ ಅಂಡ್ ಪಿ ಆರ್ ಸಾರಿ ಪಿ ಆರ್ ನೆಗೆಷನ್ ಪಿ ಸೇಮ್ ಕಾನ್ಸೆಪ್ಟ್ ಆಗುತ್ತೆ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇಲ್ಲಿ ಒಂದಕ್ಕೊಂದು ನೆಗೆಷನ್ ಇರುತ್ತೆ ಪಿ ಸಾರಿ ಪಿ ಆರ್ ನೆಗೆಷನ್ ಪಿ ಒಂದಕ್ಕೊಂದು ಉಲ್ಟಾ ಇದ್ದಾಗ ನಮಗೆ ಇಲ್ಲಿ ಏನಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಹಾಗಾಗಿ ಆಪ್ಷನ್ ಬಿ ಇಸ್ ದ ರೈಟ್ ಚಾಯ್ಸ್ ನೆಗೆಷನ್ ಆಫ್ ದ ಸ್ಟೇಟ್ಮೆಂಟ್ ಇಫ್ ಐ ಬಿಕಮ್ ಎ ಟೀಚರ್ ದೆನ್ ಐ ವಿಲ್ ಓಪನ್ ಎ ಸ್ಕೂಲ್ ಅಂತ ಹೇಳಿದೆ ಇಫ್ ಐ ಬಿಕಮ್ ಎ ಟೀಚರ್ ದೆನ್ ಐ ವಿಲ್ ಸೊ ಪಿ ಇಂಪ್ಲಸ್ ಕ್ಯೂ ನಾನು ಹೇಳಿದ್ರೆ ಪಿ ಇಂಪ್ಲಸ್ ಕ್ಯೂ ನೆಗೆಷನ್ಗೆ ಪಿ ಆಗಿರುತ್ತೆ ಅಂಡ್ ನೆಗೆಷನ್ ಆಫ್ ಕ್ಯೂ ಇಫ್ ಐ ಬಿಕಮ್ ಎ ಟೀಚರ್ ಸೊ ನೆಕ್ಸ್ಟ್ ಇಫ್ ಐ ಬಿಕಮ್ ಎ ಟೀಚರ್ ಅಂತ ಇರೋದು ನೋಡಿ ಫಸ್ಟ್ ಅದನ್ನ ನೋಡಿ ಐ ವಿಲ್ ಬಿಕಮ್ ಎ ಟೀಚರ್ ಅಂಡ್ ಐ ವಿಲ್ ನಾಟ್ ಓಪನ್ ಎ ಸ್ಕೂಲ್ ಅಷ್ಟು ಮಾತ್ರ ಚೆಕ್ ಮಾಡ್ಕೊಂಡು ಆನ್ಸರ್ ಹೇಳ್ಬೋದು ಆಪ್ಷನ್ ಸಿ ಇಸ್ ದ ರೈಟ್ ಚಾಯ್ಸ್ ಮುಂದೆ ದ ಕಾಂಪೌಂಡ್ ಪ್ರೊಪೋಷನ್ ಆರ್ ಅಂಡ್ ನೆಗೆಷನ್ ಎಸ್ ಇಂಪ್ಲೈಸ್ ಪಿ ಆರ್ ನೆಗೆಷನ್ ಕ್ಯೂ ಈಸ್ ಫಾಲ್ಸ್ ಅಂತ ಇದೆ ಇದು ಫಾಲ್ಸ್ ಆಗ್ಬೇಕಾದ್ರೆ ಈ ಪ್ರೊಪೋಷನ್ ಟ್ರೂ ಆಗಿರ್ಬೇಕು ಇದು ಫಾಲ್ಸ್ ಆಗಿರ್ಬೇಕು ಆರ್ ಅಂಡ್ ನೆಗೆಷನ್ ಎಸ್ ಟ್ರೂ ಆಗಿರ್ಬೇಕು ಪಿ ಅಂಡ್ ನೆಗೆಷನ್ ಕ್ಯೂ ಫಾಲ್ಸ್ ಆಗಬೇಕು ಟ್ರೂ ಆಗ್ಬೇಕಾದ್ರೆ ಎರಡು ಟ್ರೂ ಆಗಬೇಕು ಎರಡು ಟ್ರೂ ಆಗ್ಬೇಕಾದ್ರೆ ಆರ್ ಟ್ರೂ ಆಗ್ಬೇಕು ಅಂತ ಹೇಳಿದಾನೆ ಆರ್ ಟ್ರೂ ಇರೋದು ಯಾವುದು ಆಪ್ಷನ್ ಎ ಇದೆ ಆಪ್ಷನ್ ಸಿ ಇದೆ ಆಪ್ಷನ್ ಡಿ ಇದೆ ಆರ್ ಟ್ರೂ ನೆಗೆಷನ್ ಎಸ್ ಟ್ರೂ ಆಗ್ಬೇಕಂದ್ರೆ ಎಸ್ ಫಾಲ್ಸ್ ಆಗ್ಬೇಕು ಎಸ್ ಫಾಲ್ಸ್ ಎಸ್ ಲಾಸ್ಟ್ ಒನ್ ಎಸ್ ಫಾಲ್ಸ್ ಇರೋದು ಯಾವುದು ಸೊ ಐದರ್ ಸಿ ಆರ್ ಎ ಹಾಗಾಗಿ ಇದು ಡಿಲೀಟ್ ಆಯ್ತು ಇದು ಡಿಲೀಟ್ ಆಯ್ತು ನೆಕ್ಸ್ಟ್ ಪಿ ಟ್ರೂ ಇರಬೇಕು ಪಿ ಫಾಲ್ಸ್ ಇದೆ ಸಾರಿ ಆರ್ ಇರೋದ್ರಿಂದ ಇದು ಫಾಲ್ಸ್ ಇದು ಫಾಲ್ಸ್ ಎಫ್ ಪಿ ಫಾಲ್ಸ್ ಆಗಬೇಕು ಪಿ ಫಾಲ್ಸ್ ಇರೋದು ಓನ್ಲಿ ಫಸ್ಟ್ ಒನ್ ಹಾಗಾಗಿ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಚೆಕ್ ಮಾಡ್ಕೊಳ್ಳಿ ಇದು ಟ್ರೂ ಇದು ಫಾಲ್ಸ್ ಆಗಬೇಕು ಒಂದೊಂದೇ ಚೆಕ್ ಮಾಡ್ತಾ ಹೋಗಿ ಎಲಿಮಿನೇಟ್ ಮಾಡ್ತಾ ಹೋಗಿ ಸೊ ಆಪ್ಷನ್ ಸಿ ಸಿಗುತ್ತೆ ದಟ್ ಈಸ್ ದ ರೈಟ್ ಚಾಯ್ಸ್ ದ ಸ್ಟೇಟ್ಮೆಂಟ್ ಇಫ್ ಎಕ್ಸ್ ಸ್ಕ್ವೇರ್ ಈಸ್ ನಾಟ್ ಈವನ್ ದೆನ್ ಎಕ್ಸ್ ಈಸ್ ನಾಟ್ ಈವನ್ ಕಾನ್ವರ್ಸ್ ಆಫ್ ದ ಸ್ಟೇಟ್ಮೆಂಟ್ ನಿಮಗೆ ಇನ್ವರ್ಸ್ ಕಾನ್ವರ್ಸ್ ಕಾಂಟ್ರೋಪಾಸಿಟಿವ್ ಐಡಿಯಾ ಇರಬೇಕು ಇಫ್ ಪಿ ಇನ್ ಪ್ಲಸ್ ಕ್ಯೂ ಬಿ ದ ಗಿವನ್ ಇಂಪ್ಲಿಕೇಶನ್ ನೆಗೆಷನ್ ಪಿ ಇಂಪ್ಲೈಸ್ ನೆಗೆಷನ್ ಕ್ಯೂ ಇನ್ವರ್ಸ್ ಆಗುತ್ತೆ ಇದಕ್ಕೆ ಕ್ಯೂ ಇಂಪ್ಲೈಸ್ ಪಿ ಕಾನ್ವರ್ಸ್ ಆಗುತ್ತೆ ಸೊ ನೆಗೆಷನ್ ಕ್ಯೂ ಇಂಪ್ಲೈಸ್ ನೆಗೆಷನ್ ಪಿ ಕಾಂಟ್ರೋಪಾಸಿಟಿವ್ ಆಗುತ್ತೆ ಕ್ಯೂ ಇಂಪ್ಲೈಸ್ ಪಿ ಅಂತಂದ್ರೆ ಇದು ಇಫ್ ಎಕ್ಸ್ ಸ್ಕ್ವೇರ್ ಇಸ್ ನಾಟ್ ಈವನ್ ದೆನ್ ಎಕ್ಸ್ ಇಸ್ ನಾಟ್ ಈವನ್ ಅಂತ ಹೇಳಿ ಇಫ್ ಎಕ್ಸ್ ಇಸ್ ನಾಟ್ ಈವನ್ ದೆನ್ ಎಕ್ಸ್ ಸ್ಕ್ವೇರ್ ಇಸ್ ನಾಟ್ ಈವನ್ ಅಂತ ಹೇಳಿ ಇಫ್ ಎಕ್ಸ್ ಇಸ್ ನಾಟ್ ಈವನ್ ದೆನ್ ಎಕ್ಸ್ ಸ್ಕ್ವೇರ್ ಇಸ್ ನಾಟ್ ಈವನ್ ಅನ್ನೋದು ಕಾನ್ವರ್ಸ್ ಆಗುತ್ತೆ ಆಪ್ಷನ್ ಬಿ ನಿಮಗೆ ಅದೇ ತರ ಇನ್ವರ್ಸ್ ಕಾನ್ವರ್ಸ್ ಕಾಂಟ್ರಪಾಸಿಟಿವ್ ಇಷ್ಟು ಗೊತ್ತಿರಬೇಕು ಯಾವ್ದು ನೋಡ್ತಾನೆ ಈ ಫಾರ್ಮುಲಾ ಹಾಕೊಂಡು ಕ್ಯಾಲ್ಕುಲೇಟ್ ಮಾಡ್ತಕ್ಕಂಥದ್ದು ದ ಕಾಂಟ್ರಾಪಾಸಿಟಿವ್ ಆಫ್ ದ ಸ್ಟೇಟ್ಮೆಂಟ್ ಇಫ್ ಚಂಡೀಗರ್ ಈಸ್ ದ ಕ್ಯಾಪಿಟಲ್ ಆಫ್ ಪಂಜಾಬ್ ದೆನ್ ಚಂಡೀಗರ್ ಈಸ್ ಇನ್ ಇಂಡಿಯಾ ಕಾಂಟ್ರಾಪಾಸಿಟಿವ್ ಪಿ ಇಂಪ್ಲಸ್ ಕ್ಯೂಗೆ ಕಾಂಟ್ರಾಪಾಸಿಟಿವ್ ನೆಗೆಷನ್ ಕ್ಯೂ ಇಂಪ್ಲಸ್ ನೆಗೆಷನ್ ಪಿ ಅಂತ ಆಗುತ್ತೆ ಅಂದ್ರೆ ನೆಗೆಷನ್ ಕ್ಯೂ ಅಂದ್ರೆ ಇದಕ್ಕೆ ಉಲ್ಟಾ ಹೇಳಬೇಕು ಚಂಡೀಗರ್ ಈಸ್ ನಾಟ್ ಇನ್ ಇಂಡಿಯಾ ಇಫ್ ಚಂಡೀಗರ್ ಈಸ್ ನಾಟ್ ಇನ್ ಇಂಡಿಯಾ ದೆನ್ ಅಂತ ಬರಬೇಕು ಇಫ್ ಚಂಡೀಗರ್ ಈಸ್ ನಾಟ್ ಇನ್ ಇಂಡಿಯಾ ಅಂತಕ್ಕಂಥದ್ದು ಯಾವ್ದು ನೋಡಿ ಒಂದೇ ಆಪ್ಷನ್ ಇದೆ ಇನ್ನೆಲ್ಲೂ ಇಲ್ಲ ಈಸ್ ನಾಟ್ ಎ ಕ್ಯಾಪಿಟಲ್ ಸಿಟಿ ಇದೆ ಸೊ ಹಾಗಾಗಿ ಆಪ್ಷನ್ ಎ ಇಸ್ ದ ರೈಟ್ ಚಾಯ್ಸ್ ಇಷ್ಟೇ ಚೆಕ್ ಮಾಡ್ಕೋಬೇಕಾಗುತ್ತೆ ನೀವು ಫಾರ್ಮುಲಾಸ್ ಗೊತ್ತಿರಬೇಕು ನೋಡಿ ನೆಗೆಷನ್ ಪಿ ಅಂಡ್ ಕ್ಯೂ ಈಸ್ ಲಾಜಿಕಲಿ ಈಕ್ವಲೆಂಟ್ ಅಂತ ಇದೆ ಸೊ ಚೆಕ್ ಮಾಡೋಣ ಇದು ಗೊತ್ತಿದೆ ನೆಗೆಷನ್ ಆಫ್ ಪಿ ಇಂಪ್ಲಸ್ ಕ್ಯೂ ಅಂದ್ರೆ ಪಿ ಅಂಡ್ ನೆಗೆಷನ್ ಕ್ಯೂ ಇದಕ್ಕೆ ಚೆಕ್ ಮಾಡಿದ್ರೆ ಕ್ಯೂ ಹಾಗೆ ಇರುತ್ತೆ ಕ್ಯೂ ಅಂಡ್ ನೆಗೆಷನ್ ಪಿ ಸೊ ಹಾಗಾಗಿ ಇದನ್ನೇ ಉಲ್ಟಾ ಕೊಟ್ಟಿದ್ದಾನಲ್ಲಿ ನೆಗೆಷನ್ ಪಿ ಅಂಡ್ ಕ್ಯೂ ಆಗಿದೆ ಹಾಗಾಗಿ ಆಪ್ಷನ್ ಪಿ ಇಸ್ ದ ರೈಟ್ ಚಾಯ್ಸ್ ವಿದ್ಯಾರ್ಥಿಗಳೇ ನನಗೆ ಇರ್ತಕ್ಕಂತ ಸಮಯದಲ್ಲಿ ಎಷ್ಟಾಗುತ್ತೋ ಅಷ್ಟು ಶಾರ್ಟ್ಕಟ್ಸ್ ಅಲ್ಲಿ ಕೆಲವು ಫಾರ್ಮುಲಾಸ್ ಅನ್ನು ಹೇಳ್ಕೊಂಡು ನಾನು ಆದಷ್ಟು ಎಲ್ಲಾ ಏರಿಯಾನ ಕವರ್ ಮಾಡ್ಕೊಂಡಿದ್ದೀನಿ ಸೊ ಇನ್ನೂ ಹೆಚ್ಚಿನದಾಗಿ ಓದ್ಕೊಂಡು ನೀವು ಶಾರ್ಟ್ಕಟ್ಸ್ ಫಾರ್ಮ್ ಮಾಡ್ಕೊಳ್ತಕ್ಕಂಥದ್ದು ಮತ್ತೆ ಮುಂದೆ ಬರ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪರೇಷನ್ ಆಗಲಿ ಅಂತೇಳಿ ತಮಗೆಲ್ಲ ಶುಭ ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು
ಓಕೆ ನೋಡಿ ವಿದ್ಯಾರ್ಥಿಗಳೇ ಕ್ವೆಶನ್ ನಂಬರ್ 32 ಸ್ವಲ್ಪ ಮಿಸ್ಟೇಕ್ ಆಗಿದೆ ಆಕ್ಚುಲಿ ಇಲ್ಲಿ ಏನು ಮಾಡಬೇಕಂತಂದ್ರೆ ನಮಗೆ ಆನ್ಸರ್ ಅಲ್ಲಿ ಕೊಟ್ಟಿದ್ದಾನೆ 924 x ಪವರ್ 6 ಅಂತ ಕೊಟ್ಟಿದ್ದಾನೆ ಹಾಗಾಗಿ ncr into first term power n minus r second term power r ಅಂತ ಬರಿಬೇಕಾಯಿತು ಬಟ್ 6 ಇರೋದ್ರಿಂದ ನಾವು ಆಕ್ಚುಲಿ ಇಲ್ಲಿ x ಸ್ಕ್ವೇರ್ ಪವರ್ 6 x ಪವರ್ 6 ತೊಂದ್ರೆ 12 x ಟು ದಿ ಪವರ್ ಆಫ್ 6 ಈ ಸೈಡ್ ಇತ್ತು 1/6 x ಸ್ಕ್ವೇರ್ 12 1 by x power 6 is x power 6 ಆಗುತ್ತೆ ಹಾಗಾಗಿ ಸೋ r is equal to 6 ಆಯಿತು r is equal to 6 ಆಗಬೇಕಾದ್ರೆ n minus r is equal to 6 ಅಂತಂದ್ರೆ ಸೋ n is equal to 12 ಆಯಿತು ಇದು ಒಂದು ಮೆಥಡ್ ಅಥವಾ ಅನದರ್ ಮೆಥಡ್ ಏನು ಮಿಡಲ್ ಟರ್ಮ್ ಅಂದ್ರೆ n plus 2 by 2 n plus 2 by 2 ಸೋ ಇದು n plus ಮಿಡಲ್ ಟರ್ಮ್ ಅಷ್ಟು n plus 2 by 2 ಟರ್ಮ್ ಸೋ nc r ಇದು r plus 1 ಟರ್ಮ್ ಇದು nc r ಟರ್ಮ್ ಇಸ್ minus 1 is equal to ide tara now x square to the power of 6 1 by x power 6 andre x r value 6 agutte so n plus 2 by 2 is equal to 7 agutte so n is equal to 14 minus 2 12 aitu so hagagi n is equal to 12 is the correct answer swalpa adanna correct maadkole okay once again thank you.